ಸರ್ ಈಗ ಇಂಡಿಯಾಗೆ ಬಂದು ಇವನ ಸೈಟ್ ಡ್ರೈವ್ ಅಂಡ್ ಇಲ್ಲಿವರೆಗೂ ಇಂಪೋರ್ಟ್ ಯಾವುದೂ ಆಗಿಲ್ಲ. ಹಲೋ ಚಿಕ್ಕ ಚಿಕ್ಕ ಚಿಕ್ಕಿ ಇದ್ರು ಇಲ್ದೇ ಇರೋರಂಗೆ ಇರ್ತಾರೆ ಮೋಸ್ಟ್ಲಿ ಅವರು. ಹೋಗ್ತಾವ ನಾಲ್ಕು ಇಟ್ಕೊಂಡು ಹೋಗ್ಬಿಡ್ಲ ಎತ್ಕೊಂಡು ಅಂತ ಅನಿಸ್ತಾ ಇದೆ. ಭಾನುಪ್ರಕಾಶ್ ಮೈಸೂರು ಅವರ ಒಂದು ಸೌದೆ ಒಲೆ ನೋಡಿ ತುಮಕೂರಿಗೂ ಬಂದಿದೆ. ಎಷ್ಟು ಸೈಲೆಂಟ್ ಆಗಿ ಮಗು ಎತ್ಕೊಂಡ್ರು ಹಿಂಗೆ ಸೈಲೆಂಟ್ ಆಗಿರಲ್ಲ. ಎಷ್ಟು ಸೈಲೆಂಟ್ ಆಗಿದ್ದೀರಾ ನೀವು? ವಾವ್ ಏನ್ ಟ್ವಿನ್ಸ್ ಇದ್ದಂಗೆ ಇದೆ. ಅವ್ರು ಟ್ವಿನ್ಸ್ ಅವ್ರು ಇಬ್ರು. ಕಾಶ್ಮೀರ್ ಟು ಕನ್ಯಾಕುಮಾರಿ ಅವ್ರಿಗೆ ಎಲ್ಲಾ ಕಡೆ ಮರಿ ಕೊಟ್ಟಿದ್ದೀನಿ. ಅಸ್ಕೀಸ್ ಬಂದು ಸ್ಮೂತ್ ನೇಚರ್ ಸರ್. ಓಕೆ ನೋಡಿ ಇದು ಕಾಲ್ ಕೋಟಿಂಗ್ ಹೇಗಿದೆ ಇದು? ಹೌದು 15,000 ಇಂದ ಸ್ಟಾರ್ಟ್ ಆಗುತ್ತೆ ಸ್ಟಡ್. ಹೈಯೆಸ್ಟ್ ಅಂದ್ರೆ 50,000 ವರೆಗೂ ಇದೇನೆ ಸರ್. ನೋಡಿ ಎಷ್ಟು ಫ್ರೆಂಡ್ಲಿ ಆಗಿ ಹಿಂಗೆಲ್ಲ ಮಾಡಿದ್ರು ಮಾಡಿಸ್ಕೊಂಡು ಅವ್ನು ಏನು ಮಾಡಲ್ಲ ಸರ್. ಅವ್ನು ಸುಮಾರು ನೋಡಿ ನಾನು ಆಕ್ಚುಲಾಗಿ ಇವಾಗ ನೋಡಿ ಹಂಗೇನೆ ಇಲ್ಲಿರೋದೆಲ್ಲ ಬರೀ ಪಪ್ಪಿಸ್. ಇಲ್ಲಿ ನೋಡಿ ಏನ್ ಸಕ್ಕತ್ ಆಗಿದಾವೆ. ಬೈ ಬೈ ಟು ಕೇರಳ. ಇದ್ ಮೇಲ್ ಬರುತ್ತೆ ಅದ್ ಫೀಮೇಲ್ ಬರುತ್ತೆ. ವಾವ್ ತಂದೆ ಬಂದು ಥೈಲ್ಯಾಂಡ್ ಅವರು. ಇದು ಮರಿ ಹಾಕಿ ಇನ್ನೊಂದು 4 ಡೇಸ್ ವೀಸಾ ಎಲ್ಲ ನೋಡ್ತಾ ಇದ್ದೀವಿ ಎಷ್ಟು ಚೆನ್ನಾಗಿದೆ ಅಂತ. ಪೂರ್ತಿ ವಿಡಿಯೋ ನೋಡಿ ಈಚ್ ಒಂದೊಂದು ಪ್ರೈಸಿಂಗು ಅವರು ಅಲ್ಲಿ ಹೇಳಿದ್ದಾರೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ ತುಮಕೂರು ಎಲ್ಲ ವೀಕ್ಷಕರಿಗೂ ಸ್ವಾಗತ. ಹೀಗೆ ತುಮಕೂರ್ ಹತ್ರ ಒಂದು ದಿಬ್ಬೂರು ಅಂತ ಇದೆ. ಶ್ವಾನ ಅಂತ ಏನು ಹೇಳ್ತೀವಿ, ಡಾಗ್ ಕೆನಲ್ ಯಾವುದಾದ್ರೂ ವಿಡಿಯೋಸ್ ಮಾಡಿ ಸರ್ ಅಂತ ರಿಕ್ವೆಸ್ಟ್ ಇತ್ತು. ಅದು ವಸಿಷ್ಠಾಸ್ ಡಾಗ್ ಕೆನಲ್ ಅಂತ ಬನ್ನಿ. ಈಗ ಲಾಸ್ಟ್ ಇಯರ್ ಎಲ್ಲ ಚಾರ್ಲಿ ಅಂತ ಎಲ್ಲ ನೋಡಿ ನಾವು ಒಂದು ಸ್ಟೋರಿ ನೋಡಿದ್ವಿ. ಈ ಒಂದು ಕೆನಲ್ನ ಎಷ್ಟೊಂದು ಚಾರ್ಲಿಗಳಿರುತ್ತೆ. ಇಲ್ಲಿನ ಸ್ಪೆಷಲ್ ಏನು ಮತ್ತು ತುಂಬ ಇಂಪೋರ್ಟೆಡ್ ಹಸ್ಕಿ ಎಲ್ಲ ಇವ್ರ ಹತ್ರ ಸಿಗುತ್ತೆ ಅಂತ ನಾನು ಕೇಳ್ಪಟ್ಟೆ. ಬನ್ನಿ ತಡ ಮಾಡೋದು ಯಾಕೆ, ಒಳಗೆ ಹೋಗಿ ಯಾವ್ಯಾವ ಚಾರ್ಲಿಗಳದು ಏನೇನು ಸ್ಟೋರಿ ಅಂತ ತಿಳ್ಕೊಂಬರೋಣ. ನಮಸ್ತೆ ಸರ್, ಹೇಗಿದ್ದೀರಾ? ಥ್ಯಾಂಕ್ ಯು ಸೋ ಮಚ್ ಬಂದಿದ್ದಕ್ಕೆ. ಮಸಾಲ ಚೈ ಮೀಡಿಯಿಂದ ನೀವು ಇಲ್ಲಿ ತುಮಕೂರ್ವರೆಗೂ ಬಂದು ನಮ್ಮ ವಿಡಿಯೋ ಮಾಡ್ತಾ ಇದಕ್ಕೆ ತುಂಬ್ರದೇ ಧನ್ಯವಾದಗಳು. ಥ್ಯಾಂಕ್ ಯು. ನನಗೆ ಚಾರ್ಲೀಸ್ಗಳನ್ನ ಒಟ್ಟೊಟ್ಟಿಗೆ ನೋಡೋಕೆ ಅವಕಾಶ ಎಷ್ಟೋ ದಿನ ಆದಮೇಲೆ ಸಿಗ್ತಾ ಇರೋದು. ಬನ್ನಿ, ಯಾರ್ಯಾರ್ದು ಏನೇನು ಕಥೆಗಳಿದೆ ಒಂಚೂರು ಹೇಳಿ. ತುಂಬ ಇದೆ, ಬನ್ನಿ ತೋರಿಸ್ಕೊಡ್ತೀನಿ. ಕುಮಾರ್ ಅಂತ ನಮ್ಮ ಬ್ರದರ್ ಆಗಬೇಕು. ಓಕೆ ಬನ್ನಿ ನೋಡೋಣ. ಬನ್ನಿ. ಗುಡ್ ಬಾಯ್, ಗುಡ್ ಬಾಯ್, ಗುಡ್ ಬಾಯ್, ಗುಡ್ ಬಾಯ್. ಏನ್ ಸರ್ ಇವನೋ ಸ್ಟಾರ್ಟಿಂಗ್ ಅಲ್ಲೇ ಏನ್ ಮಾಡಲ್ಲ ಅಲ್ಲ, ಏನು ಮಾಡಲ್ಲ ಸರ್. ಇವನು ಇವನ್ ಬಂದು ಸೈಫಾ ಅಂತ ಅನ್ಬಿಟ್ಟು. ವಾವ್, ಇವನ್ನ ಥೈಲ್ಯಾಂಡ್ ಇಂದ ಇಂಪೋರ್ಟ್ ಮಾಡ್ಕೊಂಡ್ರದ್ದು. ವಾವ್. ಈಗ ಪ್ರೆಸೆಂಟ್ಲಿ ಇಂಡಿಯಾದಲ್ಲಿ ಅಂತ ಬಂದ್ರೆ ಇವನೇ ಕಾಸ್ಟ್ಲಿಯೆಸ್ಟ್ ಹುಲಿಕೋಟ್ ಇಂಪೋರ್ಟ್. ಇಲ್ಲಿವರೆಗೂ ಆ ಸ್ಕಿಲ್ ಬಂದ್ರೆ ಮೂರ್ ತರ ಬರುತ್ತೆ ಸರ್. ಹುಲಿಕೋಟ್, ಸ್ಟ್ಯಾಂಡರ್ಡ್ ಕೋಟ್, ಬುಷಿ ಕೋಟ್. ಇದು ಬಂದು ಸೂಪರ್ ಹುಲಿಕೋಟ್ ಅಂತ ಕರಿತೀವಿ. ಇದೆಲ್ಲ ನಮಗೆ ಥೈಲ್ಯಾಂಡ್ ಅಲ್ಲಿ ಈ ತರ ಕೋಟಿಂಗ್ ಇರಬೇಕು ಅಂದ್ರೆ ಥೈಲ್ಯಾಂಡ್ ಅಲ್ಲಿ ಮಾತ್ರ ಸಿಗೋದು. ಬೇರೆ ದೇಶದಲ್ಲಿ ಎಲ್ಲೂ ಬ್ರೀಡ್ ಮಾಡಲ್ಲ. ಇದು ಬಂದು ಥೈಲ್ಯಾಂಡ್ ಬ್ರೀಡ್. ಇದು ನಮಗೆ ಈ ಬ್ರೀಡ್ ಮೇಲೆ ಸ್ವಲ್ಪ ಕ್ರೇಸ್ ಜಾಸ್ತಿ. ಆದ್ರಿಂದ ಅಂದ್ಬಿಟ್ಟು ಇವನ್ನ ತರಿಸ್ಕೊಂಡಿದ್ವಿ ಸರ್. ಇದು ಬಂದು ಬ್ಲೂ ಐಸ್ ಬರ್ತಾನೆ ಸರ್. ಓಕೆ, ಅಸ್ಕೀಸ್ ಅಲ್ಲಿ ಬ್ಲೂ ಐಸ್, ಆಡ್ ಐಸ್, ನಾರ್ಮಲ್ ಐಸ್ ಆ ತರ ಬರುತ್ತೆ. ಇವನ್ ಬಂದು ಕಂಪ್ಲೀಟ್ ಬ್ಲೂ ಐಸ್ ಬರ್ತಾನೆ. ಈಗ ನೋಡ್ಬೋದು ಇವನ್ ಹೈಟ್ ನೀವೇ ನೋಡಿದ್ರೆ ಎಷ್ಟಿದ್ದಾನೆ ಅಂತ. ಸರ್ ಇವ್ನು ನೋಡ್ಬೋದು ತುಂಬಾ ಹೈಟ್ ಆಗಿದ್ದಾನೆ ಅಂತ ಅನ್ಬಿಟ್ಟು. ಈಗ ಪ್ರೆಸೆಂಟ್ಲಿ ಇಂಡಿಯಾ ಇವನೇ ಬಿಗ್ಗೆಸ್ಟ್ ಬಾಯ್ ಅಂತಾನೆ ಹೆಸರಾಗಿದ್ದಾನೆ ಈಗ ಇಂಡಿಯಾಗೆ. ಈಗ 2 ವರ್ಷ 2 ತಿಂಗಳು ಸರ್ ಇವ್ಗೆ. ಈ ತರ ಕೋಟ್ ಎಲ್ಲ ಬರೋದು ಏನಂದ್ರೆ 6 ಇಯರ್ಸ್ ಆದ್ಮೇಲೆ ಬರುತ್ತೆ ಡಾಗ್ಸ್ಗೆ. ಅಸ್ಕೀಲಿ ಹುಲ್ಲಿ ಕೋಟ್ ಹೇಗೆ ಅಂದ್ರೆ ಕೋಟ್ ಬರ್ತಾ ಬರ್ತಾ ಏಜ್ ಬರ್ತಾ ಬರ್ತಾ ರೈಸ್ ಆಗ್ತಾ ಇರುತ್ತೆ. ಇವನಿಗೆ ಬಂದು 2 ವರ್ಷಕ್ಕೆ ಈ ತರ ಜೋರ್ ಕೋಟಿಂಗ್ ಇರೋದು ಇವನೊಬ್ನೇನೆ ಮೇನ್ ಥಿಂಗು. ಆಮೇಲೆ ಈಗ ಅವನು ಸೆಟ್ಟಿಂಗ್ ಅಲ್ಲಿ ಇದ್ದಾನೆ. ಅವನು ಕೋಟ್ ಅಲ್ಲಿ ಇದ್ದ ಅಂತಂದ್ರೆ ನಿಮ್ಗೆ ಏನಾದ್ರು ಬಾಲ ನೆಲ ಟಚ್ ಆಗ್ತಾ ಇರುತ್ತೆ ಒಂದು ಹೇರ್ಸ್ ಆತರ ಕೋಟಿಂಗ್ ಅಲ್ಲಿರೋದು ಇವನು. ಸೂಪರ್. ಇವನ್ ಬಂದು ಬರೀ ಸ್ಟಡ್ ಯೂಸ್ ಮಾಡ್ತೀವಿ, ನಮ್ ಫಿಮೇಲ್ಸ್ ಯೂಸ್ ಮಾಡ್ತೀವಿ, ಬಿಟ್ರೆ ಹೊರಗಡೆ ಕ್ಯಾಸ್ಟ್ ರೂಮ್ಸ್ ಅಷ್ಟೇನೆ. ಇವನ್ಗೆ ಅಂತ ಅನ್ಬಿಟ್ಟು ಒರಿಸ್ಸಾಯಿಂದ ಬಂದು ಮಾಡಿಸ್ಕೊಂಡು ಹೋಗಿದ್ದಾರೆ. ಡೆಲ್ಲಿಯಿಂದ ದೆಹರಾದೂನ್ ಇಂದ ಬಂದು ಮಾಡಿಸ್ಕೊಂಡು ಹೋಗಿದ್ದಾರೆ. 2,300 ಕಿಲೋಮೀಟರ್ ಇಂದ ಲಾಸ್ಟ್ ವೀಕ್ ಒಬ್ರು ಒಬ್ಬನೇ ಕಾರ್ ಓಡಿಸ್ಕೊಂಡ್ಬಂದು ಇವ್ನಿಗೆ ಮಾಡಿಸ್ಕೊಂಡು ಹೋಗಿದ್ದಾನೆ. ಆತರ ಎಲ್ಲ ಸ್ವಲ್ಪ ಇವ್ನಿಗೆ ಸ್ವಲ್ಪ ಈ ಕ್ರೇಜ್ ಈಗ ಸ್ವಲ್ಪ ಕ್ರೇಜ್ ಶುರು ಮಾಡಿರೋದು ಈ ಬ್ರೀಡಲ್ಲಿ ಇವಂದೇ ಈಗ ಸ್ವಲ್ಪ ಅಂತ ಹೇಳ್ಬೋದು. ಬ್ರೀಡರ್ಸ್ ಅಂತ ಬಂದ್ರೆ ಆಲ್ಮೋಸ್ಟ್ ಎಲ್ಲ ಬ್ರೀಡರ್ಸ್ ಯೂಸ್ ಮಾಡ್ತಿದ್ದಾರೆ ಸರ್ ಇವನ್ನ. ಮೇಂಟೆನೆನ್ಸ್ ಫುಡ್ ಅಂತ ಎಲ್ಲ ಬಂದ್ರೆ ಹೆಂಗ್ ನೋಡ್ಕೋತಿದ್ರೆ ಇವನ್ನ ಯಾವ ತರ ಸರ್? ಬೆಳಿಗ್ಗೆ ಹೊತ್ತು ಡ್ರೈ ಫುಡ್ ಕೊಡ್ತೀವಿ ಸರ್ ನಾಯಿಗಳಿಗೆ. ಡ್ರೈ ಫುಡ್ ಅಂದ್ರೆ ಈಗ ನೀವು ಇದ್ರಲ್ಲಿ ನೋಡಿದಂಗೆ ಪೆಡಿಗ್ರಿ, ಸ್ಮಾರ್ಟ್ಆಟ್, ರಾಯಲ್ ಕೆನಿನ್, NND. ಇವನಿಗೆ NND ಕೊಡ್ತಾ ಇದೀವಿ ಈಗ. ಇವನಿಗೆ ಬೆಳಿಗ್ಗೆ ಹೊತ್ತು NND 200-250 grams NND ತಿಂತಾನೆ ಬೆಳಿಗ್ಗೆ ಹೊತ್ತು. ರಾತ್ರಿ ಹೊತ್ತು ಬಂತು ಅಂದ್ರೆ ಚಿಕನ್ ಕೈಮಾ ರೈಸ್ ಮಾಡ್ತಾರೆ ಹುಡುಗರು. ವರ್ಕರ್ಸ್ ಇದಾರಲ್ಲ, ಎಲ್ಲ ವರ್ಕರ್ಸ್ ರಾತ್ರಿವರೆಗೆ ಒಲೆಲೆ ಬೇಯಿಸೋದು. ನಮ್ದು ಅಡುಗೆ ಯಾವ್ದು ಗ್ಯಾಸ್ ಅಲ್ಲಿ ಆಗಲ್ಲ, ಪ್ರತಿದಿನ ಒಲೆಲೆನೆ ಎಲ್ಲ ನಾಯಿಗಳು ಅಡುಗೆ ಆಗೋದು. ಮನೆಯಲ್ಲಿ ಒಬ್ಬರನ್ನ ಹೆಂಗೆ ನಾವು ನೋಡ್ಕೊಂತೀವೋ ಸರ್ ಖಂಡಿತವಲ್ಲ. ನಾವು ಅದೇ ತರ ಟೈಮ್ ಕೊಡಬೇಕಾಗುತ್ತೆ ಸರ್. ಮೈನ್ ಡಾಗ್ಸ್ ತಗೊಂಡೋದಾಗ ಈಗ ಕೆಲವರು ಏನ್ ಮಾಡ್ತಾರೆ ಗೊತ್ತಾ, ಆಸೆಗೆ ಮರಿ ತಗೊಂಡೋಗ್ಬಿಡ್ತಾರೆ. ಆದ್ರೂ ಟಾಯ್ಲೆಟ್, ತಿರ್ಗಾ ಮನೆಗೆ ತಿನ್ನೋದು ಇದನ್ನೆಲ್ಲ ನೋಡ್ಬಿಟ್ಟು ಆಮೇಲೆ ಅಯ್ಯೋ ಸಾಕಾಗ್ಬಿಟ್ಟಿದೆ, ಹಿಂಸೆ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ವಾಪಸ್ ತಂದ್ಕೊಡೋರು ಇರ್ತಾರೆ. ಆ ತರ ಇದ್ರೆ ದಯವಿಟ್ಟು ಮರಿ ತಗೊಂಬೇಡಿ ಅಂತ ಹೇಳ್ಬಿಡ್ತೀವಿ ನಾವೇನೆ. ಏನಕ್ಕೆ ಗೊತ್ತಾ, ಈಗ ಒಂದು ಮರಿ ಅಂತಂದ್ರೆ ಈಗ ಅದು ನಮ್ಮ ಮನೆಗೆ ಒಂದು ಮೆಂಬರ್ ಆ್ಯಡ್ ಆಗ್ತಿರೋ ತರ. ಕರೆಕ್ಟ್. ಈಗ ನಮ್ಮ ಮನೆಗೆ ಹೇಗೆ ನಾವು ಒಂದು ಮಗು ಯಾರು ಹುಟ್ಟುತ್ತಾ ಇದು ಮಾಡ್ತೀವೋ ಅದೇ ತರ ಪಾಲನೆ ಪೋಷಣೆ ಮಾಡಲೇಬೇಕಾಗುತ್ತೆ ನೀವು ಅಪ್ ಟು 5 ಮಂತ್ಸ್ ವರ್ಗೂ. ಹೌದು. ಅದಾದ್ಮೇಲೆ ಅದು ನಿಮ್ಗೆ ಅಟ್ಯಾಚ್ಮೆಂಟ್ ಬೆಳ್ಕೊಂತ ಹೋಗ್ತು ಅಂದ್ರೆ ಅಪ್ ಟು 9 ನಿಮಗೆ 10-12 ಇಯರ್ಸ್ ಇರುತ್ತೆ. ಓಕೆ. ಅಲ್ಲಿವರೆಗೂ
ಕೂಡ ಅದೇ ತರ ಅಟ್ಯಾಚ್ಮೆಂಟ್ ಅಲ್ಲಿ ಇರುತ್ತೆ. ನಿಮಗೆ 4 ಟು 5 ಮಂತ್ಸ್ ವರೆಗೂ ಸ್ವಲ್ಪ ರಿಸ್ಕಿ ಇರುತ್ತೆ. ಓಕೆ. ಆ ಮರಿ ಇಲ್ಲಂದ್ರೆ ಅಲ್ಲೇ ಟಾಯ್ಲೆಟ್ ಮಾಡುತ್ತೆ. ಅದಕ್ಕೆ ಈಗ ಮಕ್ಕಳಿಗೆ ಏನಿಗೆ ಒಂದು 5 ವರ್ಷ ಏನು ಗೊತ್ತಾಗದಂಗೆ ಇರುತ್ತೋ ಅದೇ ತರ ಮರಿಗಳು ಟ್ರೈನ್ ಅಪ್ ಮಾಡಿ ಅದಕ್ಕೆ ಏನೇನೆಲ್ಲ ನಾವು ಪೋಡಿ ಟ್ರೈನಿಂಗ್ ಎಲ್ಲ ನೀವು ಮಾಡ್ತಾ ಹೋದಂಗೆ ಇದಾಗ್ತಾ ಹೋಗುತ್ತೆ. ಸರ್ ಇದಕ್ಕೆ ಬರೀ ಉಲ್ಲಿ ಕೊಡ್ಸಿದ್ರೆ ಅಷ್ಟೇ ಸರ್ ಕೊಡೋದು? ಓಕೆ. ನೀವೀಗ ನಾವು ಇವನಿಗೆ 50,000 ಚಾರ್ಜ್ ಮಾಡ್ತೀವಿ ಸ್ಟಾರ್ಟ್ ಪ್ರೈಸ್. ಇವನಿಗೆ ಇವನಿಗೆ ಕಮ್ಮಿಂಗ್ ಮಾಡ್ಸಲ್ಲ. ಇವನಿಗೆ 50,000 ಕೊಟ್ಟರು ಬಟ್ ಸ್ಟ್ಯಾಂಡರ್ಡ್ ಕೊಡ್ತಕೊಂಬಂದ್ರೆ ನಾವು ಇವ್ನಿಗೆ ಮೀಟಿಂಗ್ ಕೊಡಲ್ಲ ಸರ್. ಕೊಡೋದಿಲ್ಲ, ಕೊಡಲ್ಲ. ಫಿಮೇಲ್ ತಕ್ಕಂಥ ಕ್ವಾಲಿಟಿ ಇದ್ದು ನಮ್ಮ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅವ್ರಿಗೆ ಒಪ್ಕೊಂಡ್ರೆ ಮಾತ್ರ ಕ್ಯಾಶ್ ಮೀಟಿಂಗು. ಪಪ್ಪಿ ಮೀಟಿಂಗ್ಸ್ ಅಂತ ಅವ್ನು ಇಲ್ಲಿವರೆಗೂ ಕೊಟ್ಟೇ ಇಲ್ಲ ನಾವು. ತಂದಾಗ್ಲಿಂದ ಪಪ್ಪಿ ಮೀಟಿಂಗ್ಸ್ ಕೊಡ್ತಿಲ್ಲ. ಓಕೆ, ಬರೀ ಕ್ಯಾಶ್ ಟರ್ಮ್ಸ್ ಅಷ್ಟೇ ಅವನು. ಸರ್ ಪೇಪರ್ಸ್ ಅಂತಂದ್ರೆ ಉಲ್ಲಿ ಕೊಟ್ಟಿ ನಿಮಗೆ KCL ರಿಜಿಸ್ಟರ್ಡ್ ಇಲ್ಲ ಸರ್. ಈ ಡಾಗ್ಸ್ ಎಲ್ಲ ಬಂದು KCL ರಿಜಿಸ್ಟರ್ ಆಗಲ್ಲ, ಯಾಕೆಂದ್ರೆ ಇದು ಥೈಲ್ಯಾಂಡ್ ಬ್ರೀಡು. ಇದು ಬೇಸಿಕಲಿ ಬಂದು ಮುಂಚೆಯಿಂದ ಥೈಲ್ಯಾಂಡ್ ಇಂದ ಬಂದಿರೋದ್ರಿಂದ ಇದು ಅಮೆರಿಕನ್ ಕೆನಲ್ ಕ್ಲಬ್ ಅಲ್ಲಿ ರಿಜಿಸ್ಟರ್ಡ್ ಆಗಿಲ್ಲ ಈ ಬ್ರೀಡಿನ. ಓಕೆ. ಅದರಿಂದ ಬಂದು ನಾವು ಸ್ಟ್ಯಾಂಡರ್ಡ್ ಕೋಡ್ ಪೇಪರ್ಸ್ ಏನಿರುತ್ತೆ ಅದೇ ಪೇಪರ್ಸ್ ಎಲ್ಲರಿಗೂ ಕೊಡೋಕ್ಕಾಗುತ್ತೆ ಸರ್. ಕಂಪ್ಲೀಟ್ ಲೈನೇಜ್ ಪೇಪರ್ಸ್ ಕೊಡ್ತೀವಿ ಅದರಲ್ಲಿ, ಒಳ್ಳೆ ಲೈನೇಜ್ ಪೇಪರ್ಸ್ನ ಇದು ಕೊಡ್ತೀವಿ ಸರ್. ಕೂಲರ್ ಬೇರೆ ಅವನಿಗೆ, ಅವ್ರಿಗೆ ಅವ್ನಿಗೊಬ್ಬಂಗೆ, ಅವ್ನು ನೋಡಿ ಅವ್ನು ಎಲ್ಲೂ ಮಲಗಲ್ಲ. ಅವನು ಅವ್ನು ಬಂದರೆ ಕೂಲರ್ ಪಕ್ಕನೇ ಮಲಗೋದು. ಅವನು ಅವನಿಗೆ ಹಂಗೆ ಇರಬೇಕು, ಅವನಿಗೆ ತಣ್ಣಗೆ ಕೂಲರ್ಲಿ ಆರಾಮಾಗಿ ಮಲಿಕೊಂಡಿರಬೇಕು. ಸೂಪರ್. ಮತ್ತೆ ಕೇಜ್ ಬೇರೆ ಸಿಕ್ಕಾಡೋ ದೊಡ್ಡ ಮಾಡಿದ್ದೀರಾ? ಹೌದು ಸರ್, ಇದು ಬಂದು ನಿಮಗೆ 6x12 ಬರುತ್ತೆ ಕೇಜು. ಅವ್ನಿಗೆ ಒಬ್ಬಂಗೆ ಅಂತಾನೆ, ಯಾಕೆಂದ್ರೆ ಅವನಿಗೆ ಚಿಕ್ಕ ಬುಕ್ ಕೇಜ್ ಬಿಡೋದ ಸಾಲಲ್ಲ. ನಿಂತ್ಕೊಂತಾನಲ್ಲ, ನಿಂತ್ಕೊಂಡು ಓಡಾಡೋದು ಖುಷಿಯಾಗಿ ಓಡಾಡ್ತಾ ಇರ್ತಾನೆ. ಆದ್ರೆ ಇವ್ನಿಗೆ ಒಬ್ಬಂಗೆ ದೊಡ್ಡದಾಗ ಆಗೇ ಇರಲಿ ಅಂದ್ಬಿಟ್ಟು ಇವ್ನಿಗೆ ಒಬ್ಬಂಗೆ ಅಂತಾನೆ ಸ್ಪೆಷಲಿಯಾಗಿ ಮಾಡಿಸ್ಕೊಂಡಿದ್ದೀವಿ. ಸೂಪರ್. ಇವರ ನೆಕ್ಸ್ಟ್ ಅಂತ ಬಂದ್ರೆ ಟೀಮ್ ಅಲ್ಲಿ ಯಾರು ಇದ್ದಾರೆ ಅವ್ರ ಬಗ್ಗೆ ಇಂಟ್ರೊಡಕ್ಷನ್ ಕೊಡಿ. ಇವನ್ ಬಂದ್ಬಿಟ್ಟು ಜೇಕೊ ಬಂದ್ಬಿಟ್ಟು ಸರ್. ನಾವು ಅಸ್ಕಿಲಿ ಇವತ್ತರೂ ಸ್ಟ್ಯಾಂಡ್ ಬೈ ಆಗಬೇಕು ಅಂದ್ರೆ ಫಸ್ಟ್ ಇವನ್ನೇ ತಗೊಂಬಂದಿದ್ದು. ಇವನ್ ತಗೊಂಬಂದ್ಮೇಲೆ ಇವನು ಹೆಸರು ಮಾಡಿಕೊಟ್ಟ, ಅದಾದ ಮೇಲೆ ಒಂದೊಂದೊಂದೇ ತರ್ತಾ ತರ್ತಾ ಇಲ್ಲಿವರೆಗೂ ಒಂದು 8 ಇಂಪೋರ್ಟ್ ಮಾಡ್ಕೊಂಡಿದ್ದೀನಿ ಸರ್ 2 ಇಯರ್ಸ್ ಅಲ್ಲಿ. ವಾವ್. ಬಟ್ ಇವನ್ದು ಕಲರ್ ಅಂತೂ ಸಖತ್ ಆಗಿದೆ. ಇದು ಬಂದು ಕಾಪರ್ ಕಲರ್ ಬರುತ್ತೆ ಸರ್. ರೆಡ್ ಕಲರ್ ನಿಮಗೆ ಬೇರೆ ಸಿಗುತ್ತೆ, ರೆಡ್ ಕಲರ್ ಅಲ್ಲಿ ತೋರಿಸ್ತೀನಿ ಫಿಮೇಲ್ಸ್ ಇದೆ. ಇವನ್ ಬಂದು ಕಂಪ್ಲೀಟ್ ಕಾಪರ್ ಕಲರ್ ಬರ್ತಾನೆ ಸರ್. ತುಂಬಾ ಜನ ಇವಂದೇ ಮರಿಬೇಕು ಅಂತ ಎಲ್ಲೆಲ್ಲಿಂದ ಹುಡುಕೊಂಡ್ ಬರ್ತಾರೆ ಸರ್. ಯಾಕಂದ್ರೆ ಹೆಡ್ ಸೈಜು, ಆಮೇಲೆ ಒಂದು ಪ್ರೊಡ್ಯೂಸಿಂಗ್ ಮೈನ್ ಥಿಂಗು ಪಪ್ಪೀಸ್ ಆಗಲಿ ಅದೆಲ್ಲ ತುಂಬ ಜೋರಾಗಿದೆ ಇವನಿಗೆ. ಇವನಿಗೆ ಒಂದು ಅರೌಂಡ್ ನಿಯರ್ ಬೈ ಈಗ 2 ಇಯರ್ಸ್ 10 ಮಂತ್ಸ್ ಇದೆ ಸರ್ ಅವನಿಗೆ. ಓಕೆ. ಸರ್ ಇದಕ್ಕೂ ಅಷ್ಟೇ ಸರ್, ಎಲ್ಲ ಕ್ಯಾಶ್ ಟರ್ಮ್ಸ್ ಅಷ್ಟೇ. ಇವೆರಡಕ್ಕೂ ಪಪ್ಪಿ ಟರ್ಮ್ಸ್ ಕೊಡಲ್ಲ. ಇನ್ನೂ ಒಂದು ಇಂಪೋರ್ಟ್ ಇದೆ, ಅದು ಅಲ್ಲಿ ತೋರಿಸ್ತೀನಿ ನಿಮಗೆ. ಪಪ್ಪಿ ಟರ್ಮ್ಸ್ ಬೇಕು ಅಂತಂದ್ರೆ ಫಿಮೇಲ್ಸ್ ಇದ್ದ ಉಲ್ಲಿ ಕೊಟ್ಟಿದ್ರೆ ಈ ತರ ಮೇಲ್ಸ್ನ ಬಿಟ್ಕೊಂತ ಹೋಗ್ತೀವಿ. ಇದು ಒಂದು ಉಲ್ಲಿ ಕೋರ್ಸ್ ಬರುತ್ತೆ, ಇದೆಲ್ಲ ಬ್ಲಡ್ ಇನ್ ಇಂಡಿಯಾ ಬರುತ್ತೆ ಸರ್. ಇದು ನಾನು ಮುಂಬೈನ ತಗೊಂಡಿದ್ದು, ಅಲ್ಲಿ ಫ್ರೆಂಡ್ ಒಬ್ರ ಹತ್ರ ಇತ್ತು ಪರಿಚಯ, ಅವರು ನಂಗೆ ಪರಿಚಯ ಇದ್ರು, ಅವ್ರ ಹತ್ರ ನಾನು ಪರ್ಚೇಸ್ ಮಾಡಿದ್ದೀವಿ ಇವನ್ನ. ಹಲೋ. ಭಯ ಆಗುತ್ತೆ ಉಂಟು ಅದಕ್ಕೆ. ಅಸ್ಕೀಸ್ ಎಲ್ಲ ಬಂದು ಎಲ್ಲ ಅಸ್ಕೀಸ್ ಆಲ್ಮೋಸ್ಟ್ 95% ಸ್ಮೂತ್ ಇರುತ್ತೆ. ಕೇಜ್ ಹಾಕಿ ಜನ ತೋರಿಸ್ತಾ ಇದ್ದಾಗ ನಾಯಿ ಆಟೋಮೆಟಿಕಲಿ ರ್ಯಾಶ್ ಆಗೋ ಶುರು ಆಗುತ್ತೆ. ಹೌದು, ಹೊಸಬ್ರು ಯಾರೋ ಬಂದಾಗ ಅದು ಆ ಥರ ರಿಯಾಕ್ಷನ್ ಮಾಡುತ್ತೆ, ಓನರ್ ಮಾತ್ರ ಬಿಟ್ಕೊಳುತ್ತೆ. ನೀವು ಯಾವುದೇ ಬ್ರೀಡ್ ಹೋದ್ರು ಅದೇ ಥರನೇ ಆಗೋದು. ಇವನು ಬಂದ ಮೇಲೆ ಸರ್, ಇವನು ಇನ್ನ 10 ಮಂತ್ಸ್. ಇವನು ಅವನು ಜಾಕೋಬ್ ಮಗ ಬರ್ತಾನೆ ಸರ್, ಇವನು ರೆಡ್ ಇದನ್ನಲ್ಲ ಅವ್ನ ಮಗನೇ ಬರ್ತಾನೆ. ಹೌದು ಸರ್. ಇವಾಗ ಮಗಳು ಇವೆಲ್ಲ ಕೇಳೋದಕ್ಕೆ ಹೇಳ್ತಾರ ಸರ್, ನಾವು ಅದೇ ತರ ಫ್ಯಾಮಿಲಿ ತರನೇ ನೋಡ್ಕೊಂಡ್ರೆ ಸರ್. ಈಗ ಅವ್ರನ್ನು ಅವನು ಮರಿಯಿಂದ ನಾವು ರಿಟೈನ್ ಮಾಡ್ಕೊಂಡಿರೋದು. ಈಗ ಹೆಸರೆಲ್ಲ ಅಂತ ಹೇಳಿದ್ರೆ ಹೇಗೆ? ಅದು ನೀವೇ ಕಾಮನ್ ಆಗಿ ಸರ್, ನಾವೇ ಕಾಮನ್ ಆಗಿ ಇಟ್ಕೊಂತೀವಿ. ಇಂಪೋರ್ಟೆಡ್ ಎಲ್ಲ ಅವ್ರ ಹೆಸರು ಏನಲ್ಲಿ ಇಟ್ಟಿರ್ತಾರೋ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಇದು ಎಲ್ಲ KCL ಸರ್ಟಿಫೈಡ್ ಸರ್, ಇವೆಲ್ಲ ಸರ್ಟಿಫೈಡ್, ಇವೆಲ್ಲ ಪೇಪರ್ಸ್ ಇದೆ ಸರ್. ಇವೆಲ್ಲ ಸ್ಟಡಿಗೆ ಅಷ್ಟು ಯೂಸ್ ಮಾಡೋದು. ಸೇಲ್ ಅಡಲ್ಟ್ಸ್ ಅಂತ ಬಂದ್ರೆ ನಾವು ಯಾವ್ದು ಸೇಲ್ ಮಾಡಲ್ಲ ಸರ್ ಇಲ್ಲಿ, ಎಲ್ಲ ಬರೀ ಪಪ್ಪೀಸ್ ಅಷ್ಟೇ ನಾವು ಸೇಲ್ ಮಾಡೋದು. ಅವ್ನು ಬಂದು ಕಾಪರು, ಇದು ಬಂದು ರೆಡ್ ಕಲರ್ ಬರುತ್ತೆ ಫಿಮೇಲ್ ಇದು. ಬಟ್ ಇದು ಕಾಲ್ ಎಲ್ಲ ಹೆವಿ ಇರುತ್ತೆ. ಹೌದು ಸರ್, ಉಲ್ಲಿ ಕೋಟ್ಸ್ಗೆಲ್ಲ ಅದೇ ತರ ಬರುತ್ತೆ ಸರ್, ಉಲ್ಲಿ ಕೋಟ್ಸ್ ಎಲ್ಲ ಅದೇ ತರ ಬರುತ್ತೆ. ಇದು ಬಂದು ಅದ್ರ ತಾಯಿ ಸರ್, ಕೋಟಿಂಗ್ ನೋಡಬಹುದು. ನಾವು ಮಿಕ್ಸಿಂಗ್ ಮಾಡಕ್ ಹೋಗಲ್ಲ ಇಲ್ಲಿ, ಸ್ಟ್ಯಾಂಡರ್ಡ್ ಉಲ್ಲಿ ಆತರ ಮಿಕ್ಸ್ ಮಾಡಕ್ ಹೋಗಲ್ಲ. ಉಲ್ಲಿ ಅಂದ್ರೆ ಉಲ್ಲಿ ಇಂಟು ಉಲ್ಲಿನೇ ಮಾಡಬೇಕು. ಅದು ಆತರ ಕಾಂಬಿನೇಷನ್ ಮಾಡಿದ್ರೆ ಅದೇ ಕ್ವಾಲಿಟಿ ಪಪ್ಪೀಸ್ ಬರೋದು ನಿಮ್ಗೆ. ನೀವೀಗ ಸ್ಟ್ಯಾಂಡರ್ಡ್, ಈಗ ಫೀಲ್ಡ್ ಅಲ್ಲಿ ಕೆಲವರು ಏನ್ ಮಾಡ್ತಾರೆ, ಸ್ಟ್ಯಾಂಡರ್ಡ್ ಇಂಟು ಉಲ್ಲಿ ಮಿಕ್ಸ್ ಮಾಡ್ಬಿಟ್ಟಾಗ ಒಂದ್ ಮರಿ ಆತರ ಬರುತ್ತೆ, ಒಂದ್ ಮರಿ ಈ ತರ ಬರುತ್ತೆ, ಆತರ ಆಗುತ್ತೆ. ಫಿಮೇಲ್ಸ್ ಅಲ್ಲಿ ಈ ತರ ಕ್ವಾಲಿಟಿ ತುಂಬಾ ರೇರ್ ಸಿಗೋದು. ಓಕೆ. ಏನ್ ಹೆಸರು ಇಟ್ಟಿದ್ರೆ ಅವ್ರಿಗೆ ಸರ್? ಇವ್ಳು ಅಕೀರಾ ಅಂತ ಅನ್ಬಿಟ್ಟು ನಾನು ತಗೊಂಬಂದಿದ್ದು ಹೊರಗಡೆಯಿಂದ ಇವ್ಳನ್ನ. ಓಕೆ ಓಕೆ. ಹಾಯ್ ಅಕೀರಾ. ಹಲೋ. ಕೋಟಿಂಗ್ ನೋಡ್ಬೋದು ನೀವು. ಹಾ ನೋಡಿ, ಇದು ಕಾಲ್ ಕೋಟಿಂಗ್ ಹೇಗಿದೆ ಇದು. ಹೌದು, ಈ ತರ ಬರಬೇಕು ಬಾಡಿ. ಈಗ ಏನಾಗುತ್ತೆ ಇದರಲ್ಲಿ 8 ಮಂತ್ಸ್ 10 ಮಂತ್ಸ್ ಅಂತ ಶೆಡ್ಡಿಂಗ್ ಅಂತ ಆಗುತ್ತೆ. ಕಂಪ್ಲೀಟ್ ಹೇರ್ಸ್ ಎಲ್ಲ ಉದ್ರೋಗುತ್ತೆ, ಅದು ತೋರಿಸ್ತೀನಿ ನಿಮಗೆ ಫಿಮೇಲ್ಸ್ ಹೇಗಾಗುತ್ತೆ ಅಂತ. ಓಕೆ. ಅದು ಕೋಟಿಂಗ್ ಎಲ್ಲ ಉದ್ರೋದ್ರೂ ಕಾಲ್ ಕೋಟಿಂಗ್ ಉದ್ರಲ್ಲ ನಿಮಗೆ, ಕಾಲ್ ಕೋಟಿಂಗ್ ಅದರಲ್ಲೇ ಇರುತ್ತೆ. ಈಗ ಅದು ಅವಾಗ ಐಡೆಂಟಿಫೈ ಮಾಡ್ಬೋದು, ಇದು ಉಲ್ಲಿ ಕೋಟ, ಇದು ಸೂಪರ್ ಉಲ್ಲಿ ಕೋಟ ಅಂತ ಅಂದ್ಬಿಟ್ಟು ಆತರ ಐಡೆಂಟಿಫೈ ಮಾಡ್ತಾ ಹೋಗ್ಬೋದು. ಓಕೆ ಓಕೆ. ಇದು 9 ಮಂತ್ಸ್ ಫಿಮೇಲು, ಅದು 1 ಇಯರ್ ಫಿಮೇಲು. ಇವ್ರು ಮರಿಯಿಂದ ಸ್ವಲ್ಪ ಅವಾಗಿಂದ ಬೆಳೀತಾ ಬೆಳೀತಾ ಅದೇ ತರನೇ ಇದೆ. ವಾವ್, ಸೂಪರ್. ಇದು ಬಂದು ರೀಸೆಂಟ್ ಅಲ್ಲಿ ಇಟ್ಟರಾಗಿತ್ತು ಸರ್, ಮರಿ ಹಾಕಿದ್ಲು ಸೇಫ್ ಆಗೇನೆ. ಅವಳು ಸ್ವಲ್ಪ ಶೈ ನೇಚರು ಎದುರುಕೊಂತಾಳೆ ನೋಡಿ. ಕೋಟಿಂಗ್ ಎಲ್ಲ ಶೆಡ್ಡಿಂಗ್ ಆದ್ರೆ ನಿಮ್ಗೆ ಉಲ್ಲಿ ಕೋಟ್ಸ್ ಈ ತರ ಕಾಣುತ್ತೆ. ಇವೆಲ್ಲ ಫಿಮೇಲ್ಗಳು ನೋಡಿ, ಇದೆಲ್ಲ ಉಲ್ಲಿ ಕೋಟ್ಸ್. ನಿಮ್ಗೆ ಶೆಡ್ಡಿಂಗ್ ಆದ್ರೂ ಹೇರ್ಸ್ ಎಷ್ಟು ಉದ್ದ ಕಾಣುತ್ತೆ ನೋಡಿ. ಅದು ಉಲ್ಲಿ ಕೋಟ್ಸು, ಬೋನಿಂಗ್ ಸೈಜ್ ಆಗಲಿ, ಹೆಡ್ ಸೈಜ್ ಆಗಲಿ, ವೈಟ್
ಅಸ್ಕಿಗೆ ಬರುತ್ತಾ ಅದನ್ನ? ಹೌದು ಸರ್, ಅಸ್ಕಿಲೇ ಒಟ್ಟು ಕಲರ್ಸ್ ಬರುತ್ತೆ ಸರ್ ನಿಮಗೆ. ಓಕೆ, ಬ್ಲ್ಯಾಕ್ ಅಂಡ್ ವೈಟು, ಗ್ರೇ ಅಂಡ್ ವೈಟು, ರೆಡ್ ಅಂಡ್ ವೈಟು, ಪ್ಯೂರ್ ವೈಟು, ಆ ಥರ ಕಲರ್ಸ್ ಬರ್ತಾ ಹೋಗುತ್ತೆ. ಓಕೆ ಓಕೆ. ಇದು ಬಂದು ನೋಡಿ ಶೆಡ್ಡಿಂಗ್ ಆಗಿರೋ ಫಿಮೇಲ್, ಕುತ್ತಿಗೆಲಿ ಯಾವ ಥರ ಕೋಟಿಂಗ್ ಇದೆ, ಬಾಡಿಲಿ ಯಾವ ಥರ ಇದೆ, ಲಿಟ್ರ್ ಆಗಿತ್ತಲ್ಲ ಲಿಟ್ರ್ ಆದಾಗ ಈ ಥರ ಶೆಡ್ಡಿಂಗ್ ಆಗ್ಬಿಡುತ್ತೆ. ಒಂದ್ಸಲಿ ಮರಿ ಹಾಕಕ್ಕೂ ಫುಲ್ ಶೆಡ್ಡಿಂಗ್, ಮರಿ ಹಾಕಿದಾಗ ಕಂಪ್ಲೀಟ್ ಕೂದಲು ಬಿಟ್ಬಿಡುತ್ತೆ ನಾಯಿ. ಮರಿ ಹಾಕಿ ಒಂದು 15-20 ದಿನ ಆದ್ಮೇಲೆ ಶೆಡ್ಡಿಂಗ್ ಶುರು ಆಯ್ತು ಅಂದ್ರೆ ಕಂಪ್ಲೀಟ್ ಈ ಥರ ಕೋಟಿಂಗ್ ಉದುರ್ಬಿಡುತ್ತೆ. ಇದು ಮರಿ ವಾಪಸ್ ಅದು ಬರ್ಲಿಕ್ಕೆ 10 ಮಂತ್ಸ್ ಇಲ್ಲ ಸರ್, ಒಂದು 3-4 ಮಂತ್ಸ್ ಒಳಗಡೆ ಬಂದ್ಬಿಡುತ್ತೆ, ಮತ್ತೆ ಮತ್ತೆ ಮಾಮೂಲಿ ನಾಯಿ ಆಗ್ಬಿಡುತ್ತೆ. ಇದು ಮತ್ತೆ ಸೇಫ್ ಆಗಿ ಲಾಸ್ಟ್ ಟೈಮ್ ಕಾಂಬಿನೇಷನ್ ಮಾಡಿದ್ವಿ, ಲಾಸ್ಟ್ ಟೈಮ್ ಮರಿ ಹಾಕಿದಾಗ ಅದು ಬಂದು ಮರಿ ಬಂದು ಒಂದು ಪಂಜಾಬಿ ಸೇಲ್ ಆಯ್ತು, ಒಂದು ಬೆಂಗಳೂರು ಸೇಲ್ ಆಯ್ತು, ಆ ತರ 70,000-80,000 ಆ ತರ ಮರಿ ಕೊಟ್ಟಿದ್ದೀನಿ ಇವಳು ಮರಿ ಎಲ್ಲ. ಓಕೆ, ಸೊ ಹಂಗಾರೆ ರೀಸೆಂಟ್ ಆಗಿ ಈಗ ಮೇಟ್ ಆಗಿರೋ ಪಪ್ಪೀಸ್ ನೆಲ್ಲ ಎಲ್ಲಿ ಇಟ್ಟಿದ್ದೀರಾ? ಇಲ್ಲೇ ತೋರಿಸ್ತೀನಿ ಸರ್ ನಿಮ್ಗೆ, ಅದನ್ನು ಕೂಡ ತೋರಿಸ್ತೀನಿ. ಸೂಪರ್, ಅಂದ್ರೆ ಇದು ಬಂದು ಫೀಮೇಲ್ ಸೆಕ್ಷನ್ ಅಲ್ಲ? ಇದೆಲ್ಲ ಫೀಮೇಲ್ ಸೆಕ್ಷನ್ ಸೊ ಬರುತ್ತೆ ಸರ್ ಇಲ್ಲಿ. ಸೂಪರ್ ಸರ್, ಇದು ಬಂದು ಸಿಡ್ಜು, ಇದು ನಮ್ಮ ಹತ್ರ ಆಲ್ರೆಡಿ ಒಂದು 7 ಇಯರ್ಸ್ ಇಂದ ಇದೆ, ಎರಡು ಫೀಮೇಲ್ಸ್. ಇದು ಸ್ಟಾರ್ಟಿಂಗ್ ನಾವು ತಗೊಂಡ್ಬಂದಿದ್ದು, ಇಲ್ಲಿವರೆಗೂ ಒಂದು 7-8 ಸತಿವರೆಗೂ ಮರಿ ಹಾಕಿದ್ದಾರೆ. ಈಗ ಅದರಿಂದ ಅವ್ರಿಗೆ ಒಂದು 6 ಮಂತ್ಸ್ ಇಂದ ಕಂಪ್ಲೀಟ್ ರೆಸ್ಟ್ ಕೊಟ್ಬಿಟ್ಟಿದೀವಿ, ಇನ್ನ ಮರಿ ಹಾಕ್ಸಲ್ಲ ಇವ್ರನ್ನ. ಓಕೆ, ಇನ್ನ ಯಾಕೆಂದ್ರೆ ಈಗ ತಾಯಿ ಬೀಡ್ ಅಂತ ಕರಿತೀವಿ ನಮ್ಮಲ್ಲಿ. ಸ್ಟಾರ್ಟಿಂಗ್ ನಮ್ಗೆ ಏನ್ ಕೈ ಹಿಡಿದಿರುತ್ತೆ ನಾಯಿ ಈ ಫೀಲ್ಡ್ ಅಲ್ಲಿ ಇಷ್ಟೊಂದೆಲ್ಲ ತರಬೇಕು ಅಂದ್ರೆ, ಇವ್ರು ಅವಾಗ ತುಂಬಾ ಸಪೋರ್ಟ್ ಮಾಡಿದ್ರು ಮರಿ ಹಾಕಿ, ಇದ್ರ ಮರಿಗಳನ್ನ ಚೆನ್ನಾಗಿ ಇವ್ರು ನೋಡ್ಕೊಂಡು ನಮಗೆ ಕಾಪಾಡ್ಕೊಟ್ರಲ್ಲ, ಆದ್ರಿಂದ ಅನ್ಬಿಟ್ಟು ಇವ್ರನ್ನ ಏಜ್ ಆದ್ರೂ ನಾವು ಯಾರಿಗೂ ಕೊಡಕ್ ಹೋಗಲ್ಲ, ನಾವೇ ಇಟ್ಕೊಂಡಿದೀವಿ ಸರ್, ನಾವೇ ಇಟ್ಕೊಂಡು ನೋಡ್ಕೊಂತ ಇದೀವಿ. ಅಕ್ಕ ತಂಗಿರ್ ಆಗ್ತಾರೆ ಸರ್ ಇವ್ರಿಬ್ರು. ಹೌದಾ? ಇದು ಬೀಗಲ್ ಸರ್, ಇದು ಕಸ್ಟಮರ್ದು ಬೋರ್ಡಿಂಗ್ ಬಂದಿದೆ, ಆದ್ರಿಂದ ನಾನು ಇಲ್ಲೇ ಬಿಟ್ಕೊಂಡಿದ್ದೀನಿ. ಅದು ಪ್ಲೇಫುಲ್ ಮನೆಗಿತ್ತು, ಅದು ಖುಷಿಯಾಗಿರುತ್ತಲ್ಲ ಅದರಿಂದ ಅಂತ. ಇದ್ರ ಜೊತೆ ಜಾಯಲ್ ಆಗಿರುತ್ತೆ ಅಂತ ಬಿಟ್ಟಿದ್ದೀರಾ? ಕೇಜಸ್ ಖಾಲಿ ಇತ್ತು ಅಂದ್ರೆ ಬೋರ್ಡಿಂಗ್ ಮಾಡ್ಕೊಡ್ತೀವಿ ಸರ್, ಕೇಜಸ್ ಖಾಲಿ ಇಲ್ಲ ಅಂದ್ರೆ ಬೋರ್ಡಿಂಗ್ ಆಗಲ್ಲ. ಕೆಲವು ಕಸ್ಟಮರ್ಸ್ ಪಾಪ ನಮ್ಮ ಹತ್ರನೇ ಮರಿ ತಗೊಂಡಿರ್ತಾರೆ, ಎಲ್ಲೋ 2 ದಿನ ಟ್ರಿಪ್ ಹೋಗ್ಬೇಕಾಗಿ ಬಂದೇ ಬರುತ್ತೆ, ಆದ್ರಿಂದ ಅವಾಗ ಇದು ಮಾಡ್ಬೇಕಾಗುತ್ತೆ. ಹೌದು ಸರ್, ನಮಗೆ ಜಾಕೋಬ್ ಆದ್ರೆ 45,000 ಕೊಟ್ ಮಾಡ್ತೀವಿ ಸರ್, ಲಾಸ್ಟ್ 40,000 ಬಂದ್ರೆ ಬಿಡ್ತೀವಿ ಅವ್ನಿಗೆ, ಇಲ್ಲ ಅಂದ್ರೆ ಅವನಂತೂ ಅವನು ಕೊಡಕ್ ಹೋಗಲ್ಲ. ಎಲ್ಲ ಕ್ಯಾಶ್ ಮೀಟಿಂಗ್ ಅಷ್ಟೇ, ಇದ ಕಡೆ 2 ಮೇಲೂ ಬಂದ್ರೆ ಒಂದು 15,000, ಒಂದು 18,000 ಚಾರ್ಜ್ ಮಾಡ್ತೀವಿ. ಬಟ್ ಬ್ಲಾಕ್ ಕಲರ್ ಮೇಲೆ ಇನ್ನ ಕೊಡ್ತಾ ಇಲ್ಲ ಅವ್ನಿಗೆ, ಇನ್ನ 10 ಮಂತ್ಸ್ ಅಲ್ವಾ ಮೆಚುರಿಟಿ ಮೀಟಿಂಗ್ ಅಂತ ಕೊಟ್ಟಿದೀವಿ ಈಗ ಲಾಸ್ಟ್ ವೀಕ್. ಅವ್ನು ಇನ್ನೊಂದು 3-4 ಮಂತ್ಸ್ ಹೋಗ್ಬೇಕು. ಬ್ರೀಡಿಂಗ್ ಅಲ್ಲಿ ಏನಂದ್ರೆ 14-15 ಮಂತ್ಸ್ ಹೋದ್ರೆ ಮೇಲೂ ಸ್ವಲ್ಪ ಚೆನ್ನಾಗುತ್ತೆ. ಈಗ ಲೋಯೆಸ್ಟ್ ಅಂದ್ರೆ 15,000 ಸ್ಟಾರ್ಟ್ ಆಗುತ್ತೆ, ಹೈಯೆಸ್ಟ್ ಅಂದ್ರೆ 50,000 ವರೆಗೂ ಇದೇನೆ ಸರ್. ಈಗ ಇದು ಪ್ಲೇ ಗ್ರೌಂಡ್ ಬರುತ್ತೆ ಸರ್ ನಾಯಿಗಳಿಗೆ, ಯಾಕಂದ್ರೆ ನಾಯಿಗಳಿಗೆ ಸನ್ಲೈಟ್ ಬೀಳ್ಬೇಕಾಗುತ್ತೆ, ಹೊರಡನೆ ಕೇಜ್ ಅಲ್ಲಿ ಇಟ್ಟು ಬ್ರೀಡಿಂಗ್ ಮಾಡಕ್ ಆಗಲ್ಲ ಯಾವ್ದೇ ನಾಯಿಗಳನ್ನಾಗ್ಲಿ. ಏನಾಗುತ್ತೆ ಅವಾಗ ಫ್ಯಾಟ್ ಜಾಸ್ತಿ ಆಗ್ತಾ ಹೋಗ್ತಾ ಹೋಗ್ತಾ ನಾಯಿಗಳು ತುಂಬಾ ದಪ್ಪ ಆಗ್ತಾ ಹೋಗುತ್ತೆ. ಕರೆಕ್ಟ್, ಆದ್ರಿಂದ ಏನಾಗುತ್ತೆ ಇಲ್ಲಿ ಬಿಟ್ಟಾಗ ಜಾಯ್ಫುಲ್ ಆಗಿ ಆಟಾಡ್ಕೊಂಡಿರ್ತಾರೆ, ಒಂದೊಂದು ಅವರ್ ಬಿಟ್ಬಿಡ್ತೀವಿ ಎಲ್ಲಾರು, ಬೆಳಿಗ್ಗೆ 1 ಅವರ್, ಈವ್ನಿಂಗ್ 1 ಅವರ್. ಅವ್ರಿಗೂ ಒಂಥರ ಮೈಂಡ್ ರಿಫ್ರೆಶ್ಮೆಂಟ್ ಆದಂಗ ಆಗುತ್ತೆ, ಹೊರಗಡೆ ಓಡಾಡಿ ಆರಾಮಾಗಿ ಇಲ್ಲಿ ಸುತ್ತ ನೋಡ್ಬೋದು ನೀವು, ಎಲ್ಲ ಗ್ರೀನರಿ ನೀರೋದು. ಹೌದು, ಯಾಕಂದ್ರೆ ಸಿಟಿಯಿಂದ ಆಚೆ ಇದೀವಿ. ಹೌದು, ಯಾರನ್ನ ಒಂದಿಬ್ರು ಬಿಡಿ ನೋಡುವ ಹೆಂಗೆ. ಇದೆಲ್ಲ ಫೀಮೇಲ್ಸ್ ಸರ್ ಬಿಟ್ಟಿರೋದು, ಮೇಲ್ಸ್ ಫೀಮೇಲ್ಸ್ ಜೊತೆಗೆ ಬಿಡಕ್ ಆಗಲ್ಲ. ಓಕೆ ಓಕೆ, ಅದರಿಂದ ಫೀಮೇಲ್ಸ್ ಒಂದ್ ಟೈಮ್ ಬಿಡ್ತೀವಿ, ಮೇಲ್ಸ್ ಒಂದ್ ಟೈಮ್ ಬಿಡ್ತೀವಿ, ಇನ್ನ ಫೀಮೇಲ್ಸ್ ಇದೆ ಒಳಗಡೆ. ಬಟ್ ಎಲ್ಲರೂ ಸೆಟ್ ಆಗಲ್ಲ, ಆಮೇಲೆ ಫ್ರೀಯಾಗಿ ಓಡಾಡ್ತಿರ್ಬೋದು ಅವರು. ಎಷ್ಟು ಫ್ರೆಂಡ್ಲಿ ಆಗಿದೆ, ನಾವ್ ಇಲ್ಲಿ ನಿಂತಿದೀವಿ ಅಂದ್ರೆ ದಯವಾಗೂ ನನಗಂತೂ ಫಸ್ಟ್ ಟೈಮ್ ನಾನು ಅನ್ಕೊಂಡಿರಲ್ಲ ಇಷ್ಟೊಂದು ನಾಯಿಗಳು ಒಟ್ಟಿಗೆ ಇದ್ರು ಏನ್ ಮಾಡಲ್ಲ ಅವು ಅಂತ. ತುಂಬಾ ಜಾಸ್ತಿ ಬಿಸಿಲೋದಾಗ ನಾಯಿಗೆ ಹೀಟ್ ಸ್ಟ್ರೋಕ್ ಅಂತ ಆಗುತ್ತೆ, ಹೀಟ್ ಸ್ಟ್ರೋಕ್ ಅಂತ ಕಾಯಿಲೆ ಬಂದ್ಬಿಡ್ತಂದ್ರೆ ನಾಯಿ ಉಳಿಸ್ಕೊಳೋದು ಕಷ್ಟ ಆಗ್ಬಿಡುತ್ತೆ. ಓಕೆ ಓಕೆ, ಆದ್ರಿಂದ ಹೀಟ್ ಸ್ಟ್ರೋಕ್ ಆಗಬಾರದು ಅನ್ನೋ ಕಾರಣಕ್ಕೋಸ್ಕರ ಈ ತರ ನೆರಳಲ್ಲಿ ಇದು ಮಾಡ್ಕೊಂಡಿರೋದು. ಸೈಫಾ ಬರ್ರಲ್ಲ, ತೆಗೆ ಉಲಿರಾಯ ಉಲಿರಾಯ ಬಂದಂಗೆ ಬರ್ತಾನೆ ಸೈಫಾ. ಒಪ್ಪ ಸೂಪರ್ ಉಲ್ಲಿ ಕೋಟ್ ಅಂತ ಕರಿತೀವಿ ನೋಡಿ, ಹೈಟ್ ನೋಡ್ಬೋದು ನೀವು, ನಾನು ನಿಂತ್ಕೊಂಡ್ರೆ ನನ್ನ ಹೈಟ್ ವರ್ಗು ನಿಂತ್ಕೊಂತ ನಾವು, ಅದೆಲ್ಲ ಆತರ ಹೇರ್ಸ್ ಬರ್ಬೇಕು ಅದು ಬಂದ್ರೆ ಸೂಪರ್ ಉಲ್ಲಿ. ಹೌದು ಸರ್, ಆಮೇಲೆ ಹೆಡ್ ಸೈಜ್ ನೋಡ್ಬೋದು, ಒಂದು ತುಂಬಾ ದೊಡ್ಡ ಹೆಡ್ ಸೈಜ್ ಒಂದು ನೋಡಿ, ಎಷ್ಟು ಫ್ರೆಂಡ್ಲಿ ಆಗಿ ಹಿಂಗೆಲ್ಲ ಮಾಡಿದ್ರು ಮಾಡಿಸ್ಕೊ. ಅವ್ನು ಏನು ಮಾಡಲ್ಲ ಸರ್, ಅವ್ನು ಯಾರಿಗೂ ಏನು ಮಾಡಲ್ಲ, ತುಂಬಾ ಖುಷಿಯಾಗಿರ್ತಾನೆ ಅವ್ನು ಎಲ್ಲರ ಹತ್ರ, ಪ್ಲೇಫುಲ್ ಆಗಿರ್ತಾನೆ ಅವ್ನು. ನಿಂತ್ಕೊಳೋದು ಅಂದ್ರೆ ಇನ್ನೂ ಇಷ್ಟ ಅವನಿಗೆ. ಏನ್ ನವೀನ, ನಿನ್ನ ಸುಧ ಬಂದ್ಬಿಡ್ತಾನಲ್ಲ ಅವನು. ಖುಷಿ ಸರ್ ಅವ್ನಿಗೆ ನಿಂತ್ಕೊಂಡ್ರೆ, ಖುಷಿ. ಯಾರ ತರ ಮಸಾಜ್ ಮಾಡ್ಬಿಟ್ಟು ಅಂದ್ರೆ ಆರಾಮಾಗಿ ನಿಂತ್ಕೊಂತಾನೆ. ನೈಸ್, ಸರ್. ಈಗ ಇಂಡಿಯಾಗ ಬಂದು ಇವನ ಸೈಟ್ ಇಲ್ಲಿ ಅವ್ರಿಗೆ ಇಂಪೋರ್ಟ್ ಯಾವ್ದು ಆಗಿಲ್ಲ, ಹೈಯೆಸ್ಟ್ ಸೈಟ್ ಇರೋದು ಅಂತ ಬಂದ್ರೆ ಇವನೇನೆ. ಅದು ಏನಪ್ಪ ರೆಕಾರ್ಡ್ ಅಲ್ಲಪ್ಪ, ನೀನು ಹೆಸರು ಕಾಸ್ಟ್ಲಿ ಅಂತ ಕೊಟ್ಟಿರೋದು ಇವನೇನೆ ಸರ್. ಇಲ್ಲಿವರೆಗೂ ಎಲ್ಲ ನಿಮ್ಗೆ ಇಂಪೋರ್ಟ್ಸ್ ಅಂತ ಶುರು ಆದ್ರೆ ನಿಮ್ಗೆ 3 ಲ್ಯಾಕ್ಸ್ ಎಲ್ಲ ತಂದ್ಬಿಡ್ಬೋದು, ಬಟ್ ಇವನ್ಗೆ ಇದೇ ತರ ನಮಗೆ ಬೇಕು ಅಂತ ಸರ್ಚ್ ಮಾಡ್ತಿದ್ದಾಗ ಅವ್ರು ಜಾಸ್ತಿ ಕೊಟ್ಟು ಮಾಡಿದ್ರು ನಮಗೆ ಬೇಕು ಅಂತ. ಇದಕ್ಕೆ ಸರಿ ಆಯ್ತು, ನಮಗೆ ನಾಯಿ ಇಷ್ಟ ಆಯ್ತಲ್ಲ, ಓಕೆ ಅನ್ಬಿಟ್ಟು ಕೊಟ್ಟು ತಗೊಂಡ್ಬಂದಿದ್ವಿ.
ಇವನು ಲಾಸ್ಟ್ ಫೆಬ್ರವರಿ ಇಂಪೋರ್ಟ್ ಈ ಮಂದ್ ಇಯರ್ ಫೆಬ್ರವರಿ ಇಂಪೋರ್ಟ್ ಮಾಡಿದ್ದು 2022 ಏನು ಮತ್ತೆ 23 ಫೆಬ್ರವರಿ ಬಂದ್ರೆ ಒನ್ ಇಯರ್ ಆಗುತ್ತೆ ಇವನ್ನ ಇಂಪೋರ್ಟ್ ಮಾಡಿ. ಫಿಮೇಲಿಗೆ ಮೂರ್ ಸರಿ ಅದನ್ನ ಬಿಟ್ಟರೆ ಒಂದೇ ಇದನ್ನ ಬಿಟ್ಟರೆ ಸೇಮ್ ತಂದೆ ತರ ಬರ್ತಂತ ಹೇಳ್ತಾರಲ್ಲ ಸರ್. ಕ್ರಾಸಿಂಗ್ ಅಂತ ಬಂದ್ರೆ ನಾವು 2 times ಅಷ್ಟೇ ಸರ್ ಮಾಡಿಸೋದು, ಒಂದೇ ನಾಯಿ ಎರಡೇ ಸತಿ ಮಾಡಿಸೋದು. ಆಮೇಲೆ ಮಿನಿಮಮ್ ಒಂದು ವಾರ ಗ್ಯಾಪ್ ಬೇಕಾಗುತ್ತೆ ಸರ್ ಮೇಲ್ಗೆ. ಈಗ 20 ಡಾಕ್ಟರ್ಸ್ ಏನ್ ಹೇಳ್ತಾರೆ 24 hours ಆದ್ಮೇಲೆ ಸ್ಪರ್ಮ್ ಪ್ರೊಡ್ಯೂಸ್ ಆಗುತ್ತೆ, ನೀವು ಮತ್ತೆ ಯೂಸ್ ಮಾಡಬಹುದು ಅಂತಾರೆ. ಕ್ವಾಲಿಟಿ ಸ್ಪರ್ಮ್ಸ್ ಬರಲ್ಲ ಸರ್ ನಿಮಗೆ. ಒಂದು ಫಿಮೇಲ್ ಇವತ್ತು ಯೂಸ್ ಮಾಡಿದ್ರೆ ನಾಡಿ ತಿರ್ಗ ಅದೇ ಫಿಮೇಲ್ ಯೂಸ್ ಮಾಡ್ತೀವಿ. ತಿರ್ಗ ಅದಾದ್ಮೇಲೆ ಮಿನಿಮಮ್ ಅವ್ನಿಗೆ 10 ದಿನ, ಒಂದ್ ವಾರದಿಂದ 10 ದಿನ ಗ್ಯಾಪ್ ಇಲ್ಲ, ನಾವು 50,000 ಕೊಟ್ಟರು ಸ್ಟಡ್ ಕೊಡಲ್ಲ ಸರ್ ಅವ್ನಿಗೆ. ಈಗ ಯಾವತ್ತೋ ಒಂದಿನ 50,000 ದುಡಿಬಹುದು ಸರ್ ಅವ್ನ ಹತ್ರ ಇದ್ರೆ. ಬಟ್ ಏನಂದ್ರೆ ಆ ತರ ಸ್ಪರ್ಮ್ ಪ್ರೊಡ್ಯೂಸಿಂಗ್ ತಿರ್ಗ ಬರಕ್ಕಾಗಲ್ಲ. ಇವರೇ ನನ್ನ ಈ ಫೀಲ್ಡ್ ಅಲ್ಲಿ ನಿಲ್ಲಿಸ್ಕೊಂಡಿದ್ದು ಇದ್ಮಾಡಿದ್ದು ಅಂತಂದ್ರೆ ಇವರೇನೆ ಮೇನ್. ನೋಡಿದ್ಮೇಲೆ ಇಲ್ಲ ತರಣ ಇವನ್ನ ಅಂತ ಹೇಳಿ ಇವ್ರು ಮುಂದಕ್ಕೆ ಬಂದ್ಮೇಲೆ ಇಬ್ರು ಸೇರ್ಕೊಂಡು ಇವ್ನು ತಗೊಂಡ್ಬಂದಿದ್ದು. ಏನೆಲ್ಲ ನಾಯಿಗಳು ನೋಡ್ತಿದ್ರ ನಂದು ಇವ್ರದೇ ಎಲ್ಲ ಟೋಟಲ್ ಇರೋ ಸಪೋರ್ಟಿಂಗೇ ಇರಲಿ ಯಾವಾಗ್ಲೂ. 6 ವರ್ಷದಿಂದ ಹಿಂಗೆ ಇದೀವಿ ಸರ್, 6 ಇಯರ್ಸಿಂದ. ಅವರು ನಾನು ಬ್ರೀಡಿಂಗ್ ಒಂದು 7 ಇಯರ್ಸ್ ಆಯಿತು, ಅವ್ರು ಬಂದು 12 ಇಯರ್ಸ್ ಪ್ಲಸ್ ಆಯಿತು. 2 ಇಯರ್ಸ್ ಅಲ್ಲೇ ನಮ್ದು ಅಸ್ಕೀಸ್ ಜಾಸ್ತಿ ಆಗಿ ಮಾರ್ಕೆಟ್ ಅಲ್ಲಿ ಹೆಸರು ಜಾಸ್ತಿ ಆಯ್ತು ಅಷ್ಟೇ, ಇನ್ನೇನಿಲ್ಲ. ಮತ್ತೆ ಇನ್ನ ಬೇರೆ ಬೇರೆ ಬ್ರೀಡ್ದು ಮತ್ತೆ ಪಪ್ಪಿಸ್ದಲ್ಲ ತೋರಿಸ್ತೀನಿ ಬನ್ನಿ ಸರ್. ಅದು ಇನ್ನೊಂದು ಕಡೆ ಇಟ್ಟಿದ್ದೀನಿ, ಏನಾದ್ರೆ ಒಂದೇ ಫಾರ್ಮ್ ಅಲ್ಲಿ ಎಲ್ಲರೂ ಮೇಂಟೈನ್ ಮಾಡೋಕ್ಕಾಗಲ್ಲ, ನಮಗೂ ಮೇಂಟೈನ್ ಮಾಡೋಕ್ಕಾಗಲ್ಲ, ಅವಕ್ಕೂ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಕೆಲವು ಕೆಲವು ಸಪ್ರೇಟ್ ಮಾಡಿದೀವಿ. ಈಗ ಇಲ್ಲಿ ಬಂದ್ರೆ 2 ಇಂಪೋರ್ಟು ಮತ್ತೆ 2 ಗಂಡು ಮತ್ತೆ ಮಿಕ್ಕಿದ ಫಿಮೇಲ್ಸ್ ಇಟ್ಟಿದ್ದೀವಿ. ಇನ್ನೊಂದು ಕೆನಲ್ ಹೋದ್ರೆ 1 male 4 5 female ಇದೆ ಅಸ್ಕಿ. ಅದ್ ಬಿಟ್ರೆ ಶಿಡ್ಜು 2 ಇಂಪೋರ್ಟ್ ಇದೆ ನನ್ನ ಹತ್ರ. ಮೇನ್ಲಿ ನಾವು ಮಾಡೋ ಶೋ ಕಾನ್ಸೆಪ್ಟ್ ಅಂದ್ರೆ ಶಿಡ್ಜು ಅಂತ ಮಾಡ್ತೀವಿ. ಶಿಡ್ಜುಲಿ ನಮಗೆ ನಂತರ 15,000 ಇಂದ ಪಪ್ಪಿ ಸ್ಟಾರ್ಟ್ ಆಗುತ್ತೆ. 15,000 ಇಂದ ಅಪ್ ಟು ಕಸ್ಟಮರ್ ಬಜೆಟ್ ಇಂಪೋರ್ಟ್ ಇಂಟು ಇಂಪೋರ್ಟ್ ಕಾಂಬಿನೇಷನ್ ಎಲ್ಲ ಮಾಡಿದಾಗ ನಿಮಗೆ 60,000 to 70,000 ಆ ತರ ಹೋಗುತ್ತೆ ಪ್ರೈಸಸ್, ಕಾಂಬಿನೇಷನ್ಸ್ ಮೇಲೆ ಹೋಗ್ತಾ ಹೋಗುತ್ತೆ. ಆಮೇಲೆ ಈಗ ಬಿಷಾನ್ ಪಪ್ಪಿಸ್ ಅಂತ ಇದೆ, ಅದು ಎಲ್ಲ ನಿಮಗೆ ತೋರಿಸ್ಕೊಡ್ತೀನಿ. ಅದಿನ್ನೊಂದು ಕೇಳೋಣ. ಈಗ ಇದರಲ್ಲಿ ಕ್ಲೀನಿಂಗ್ ನೋಡ್ತಾ ಇದ್ದೀರಾ ನೀವು? ಹೌದಾ. ಕ್ಲೀನಿಂಗ್ ಬಂದು ನಮಗೆ ಇಲ್ಲಿ ಮಿಷಿನ್ ಅಲ್ಲಿ ಈ ತರ ಯೂರಿನ್ಸ್ ಟಾಯ್ಲೆಟ್ ಎಲ್ಲ ಕಂಪ್ಲೀಟ್ ಆಗುತ್ತೆ. ಕೆಳಗಡೆ ಎಲ್ಲ ಟೈಲ್ಸ್ ಹಾಕೊಂಡಿದೀವಿ. ಟೈಲ್ಸ್ ಮೇಲ್ಗಡೆ ಇದು ಡಾಗ್ ಮ್ಯಾಟ್ ಅಂತಾನೆ ಬರುತ್ತೆ. ಡಾಗ್ ಮ್ಯಾಟ್ಸ್ ಮೇಲ್ಗಡೆ ಆದ್ರೆ ನಾಯಿಗಳು ಕಾಲ್ ಸಿಗಕೊಂಡಲ್ಲ, ಆಮೇಲೆ ಆರಾಮಾಗಿ ಮಲಿಕೊಂಬೋದು. ಕೆಲವರು ಬ್ರೀಡಿಂಗ್ ಮಾಡೋತಾರೆ ಏನ್ ಮಾಡ್ತಾರೆ, ಈ ಸ್ಟ್ಯಾಂಡರ್ಡ್ಸ್ ಮೇಂಟೈನ್ ಮಾಡಲ್ಲ, ಇದು ತಂದಿ ಹಾಕ್ಬಿಟ್ಟು ಅದ್ರ ಮೇಲೆ ಬಿಟ್ಟಾಗ ಅವಕ್ಕೆ ಹಿಂಸೆ ಆಗುತ್ತೆ ಮಲ್ಗಕ್ಕೆ. ಇವ್ ನೋಡಿ ಇವರೆಲ್ಲ, ಇವ್ಳು ನೋಡಿ ಎಷ್ಟು ಚೆನ್ನಾಗಿ ಮಲಗಿದಾಳೆ ಅಂತ. ಇವರ ಇದರ ಕಂಪ್ಲೀಟ್ ಸಿಸ್ಟಮ್ ಬೇಕು ಅಂತ ಈ ತರ ಮಾಡಿರೋದು. ಇದು ಚೆನ್ನೈಯಿಂದ ಮ್ಯಾಟ್ ತರಿಸ್ಕೊಂಡಿದ್ದು. ಓಕೆ. ಅಂದ್ರೆ ಅಷ್ಟು ಆಕ್ಟಿವ್ ಆಗಿ ಅಷ್ಟು ಕ್ಲೀನ್ ಆಗಿ ಇದಾವೆ ಅಂತ ಹೇಳಿದ್ರೆ ನಿಮ್ಮ ಮ್ಯಾನೇಜ್ಮೆಂಟ್ ಚೆನ್ನಾಗಿದ್ದಾಗಲೇ ಅವು ಚೆನ್ನಾಗಿರೋದು ಸಾಧ್ಯ. ಈಗ ನಿಮ್ ಜೊತೆ ನಿಮ್ ಟೀಮ್ ಇಲ್ಲಿ ಇರ್ತಾರಲ್ಲ, ಅವ್ರಿಗೊಂದು ಸ್ಪೆಷಲ್ ಥ್ಯಾಂಕ್ಸ್ ಹೇಳ್ಬೇಕು. ಹೊರಗಡೆ ಎಲ್ಲೂ ಹೋಗಲ್ಲ ಸರ್, 24x7 ಇಲ್ಲೇ ಇರಬೇಕು ಅವರು. ಹೌದು. ಯಾಕೆಂದ್ರೆ ಇದೊಂದು ಸ್ವಲ್ಪ ಏನೋ ಹೀಟ್ ಜಾಸ್ತಿ ಆಯ್ತು ಅಂದ್ರೆ ನಾಯಿಗಳಿಗೆ ಈ ತರ ನಿಧಾನಕ್ಕೆ ಇದರಲ್ಲಿ ಸ್ಪ್ರೇ ಮಾಡ್ಕೊಂಡ್ರೆ ಒಂಚೂರು ವೆದರ್ ತಣ್ಣಗಾದಂಗ ಆಗುತ್ತಲ್ಲ, ಫ್ಯಾನ್ಸ್ ಆನ್ ಆಗಿ ಇರುತ್ತಲ್ಲ ಯಾವಾಗ ಕೋಲ್ಡ್ ಆದಂಗ ಆಗುತ್ತೆ. ಇದಾದಂಗ ಆಗುತ್ತೆ, ಸ್ನೋ ಬಿದ್ದಂಗ ಆಗುತ್ತೆ, ಆರಾಮಾಗಿ ಸರಿ ಹೋಗ್ತಾರೆ ಅವರು ಸರ್. ಜಾಸ್ತಿ ಏನಿಲ್ಲ, ಬೆಂಗಳೂರು ವೆದರ್ ಗೆ ನಮ್ ಕರ್ನಾಟಕ ವೆದರ್ ಗೆಲ್ಲ ಆರಾಮ್ಸೆ ಅಡ್ಜಸ್ಟ್ ಆಗುತ್ತೆ ಸರ್. ಬಟ್ ತೀರಾ ಬಿಸಿಲಲ್ಲಿ ಯಾವ್ದೇ ನಾಗಿಟ್ರು ಒಣಗೆ ಒಣಗುತ್ತಲ್ಲ ಸರ್. ಸರ್, ಇದೆಲ್ಲ ಈಗ 20 days ಬರ್ನ್ ಪಪ್ಪಿಸು ನೋಡಿದ್ನಲ್ಲ ಜಾಕೋಬ್, ಅದ್ರ ಮಗಳು ಇಂಟು ನಂದು ಇನ್ನೊಂದು ಓರಿಯನ್ ಅಂತ ಕಂಡಿದೆ. ಅದ್ರ ಮಗಳು 20 days ಸೈಜ್ ಎಲ್ಲ ಹೇಗಿದೆ, ಕೋಟ್ ಎಲ್ಲ ಹೇಗಿರುತ್ತೆ ನಿಮ್ಗೆ ನೋಡ್ಬೋದು. 2 female ಇದೆ, 1 male ಇದೆ. ಇದು ಬುಕಿಂಗ್ಸ್ ಇದೆ ಸರ್. 30 days ವರೆಗೂ ತಾಯಿ ಜೊತೆನೆ ಇರ್ಬೇಕು ಸರ್, ಮರಿಗಳ ಜೊತೆನೆ ತಾಯಿ ಇರ್ಲೇಬೇಕು. ಮತ್ತೆ ಇಲ್ಲಿ ನೀವು ಲೈಟ್ ನೋಡ್ತಾ ಇದ್ರಲ್ಲ, ಈ ತರ ಲೈಟ್ ಹಾಕೊಂಡು ಇರ್ಬೇಕು. ಏನಕ್ಕೆ ಅಂದ್ರೆ ಮರಿಗೆ ಕಾವು ಬೇಕಾಗುತ್ತೆ. ಆಮೇಲೆ ಫಿಮೇಲ್ಸ್ ಕನ್ಸೀವ್ ಆಗಿ 30 days ಇಂದಾನೆ ಕ್ಯಾಲ್ಸಿಯಮ್ಸ್, ವಿಟಮಿನ್ಸ್, ಐರನ್ ಸಿರಪ್ ಕಂಪಲ್ಸರಿ ಆಗಿ ಇರ್ಲೇಬೇಕಾಗುತ್ತೆ. ಕಂಪಲ್ಸರಿ ಕೊಟ್ಟಾಗ್ಲೇನೆ ಒಳಗಡೆ ಅದಕ್ಕೂ ಮರಿಗೂ ಗ್ರೋತ್ ಆಗುತ್ತೆ, ತಾಯಿನೂ ಸ್ವಲ್ಪ ಹೆಲ್ತಿ ಆಗಿರುತ್ತೆ. ಇಲ್ಲಾಂದ್ರೆ ತಾಯಿ ಹೆಲ್ತಿ ಆಗಿರಕ್ ಆಗಲ್ಲ ತುಂಬಾ. ಆಮೇಲೆ ಮರಿ ಹಾಕ್ಬೇಕಾದ್ರೆ ತುಂಬಾ ಪ್ರಾಬ್ಲಮ್ಸ್ ಬರುತ್ತೆ. ನಿಮ್ ಯಾವ್ದೇ ನಾಯಿಗಾಗ್ಲಿ ಊಟದ ಜೊತೆಗೆ ಬರೀ ಚಿಕನ್ ರೈಸ್ ಕೊಟ್ಟು ಮೇಂಟೈನ್ ಮಾಡ್ತೀನಿ ಅನ್ನಕ್ಕಾಗಲ್ಲ. ಡ್ರೈ ಫುಡ್ ಕೊಡ್ಲೇಬೇಕು, ಕ್ಯಾಲ್ಸಿಯಂ, ವಿಟಮಿನ್ಸ್, ಸಪ್ಲಿಮೆಂಟ್ಸ್ ಎಲ್ಲ ಟೈಮ್ ಟು ಟೈಮ್ ಕೊಡ್ಲೇಬೇಕು. ಕೊಟ್ಟಾಗ್ಲೇನೆ ತಾಯಿ ಆರೋಗ್ಯವಾಗಿ ಮರಿ ಹಾಕಕ್ಕಾಗದು. ನಾಲ್ಕು ಮರಿ ಹಾಕಿದೆ, ಒಂದ್ ಮರಿ ಇವತ್ತು ಬುಕಿಂಗ್ ಆಯ್ತು. ಇನ್ನ 3 puppies ಇದೆ ಇದರಲ್ಲಿ. ಜಾಕೋಬ್ ಕೆಂಚಣ್ಣಂದು ನಾವು ಸೇಮ್ ಅವನ್ ತರನೇ ಬರ್ತಾರೆ. ಮರಿಗಳು ಮುಟ್ಟಿದ್ರೆ ಅಮ್ಮ ಏನು ಮಾಡಲ್ಲ, ಏನು ಮಾಡಲ್ಲ. ಅಷ್ಟು ಫ್ರೆಂಡ್ಲಿ ಇರುತ್ತೆ, ಫ್ರೆಂಡ್ಲಿ ಇದ್ದಾಳೆ ಅವಳು, ಫ್ರೆಂಡ್ ಇದ್ದಾಳೆ ಎಲ್ಲ ನಾಯಿ ಫ್ರೆಂಡ್ಲಿ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಬಟ್ ಇವಳು ಫ್ರೆಂಡ್ಲಿ ಇದ್ದಾಳೆ. ಶೋರ ಮುಟ್ಬೋದಾ? ಮುಟ್ಬೋದು ಸರ್, ಖಂಡಿತ ನಾನು ಗ್ಯಾರಂಟಿ ಕೊಡ್ತೀನಿ ಮುಟ್ಟಿ ಸರ್, ಅದರಲ್ಲೇನಿಲ್ಲ. ಬನ್ನಿ ಇಲ್ಲಿ. ವಾವ್, ಎಷ್ಟು ಕ್ಯೂಟ್ ಆಗಿದೆ ನೋಡಿ ಇಲ್ಲಿ. ಬ್ಲೂ ಐಸ್ ಅಂದ್ರೆ ಇದೆಲ್ಲ ನೀವು ಹೇಳ್ತಿರೋದು ಆ ಶೇಡ್? ಹೌದು. ಸೂಪರ್. ಎಷ್ಟು ದಿನದ ಅಂದ್ರೆ ಇದು ಮರಿ ಸರ್? 26 days ಸರ್. ಇವತ್ತಿಗೆ 26 days ಆಗಿದೆ ನಿಮ್ಗೆ ನೋಡಿ. ಈ ಮರಿ ಬಂದು ಕೋಟಿಂಗ್ ನೋಡಿ ನಿಮ್ಗೆ. ವಾವ್, ಕೋಟಿಂಗ್ ಎಲ್ಲ ಕಾಣುತ್ತೆ ನಿಮ್ಗೆ ಇದರಲ್ಲೇನೆ. ಓ, ಹೇಗಿದೆ ಅಂತ ಇದು ಕಾಣುತ್ತಿದೆ. ಸೋ ಕ್ಯೂಟ್. ನೀವೆಲ್ಲ ನೋಡಿದ್ರು ನಮ್ದು ಅದೊಂದು ಯೂನಿಟ್, ಆದ್ರೆ
ಇದೊಂದು ಯೂನಿಟ್ ಆಗುತ್ತೆ. ಇದು ಬಂದು ನೋಡ್ಬೋದು ನೀವು ಕಂಪ್ಲೀಟ್ಲಿ ನೇಚರ್ ಸೆಂಟರ್ ಅಲ್ಲಿ ಇರೋದು ಇದನ್ನ. ಯಾಕಂದ್ರೆ ನಾಯಿಗಳಿಗೆ ಅದೇ ತರ ಟೆಂಪರೇಚರ್ ಅಲ್ಲಿ ಮೇಂಟೈನ್ ಆಗುತ್ತೆ ಸರ್. ಕರೆಕ್ಟ್, ತುಂಬಾ ಹೀಟ್ ಆಗೋದು ಒಂದು ಟೈಮಲ್ಲಿ, ತುಂಬಾ ಕೋಲ್ಡ್ ಆಗೋದು ಆ ತರ ಇರಲ್ಲ. ಇದು ಕಂಪ್ಲೀಟ್ ತೋಟ ಬರುತ್ತೆ. ಇಲ್ಲಿ ಬಂದು ನಮ್ಗೆ ಜಾಸ್ತಿ ಲಿಟರ್ಗಳು ಜಾಸ್ತಿ ಇಲ್ಲಿ ಮಾಡ್ತೀವಿ ಸರ್. ಮರಿಗಳು ಹಾಕ್ಸೋದೇ ಆಗಲಿ, ಇಲ್ಲಿ ಇಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ತೀವಿ. ಇಲ್ಲಿ ಬಂದು ನಿಮಗೆ ಶಿಟ್ ಜೂಸು ಮತ್ತೆ ಅಸ್ಕೀಸ್ ಇದೆ, ಮತ್ತೆ ಮರಿಗಳಿದೆ ಪಪ್ಪಿಸು, ತೋರಿಸ್ತೀನಿ ಬನ್ನಿ ಹೇಗಿರುತ್ತೆ ಅಂತ. ಬನ್ನಿ ನೋಡೋಣ. ಇದು ಪಪ್ಪೀಸ್ ವರ್ಲ್ಡ್, ಇಲ್ಲಿರೋದೆಲ್ಲ ಬರೀ ಪಪ್ಪೀಸ್. ಇಲ್ಲಿ ನೋಡಿ ಏನ್ ಸಕ್ಕದಾಗಿದಾವೆ ಎಲ್ಲ ಪಪ್ಪೀಸ್. ಬಂದು ಗ್ಲೋಯಸ್ ಇದೆ ಸರ್. ಇದು ಅರೌಂಡ್ 37 ಡೇಸ್ ಆಗಿದೆ. ಸೂಪರ್. ಒಂದು 4-5 ಡೇಸ್ ಅಲ್ಲಿ ವ್ಯಾಕ್ಸಿನ್, ಈ ವ್ಯಾಕ್ಸಿನ್ ಆಗುತ್ತೆ ನಾಳೆ ನಾಡಿದಲ್ಲಿ. ಆಮೇಲೆ 4-5 ಡೇಸ್ ಮೇಲೆ ಕಸ್ಟಮರ್ಸ್ ಕೊಡ್ಬೋದು. ಬಟ್ ವಿತೌಟ್ ವ್ಯಾಕ್ಸಿನೇಷನ್ ಆಗದೇ ಇಲ್ಲ ಸರ್. ಕೊಡಲ್ಲ ನಾವು, ಮರಿ ಕೊಡಲ್ಲ. ಓಕೆ, ಅಲ್ಲ ಓಪನ್ ಆಗಿ ನಾವು ಯಾರಾದ್ರೂ ಮುಟ್ಟಿದ್ರೆ ಏನು ಪ್ರಾಬ್ಲಮ್ ಇಲ್ವಾ ಸರ್? ಅಂದ್ರೆ ಬೇರೆ ಮರಿ ಮುಟ್ಟಿ ಇಲ್ಲಿ ಮರಿ ಮುಟ್ಟಬಾರದು ಅಂತ ಹೇಳ್ತೀವಿ. ಹ್ಯಾಂಡ್ ವಾಶ್ ಮಾಡ್ಕೊಂಡು, ಯಾಕೆಂದ್ರೆ ಪಪ್ಪೀಸ್ ಅಲ್ಲಿ ಒಂದು ಕಾಯಿಲೆ ಬರುತ್ತೆ, ಪಾರ್ವೋ ಅಂತ ಅಂದ್ಬಿಟ್ಟು. ಆ ಕಾಯಿಲೆ ಬಂತಂದ್ರೆ ನಾವು 90% ಮರಿ ಉಳಿಸ್ಕೊಳಕ್ ಆಗಲ್ಲ. ಓಕೆ, ಏನೇ ಆದ್ರೂ ವ್ಯಾಕ್ಸಿನ್ಸ್ ಆಗ್ಬಿಟ್ರೆ ಅದೊಂದು ಧೈರ್ಯ. ಹೌದು, ಏನು ಆಗಲ್ಲ ಅಂತ. ನೀವು ನೋಡಬಹುದು, ಒಂದು ಐಸ್ ನೋಡಬಹುದು, ಬ್ಲೂ ಐಸ್ ಇದಾನೆ. ಬೋನಿಂಗ್ ಸೈಜ್ ಆಗ್ಲಿ, ಕಾಲ್ ದಪ್ಪ ಆಗ್ಲಿ, ನಿಮಗೆ ಮರಿ ಎತ್ತಿದ್ರೆ 2.5-3 ಕೆಜಿ ಮೇಲೆ ಇದಾನೆ. ಅವನು ಸ್ಟ್ರೆಂತ್ ಗೊತ್ತಾಗ್ತಾ ಇದೆ, 2.5-3 ಕೆಜಿ ಮೇಲೆ ಇದಾನೆ. ಹಲೋ, ಹಲೋ ಸರ್, ನೀವು ಮರಿ ಕೊಡಕ್ಕಿಂತ ಮುಂಚೆ ಏನೇನು ಮಾಡಿ ಕೊಡ್ತೀರಿ ಸರ್? ಫಸ್ಟು 15 ಡೇಸ್ಗೆ ನಾವು ಡಿವರ್ಮಿಂಗ್ ಮಾಡ್ತೀವಿ, ಜಂತುಳಿಂದ ಹಾಕೊಂತೀವಿ ಸರ್. ತಿರ್ಗಿ ಅದಾದ್ಮೇಲೆ 30 ಡೇಸ್ಗೆ ಇನ್ನೊಂದ್ಸತಿ ಜಂತುಳಿಂದ ಹಾಕೊಂತೀವಿ. ಯಾಕಂದ್ರೆ ವರಮ್ಸ್ ಏನಿದ್ರು ಮರಿ ಇಂಜೆಕ್ಟ್ ಮಾಡಬಾರ್ದು, ಎಫೆಕ್ಟ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ. ತಿರ್ಗಿ ಆಮೇಲೆ 40 ಡೇಸ್ಗೆಲ್ಲ ಸೆಕೆಂಡ್ ವ್ಯಾಕ್ಸಿನ್ ರಿಟರ್ನ್ ಮಾಡ್ಕೊತೀವಿ. ಏನು DHPP ಅಂತ ಬಂದು ಸೆಕೆಂಡ್ ವ್ಯಾಕ್ಸಿನ್, ಫಸ್ಟ್ ವ್ಯಾಕ್ಸಿನ್ ಬಂದು ಪಪ್ಪಿ ಜಸ್ಟ್ ಬೂಸ್ಟರ್ ಇರುತ್ತೆ ಅದು. ಅದರಿಂದ ಏನು ಉಪಯೋಗ ಬರಲ್ಲ. DHPP ಡೈರೆಕ್ಟ್ ಆಗಿ ಮಾಡ್ಕೊಂಡಾಗ ಮರಿಗೆ ಪಾರ್ವ ಕಾಯಿಲೆ ತುಂಬಾ 90% ರೆಡ್ಯೂಸ್ ಆಗ್ಬಿಡುತ್ತೆ. ಆಮೇಲೆ ವ್ಯಾಕ್ಸಿನ್ ಆಗಿ 2-3 ಡೇಸ್ ನಾವೇ ಇಟ್ಕೊಂತೀವಿ. ಇಟ್ಕೊಂಡು ಆಮೇಲೆ ಕಸ್ಟಮರ್ ಕೊಡ್ತೀವಿ. ಯಾಕೆಂದ್ರೆ ವ್ಯಾಕ್ಸಿನ್ ಆಗಿ ಜಾಗದಲ್ಲಿ ನಾಯಿ ಅಡ್ಜಸ್ಟ್ ಆಯ್ತು, ವ್ಯಾಕ್ಸಿನ್ ಸ್ವಲ್ಪ ಇದಾಗುತ್ತೆ. ಅದರಿಂದ ಅದಕ್ಕೋಸ್ಕರ ಈಗ ನೋಡಬಹುದು, ಈ ಮರಿ ಬಂದು ಕೇರಳಗೆ ರಿಸರ್ವ್ ಆಗಿದೆ. ಇದು ಆಲ್ರೆಡಿ ಬುಕಿಂಗ್ ಆಗಿದೆ. ಇದು ನಿನ್ನೆ ಬುಕಿಂಗ್ ಆಯ್ತು ಇದು ಕೇರಳಗೆ. ಬೈ ಬೈ ಟು ಕೇರಳ. ಅಷ್ಟಕ್ಕೆ ಸರ್, ಇದು 60,000 ಸೇಲ್ ಆಯ್ತು ಸರ್. ಇದು ಓ ಮೈ ಕೇರಳಗೆ. ಹೌದು ಸರ್, ಎಲ್ಲ ವಿತ್ ಪೇಪರ್ ಇದೆ, ರೆಡ್ ಬರಲ್ಲ. ಇದು ಕಂಪ್ಲೀಟ್ ಕಾಪರ್. ಯಾರು ಇದಕ್ಕೆ ಫಾದರ್ ಇದ್ದಾರೆ ಸರ್, ತೋರಿಸ್ತೀನಿ. ತಂದೆ ತಾಯಿ ಎಲ್ಲ ಹೊರಡೋ ಇದ್ದಾರೆ, ಪೇರೆಂಟ್ಸ್ ಹೊರಗಡೆ ಇದ್ದಾರೆ ಅಂತ ನೋಡ. ಇದು ಅದಾದ್ರೆ ಇದು ಗ್ರೇ ಕಲರ್ ಬರುತ್ತೆ ಪಪ್ಪೀಸ್. ನಿಮ್ಗೆ ತಾಯಿ ಈ ಕಲರ್ ಬರ್ತಾಳೆ, ಸಖತ್ ಇದೆ ಅಲ್ಲ. ಇದರಲ್ಲಿ ಒಂದ್ ಮೇಲ್ ಒಂದ್ ಫೀಮೇಲ್ ಸಿಗುತ್ತೆ. ಇದು ಮೇಲ್ ಬರುತ್ತೆ, ಅದು ಫೀಮೇಲ್ ಬರುತ್ತೆ. ಎರಡು ಬ್ಲೂ ಐಸ್ ಇದೆ ಮರಿಗಳು. ಹೌದು. ಹಲೋ ಹೇಳಿ ಮಸಾಲ ಚಾಯ್ ಮೀಡಿಯಾ ಟೀಮ್ ಅವ್ರಿಗೆ ಮತ್ತೆ ಫಾಲೋವರ್ಸ್ಗೆ ಹಾಯ್ ಹೇಳಿ. ಹಲೋ, ನನಗೆ ಹಂಗೆ ಅನಿಸ್ತಾ ಇದೆ. ಜೊತೆಗೆ ಮೀಸೆ ನೋಡಿ ಏನು ಚೆನ್ನಾಗಿ ಬಂದಿದ್ದಾವೆ. ಅಲ್ಲ ಅಲ್ಲ ಅಲ್ಲ, ಮೀಸೆ ಮರಿಗೆ ಮೀಸೆ ಬಂದ್ಬಿಟ್ಟಿದೆಯಲ್ಲಪ್ಪ. ಏನ್ ಒಂಥರ ಸಾಫ್ಟಿ ಸಾಫ್ಟಿ, ಎಷ್ಟು ಸಖತ್ತಾಗಿದೆ ಗೊತ್ತಾ? ಬ್ಲ್ಯಾಂಕೆಟ್ ಒದ್ಕೊಂತೀವಲ್ಲ ನಾವು, ಅದನ್ನ ಮುಟ್ಟಂಗೆ ಆಗ್ತಾ ಇದೆ ನನಗೆ, ಸಖತ್ ಇದೆ. ಬಿಷಾನ್ ಪಪ್ಪೀಸ್ ಅಂತ, ಇದು ಬಿಷಾನ್ ಪ್ರೈಸ್ ಅಂತ ಬರುತ್ತೆ. ಆ ಮರಿಗಳಿದು ಎಷ್ಟು ದಿನದ ಮರಿ ಸರ್? ಏನಿದೆ ಈಗ 34 ಡೇಸ್ ಸರ್ ಇವ್ರಿಗೆ. 34 ಡೇಸ್ ಸರ್. ಹೌದು ಸರ್. ಇದು ಬೆಳಿಗ್ಗೆ ಹೊತ್ತು ಸನ್ ಬಾತಿಂಗ್ ಕೊಡ್ತೀವಿ ಸರ್ ಮರಿಗಳಿಗೆ. ಎಳೆ ಬಿಸಿಲು ಬರುತ್ತಲ್ಲ, ಆ ಬಿಸಿಲಿಗೆ ಅಂತನ್ಬಿಟ್ಟು ಇಲ್ಲಿ ಮ್ಯಾಟ್ ಮೇಲೆ ಬಿಡ್ತೀವಿ ಡೈಲಿ. 15 ಡೇಸ್ ಆದ್ಮೇಲಿಂದ ಸನ್ ಬಾತಿಂಗ್ ಡೈಲಿ ಕೊಡ್ತಾ ಹೋಗ್ತೀವಿ ಮರಿಗೆ. ಅದೊಂದು ಇಮ್ಯುನಿಟಿ ಬೂಸ್ಟರ್ ತರ ಆಗುತ್ತೆ. ಈಗ ನಮ್ಗೆ ವಿಟಮಿನ್ ಸಿಗುತ್ತೆ ಅನ್ಬಿಟ್ಟು ಈ ಬ್ರೀಡ್ ಅಲ್ಲಿ ಬಂದು ಪ್ಯೂರ್ ವೈಟ್ ಅಂದೆ ಸರ್ ನಿಮಗೆ ಬರೋದು. ಮಿಲ್ಕಿ ವೈಟ್ ಇದು, ಸಖತ್ ಇದೆ. ಇದು ಬಂದು ಇವೆಲ್ಲ ಚೈನಾ ಇಂಪೋರ್ಟ್ಸ್ ಸರ್. ಇದೆಲ್ಲ ಮುಂಚೆ ಚೈನೀಸ್ ಇಂದ ಚೈನಾ ಇಂಪೋರ್ಟ್ಸ್ ಆಗೋದಲ್ಲ, ಆಗ ಬಂದಿದ್ವಿ ಇವ್ರ ಪೇರೆಂಟ್ಸ್ ಎಲ್ಲ. ಈಗ ಕಂಪ್ಲೀಟ್ಲಿ ಚೈನಾ ಇಂದ ಏನು ಬರ್ತಾ ಇಲ್ವಲ್ಲ, ಅದರಿಂದ ಏನಿದ್ರು ಬ್ರಿಡ್ ಇನ್ ಇಂಡಿಯಾ ಆಗ್ತಿರೋದು ಅಷ್ಟೇನೆ. ಇದು ಇದು ನಾವು ಮುಂಚೆ ಎಲ್ಲ ತಗೊಂಡಾಗ 90,000-1,00,000 ವರೆಗೂ ಇತ್ತು ಒಂದೊಂದು ಪಪ್ಪಿ. ಇದು ಈಗ ಸ್ವಲ್ಪ ಮಾರ್ಕೆಟ್ ಡೌನ್ ಆಗಿಂದ 40-50 ಡಿಪೆಂಡ್ಸ್ ಪಪ್ಪೀಸ್ ಆ ಥರ ಹೋಗುತ್ತೆ. ಓಕೆ ಸರ್, ಇದರಲ್ಲಿ ಸಿಡ್ಜು ಬಿಟ್ಟು ನಮ್ಗೆ ಇನ್ನೊಂದು ಥರ ಬ್ರೀಡ್ ಬೇಕು ಅಂತ ಕೇಳೋರಿಗೆ ಮಾತ್ರ ಈ ಬ್ರೀಡ್ ಆಗುತ್ತೆ ಸರ್. ನಮ್ಮ ಹತ್ರ ರೆಗ್ಯುಲರ್ ಆಗಿ ಇದನ್ನ ಬ್ರೀಡ್ ಮಾಡಲ್ಲ ನಾವು. ಎರಡು ಫಿಮೇಲ್ಸ್ ಇದೆ, ಎರಡು ಒಟ್ಟಿಗೆ ಮರಿಯಾಕಿತ್ತು. ಒಂದೇ ದಿನ ಒಂದೇ ಟೈಮಿಗೆ ಮರಿಯಾಕಕ್ಕೆ ಶುರು ಮಾಡಿದ್ರು ಇಬ್ಬರು. ಅಂದ್ರೆ ಕರೆಕ್ಟ್ ಆಗಿ 34 ದಿನದ ಮುಂಚೆ ರಾತ್ರಿ 1:30 ಇದ್ರಮ್ಮನು ಇದ್ರಮ್ಮನು ಎರಡು ಅಮ್ಮನು ಒಟ್ಟಿಗೆ ಮರಿಯಾಕಕ್ಕೆ ಶುರು ಮಾಡಿದ್ವು. ಓಕೆ, ಅಂದ್ರೆ ಎರಡು ಮಿಕ್ಸ್ ಆಗಿದೆ. ಎರಡು ಬ್ಯಾಚ್ ಮರಿ ಮಿಕ್ಸ್ ಆಗಿದೆ ಸರ್. ಇಬ್ರದ್ದು ಅಕ್ಕ ತಾಯಿ ಬಂದು ಅಕ್ಕ ತಂಗಿರ್ ಬರ್ತಾರೆ, ಅವ್ರನ್ನ ಮರಿಯಿಂದ ನಾನು ಸಾಕೊಂಡಿದ್ದೆ. ಇದು ಸೆಕೆಂಡ್ ಬರುತ್ತೆ, ಬಟ್ ಫರ್ ಏನಾಗುತ್ತೆ, ಇದು ರಫ್ ಫರ್ ಬರುತ್ತೆ ನಿಮ್ಗೆ. ಓಕೆ, ಇದು ಕೂದಲು ಸಿಡ್ಜು ತರ ಕರ್ಲಿ ಇಯರ್ಸ್ ಬರುತ್ತೆ. ನೀವು ಇದೆಲ್ಲ ನೋಡಬಹುದು, ಇಲ್ಲೆಲ್ಲ ಕಾಲಲ್ಲೆಲ್ಲ ನೋಡಿ, ಇಲ್ಲಿ ಎಲ್ಲ ಕಂಪ್ಲೀಟ್ ಕರ್ಲಿ ಇಯರ್ಸ್. ನಿಮ್ಗೆ ಮುಟ್ಟಿದ್ರು ಫೀಲ್ ಆಗುತ್ತೆ ಇದು. ಕರೆಕ್ಟ್, ಇದಾವ ಇಲ್ವಾ ಅನ್ನೋ ಸಾಕ್ಬೇಕು ಅಂತ ಕೇಳ್ತಾರಲ್ಲ ಸರ್, ಸೌಂಡ್ ಇಲ್ದಂಗೆ. ಸಿಡ್ಸು ಬಿಟ್ಟು ಬೇರೆ ಯಾರು ನೋಡ್ತಾ ಇದ್ದವ್ರಿಗೆ ಬಿಷಾನ್ ಪ್ರೈಸ್ ಹೋಗುತ್ತೆ ಸರ್. ಮೈ ಗುಡ್ನೆಸ್, ಹೆಂಗೆ ಇದೆಲ್ಲ ಪ್ರೈಸಿಂಗ್ ಸರ್? ಇದೆಲ್ಲ ಈಗ ಬಂದು 40,000 ಅಬೋ ನಡೀತಾ ಇದೆ ಸರ್. ಡೈರೆಕ್ಟ್ ಪಪ್ಪೀಸ್ ತಗೊಂಡು ಹೋಗ್ಬೋದಲ್ಲ. ಓಕೆ,
ಸರ್ ಇದು ಮೇಲಿಗೆ ಒಂದು ಪ್ರೈಸ್ ಫೀಮೇಲಿಗೆ ಒಂದು ಪ್ರೈಸ್ ಅಂತ ಇಲ್ಲ ಸರ್ ಹೌದು ಸರ್ ಎಲ್ಲ ಬ್ರೀಡಲ್ಲೂ ಅದೇ ಥರನೇ ಹೋಗುತ್ತೆ ನಿಮಗೆ ಏನಂದ್ರೆ ಮೇಲ್ಗೆ ಹೋದ್ರೆ ಒಂದು ಈಗ 40,000 ಹೇಳಿದ್ರೆ ಫೀಮೇಲ್ಗೆ ಒಂದು 2,000 ಕಮ್ಮಿ ಇರುತ್ತೆ 38,000 ಇರುತ್ತೆ ಹೌದು ಕಸ್ಟಮರ್ಸ್ ಪ್ರಿಫರ್ ಮಾಡೋದು ಈಗ ಮನೆ ಕಸ್ಟಮರ್ಸ್ ಎಲ್ಲ ಮೇಲೆ ಪ್ರಿಫರ್ ಮಾಡ್ತಾರಲ್ಲ ಅದರಿಂದಾಗಿ ಮೇಲು ಅಂತ ಹೇಳ್ತಾರೆ ನಾವು ಬ್ರೀಡರ್ಸ್ ಅವರಾದ್ರೆ ಫೀಮೇಲ್ ಹೋಗ್ತಾರೆ ನಾವು ಎಲ್ಲ ಫೀಮೇಲ್ ಹೇಳ್ತೀವಿ ಏನಕ್ಕೆ ಅಂದ್ರೆ ಮನೆಯಲ್ಲಿ ಮೇಲ್ಗಿಂತ ಫೀಮೇಲ್ ತುಂಬಾ ಆಕ್ಟಿವ್ಸ್ ಆಗಿರುತ್ತೆ ಮನೆಯಲ್ಲಿ ಮನೆಗಳಲ್ಲಿ ನಾವು ಅದನ್ನ ಎಲ್ಲರಿಗೂ ಫೀಮೇಲ್ ತಗೊಂಡ್ರೆ ನೀವು ಬ್ರೀಡ್ ಮಾಡಿಸಿದ್ರು ಪರವಾಗಿಲ್ಲ ಫೀಮೇಲ್ ಸಾಕಿ ಅಂತ ಹೇಳ್ತೀವಿ ಸ್ವಲ್ಪ ಹೇಳಿದ್ ಕೇಳೋದಾಗ್ಲಿ ಎಲ್ಲ ಫೀಮೇಲ್ಸ್ಗೆ ಸ್ವಲ್ಪ ಬುದ್ಧಿ ಜಾಸ್ತಿ ನಾಯಿಗಳಲ್ಲಿ ನೈಸ್ ಮತ್ತೆ ಇನ್ನೊಂದು ಹೊಂದ್ಕೊಳ್ಳೋದು ಚೆನ್ನಾಗಿರೋದು ಒಂಥರ ಒಳ್ಳೆ ಬಾಂಡೇಜ್ ಆಗಿರೋದು ಹೆನ್ ಪಪ್ಪೀಸ್ ಸಕ್ಕತ್ತಿದೆ ನನಗಂತೂ ಕ್ಯೂಟೆಸ್ಟ್ ಆಗಿ ಬಾಲ ನೋಡಿ ಅಲ್ಲಿ ನಿಮಗೆ ಗೊತ್ತಾಯ್ತು ಎಷ್ಟು ಖುಷಿಯಾಗಿ ಆಟ ಆಡ್ತಿದ್ದೇವಲ್ಲ ಸೊ ಬಾಲ ಜಾಸ್ತಿ ಆಡಿದಷ್ಟು ಅವು ಖುಷಿಯಾಗಿದ್ದಾರೆ ಖುಷಿಯಾಗಿದ್ದಾರೆ ಅಂತ ಅವ್ರಿಗೆ ಇಲ್ಲಿ ಬಿಟ್ಟರೆ ಅವ್ರಿಗೆ ಒಂಥರ ಖುಷಿ ಸರ್ ಬೆಳಿಗ್ಗೆ ಹೊತ್ತು ಸೂಪರ್ ನೋಡಿ ಇದು ಕಡ್ಕೊಂಡು ಆಟ ಆಡೋದೇ ಆಗಿರಲಿ ಅಲ್ಲಿ ನೋಡಿ ಅವರಿಬ್ರು ಕಡಿತಾ ಇರೋದು ಚಿಕ್ಕ ಚಿಕ್ಕ ಚಿಕ್ಕಿ ಇದ್ರು ಇಲ್ಲದೆ ಇರೋಂಗೆ ಇರ್ತಾರೆ ಮೋಸ್ಟ್ಲಿ ಅವರು ಸರ್ ಇದೆಲ್ಲ ಶಿಟ್ಸು ಬ್ರೀಡಿಂಗ್ ಬರುತ್ತೆ ಓಕೆ 26 ಡೇಸು ನೀವು ನೋಡ್ಬೋದು ಏನು ಕ್ಯೂಟ್ ಆಗಿದ್ದಾರೆ ಅಂತ ಫಾದರ್ ಬಂದು ಇಂಪೋರ್ಟೆಡ್ ಸರ್ ನನ್ನ ಹತ್ರ ಇದ್ದಾನೆ ಓಕೆ ಥೈಲ್ಯಾಂಡ್ ಇಂದ ನಾನು ಇಂಪೋರ್ಟ್ ಮಾಡ್ಕೊಂಡಿದ್ದೆ ಥೈಲ್ಯಾಂಡ್ ಅವರ ಇವರು ತಂದೆ ಬಂದು ಥೈಲ್ಯಾಂಡ್ ಅವರು ಅಮ್ಮ ಬಂದು ನನ್ನ ತಂದೆ ಮರಿಯಿಂದ ನಾನೇ ಸಾಕೊಂಡಿದ್ದೀನಿ ಸರ್ ಓಕೆ ಫೀಮೇಲ್ಸ್ ಯಾವುದು ನನ್ನ ಶಿಟ್ಸ್ ಯಾವುದು ಅಡಲ್ಟ್ ಹೊರಗಡೆ ತಗೊಳಲ್ಲ ಏನು ನಮ್ಮಲ್ಲಿ ಬ್ರೀಡ್ ಆಗಿರೋ ಮಾತ್ರ ನಾನು ಯೂಸ್ ಮಾಡ್ತೀನಿ ಆಲ್ಮೋಸ್ಟ್ ಏನು ಕಲರ್ ಹೇಳ್ತಾರೆ ಇದು ಸರ್ ಇದು ಟ್ರೈ ಕಲರ್ ಅಂತ ಕರಿತೀವಿ ಇದರಲ್ಲಿ ನೀವು ನೋಡ್ತಾ ಇರ್ಬೋದು ಈಗ ಬ್ಲಾಕ್ ಶೇಡ್ ಕಾಣ್ತಾ ಇದೆ ಬ್ರೌನ್ ಶೇಡ್ ಕಾಣ್ತಾ ಇದೆ ಮತ್ತೆ ವೈಟ್ ಕಲರ್ ಅದು ಮೂರು ಕಲರ್ ಇಂದ ಟ್ರೈ ಕಲರ್ ಅಂತ ಕರಿತೀವಿ ನಾವು ಇದಕ್ಕೆ ಟ್ರೈ ಕಲರ್ ಇದೆಲ್ಲ 45 ಡೇಸ್ ಪ್ಲಸ್ ಸರ್ ಎಲ್ಲ ಮರಿಗಳು ವ್ಯಾಕ್ಸಿನ್ ಆದ್ಮೇಲೆ ಕೊಡ್ತೀವಿ ವಾವ್ ಇದನ್ನ 25 ಡೇಸ್ ಮರಿ ಸಿಗೆಲ್ಲ ಫೀಡಿಂಗ್ ಕ್ಯೂಟ್ ಆಗಿದೆ ನೋಡಿ ಇಲ್ಲಿ ಇದು ಎಷ್ಟು ಮರಿ ಹಾಕಿತ್ತು ಅಂದೆ ಸರ್ ಸರ್ ಇದು 6 ಪಪ್ಪೀಸ್ ಹಾಕಿತ್ತು ಸರ್ ಸರ್ ಅದರಲ್ಲಿ 3 ಮೇಲ್ 3 ಫಿಮೇಲ್ ಇತ್ತು ವಾವ್ ಈಕ್ವಲ್ ಆಗಿದೆ ನೀವು ಸಿಕ್ಸುಲಿ ಮೀನ್ಸ್ ನಾಟ್ ನೋಡ್ಬೇಕಾಗುತ್ತೆ ಸರ್ ನಾವು ಕ್ವಾಲಿಟಿ ಅಂತ ಬಂದಾಗ ಹೋದಾಗ ಮೂತಿ ಜಾಸ್ತಿ ಉದ್ದ ಬರುತ್ತೆ ನೀವು ಲೋಕಲ್ ಈಗ 10-15,000 ಗೆಲ್ಲ ಮರಿ ಸೇಲ್ ಮಾಡ್ತಾರೆ ಆ ಸೇಲ್ ಮಾಡಿದಾಗ ಏನಾಗುತ್ತೆ ದೊಡ್ಡದಾಗ್ತಾ ದೊಡ್ಡದಾಗ್ತಾ ಮೂತಿ ಉದ್ದ ಬರ್ತಾ ಹೋಗುತ್ತೆ ಆಮೇಲೆ ಬೈಟರ್ಸ್ ಎಲ್ಲ ಕರೆಕ್ಟ್ ಆಗಿ ಬರಲ್ಲ ಶೋ ಕ್ವಾಲಿಟಿಗೆ ಹೋಗ್ತಾ ಹೋದ್ರೆ ನಿಮ್ಗೆ ಫೇಸ್ ಪಂಚಿಂಗ್ ಆಗಿರುತ್ತೆ ಈಗ ನೀವು ಇವಂದೇ ಫೇಸ್ ನೋಡ್ಬೋದು ನೋಡಿ ಮೂಗು ಅನ್ನೋದೇ ಒಳಗಡೆ ಕಚ್ಕೊಂಡಿರ್ದಂಗೆ ಇರ್ಬೇಕು ಒಳ್ಳೆ ಕರೆಕ್ಟ್ ಇದೆಲ್ಲ ಫೇಸ್ ಉದ್ದ ಬರಬಾರ್ದು ಇದೆಲ್ಲ ಪ್ರೈಸಿಂಗ್ ಹೆಂಗೆ ಸರ್ ಇದೆಲ್ಲ 15,000 ಇಂದ ಸ್ಟಾರ್ಟ್ ಆಗುತ್ತೆ ಇಂಪೋರ್ಟ್ ಬೇಬೀಸ್ ಬೇಕು ಅಂತಂದ್ರೆ 30,000 ಇಂದ ಸ್ಟಾರ್ಟ್ ಆಗುತ್ತೆ ಕರೆಕ್ಟಿಗೆ ಹೌದು ನಾರ್ಮಲ್ ಬೇಬೀಸ್ ಬೇಕು ನಮ್ಮ ಹತ್ರ ಲಿಟರ್ ಮಾಡ್ತೀವಿ ಈಗ ಪೆಟ್ ಹೋಮ್ ಕಸ್ಟಮರ್ಸ್ ಎಲ್ಲ ಅದನ್ನೇ ಕೇಳ್ತಾರೆ ಸರ್ ಮನೇಲಿ ಸಾಕೋಣ ಸಾಕು ಅಂತ ಇನ್ನು ಕೆಲವರು ಬ್ರೀಡರ್ಸ್ ಆಗಿರ್ಬೋದು ಕೆಲವರು ಚೆನ್ನಾಗಿ ನಾನು ಇನ್ನ ಇಲ್ಲ ಪರವಾಗಿಲ್ಲ ಶೋ ಕ್ವಾಲಿಟಿ ಬೇಕು ಅವ್ರಿಗೆ ಈ ತರ ಮರಿಗಳು ಕೊಡ್ತೀವಿ ನಾವು ಸರ್ ಇದು ನೋಡ್ಬೋದು ನೀವು ಇದು ಮರಿ ಹಾಕಿ ಇನ್ನೊಂದು 4-5 ಡೇಸ್ ಆಗಿದೆ ಇದಕ್ಕೆ ಇದು ಬಂದು ಇಂಪೋರ್ಟ್ ಮಗಳು ಅವಳು ಅಂಗೋಕೆ ಅಂತ ಅನ್ಬಿಟ್ಟು ಇದ್ರ ಮಗಳು ಇದನ್ನ ನಾನು ಮರಿಲಿ ಸೆಮಿ ಅಡಲ್ಟ್ ಅಲ್ಲಿ ನಾನು ಪಂಜಾಬಿಂದ ತರಿಸ್ಕೊಂಡಿದ್ದೆ ಅದನ್ನ ನನ್ನ ಇಂಪೋರ್ಟ್ ಮೇಲೆ ಯೂಸ್ ಮಾಡಿ 5 ಪಪ್ಪೀಸ್ ಹಾಕಿದ್ದಾಳೆ ಈಗ ಗ್ರೂಮಿಂಗ್ ಮಾಡ್ಬಿಡ್ತೀರಾ ಹೌದು ಸರ್ ಯಾಕೆಂದ್ರೆ ಅದು ಹೇರ್ಸ್ ಎಲ್ಲ ತುಂಬಾ ಪ್ರಾಬ್ಲಮ್ ಮಾಡುತ್ತೆ ಮರಿಗಳಿಗೆ ಹಾಲು ಕುಡಿಯೋಕೆ ಆಗಲಿ ಆಮೇಲೆ ಲಿಟರ್ ಟೈಮಲ್ಲಿ ಬ್ಲಡ್ ಎಲ್ಲ ಬಂದಾಗ ಏನಾಗುತ್ತೆ ಅದಕ್ಕೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಕರೆಕ್ಟ್ ನಾಟ್ಸ್ ಆಗೋದೆಲ್ಲ ಜಾಸ್ತಿ ಆಗುತ್ತೆ ಅವಳಿಗೆ ಜೀರೋ ಮಾಡ್ಬಿಟ್ಟಿದೀವಿ ಅದಕ್ಕೆ ಸೊ ಇದು ಮೇಲ್ ಫಿಮೇಲ್ ಎಲ್ಲ ಸರ್ ಇದರಲ್ಲಿ ಒಂದು ಮೇಲ್ ಇದೆ 4 ಫಿಮೇಲ್ ಇದೆ ಹೆಣ್ಣು ಮಕ್ಕಳು ಇವನೊಬ್ಬ ಮೇಲ್ ಎರಡನೇವನು ಇನ್ನೆಲ್ಲ 4 ಫಿಮೇಲ್ ನಾವ್ ಈ ತರ ನೋಡಿ ಇಲ್ಲಿ ಕೆಳಗಡೆ ನಿಮಗೆ ಹಾಸಿಗೆ ಕೆಳಗಡೆ ಹುಲ್ಲಿನಲ್ಲಿ ನೆಲ್ಲೂರಲ್ಲಿ ಹಾಸಿಗೆ ಮಾಡ್ಕೊಂಡಿದೀವಿ ಹುಲ್ಲಿದೆ ಒಳಗಡೆ ಹೌದು ಯಾಕೆಂದ್ರೆ ಕಾವು ಬರುತ್ತೆ ಸರ್ ಇದು ಮರಿಗಳಿಗೆ ಕಾವು ಬರುತ್ತೆ ನೀವು ಬಲ್ಪ್ ಹಾಕಿ ಕಾವು ಕೊಟ್ಟಾಗ ಮರಿಗಳು ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತ ಅಷ್ಟೇ ಸೂಪರ್ ಅದೇ ಕೇರಿಂಗ್ ಅನ್ನೋದು ಅಷ್ಟೇ ಹೌದು ಸರ್ ಅದೇ ತರನೇ ಇರಬೇಕು ಕೆಲವು ಸಿಂಪ್ಟಮ್ಸ್ ಏನು ಕೊಡಲ್ಲ ಅದೇ ತರನೇ ಲಿಟರ್ ಶುರು ಮಾಡ್ಬಿಡುತ್ತೆ ಅದೇ ತರ ಇದು 1:30 ಮಧ್ಯರಾತ್ರಿ 1:30 ಶುರು ಮಾಡಿದ್ದು ಬೆಳಗಿನ ಜಾವ 4 ಗಂಟೆಗೆ ಲಿಟರ್ ಮುಗಿಸಿದ್ದು ನಮ್ಮ ವರ್ಕರ್ಸ್ ಅಂದ್ರೆ ಬೆಳಿಗ್ಗೆ ಎದ್ದು ಡ್ಯೂಟಿ ಮಾಡಬೇಕು ನಾಳೆ ಡ್ಯೂಟಿ ಮಾಡಬೇಕು ಆ ತರ ಆಗೇ ಆಗುತ್ತೆ ಆ ಟೈಮಲ್ಲಿ ಏನಾದ್ರು ಪ್ರಾಬ್ಲಮ್ ಆಯ್ತು ನಮ್ಗೆ ಅಟ್ಟಂತ ಫೋನ್ ಮಾಡ್ತಾರೆ ನಾವು ಓಡ್ ಬಂದು ನಾವು ನೋಡ್ತೀವಿ ಹತ್ತಿ ಉಂಡೆ ಈ ಗಾಳಿಗೆ ಆ ಕಡೆ ಈ ಕಡೆ ಬೀಸದಾಗೆ ಜಂಪಿಂಗ್ ಇಲ್ಲಿ ಇಲ್ಲಿ ಹಲೋ ಏನ್ ನಿಮ್ದು ಹೋಗ್ತಾವ 4 ಇಟ್ಕೊಂಡು ಹೋಗ್ಬಿಡ್ಲಾ ಎತ್ಕೊಂಡು ಅಂತ ಅನಿಸ್ತಾ ಇದೆ ಅಮ್ಮ ಕಡ್ಡಿ ಇಟ್ಕೋತಾರೆ ಏನ್ ಮಾಡೋದು ಸರ್ ನಮ್ ಕೆನಲ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ಹೊರಗಡೆಯಿಂದ ಬಂದು ಯಾರೇ ಬಂದ್ರು ಒಳಗಡೆ ನಾವು ಬಿಡಲ್ಲ ಕಸ್ಟಮರ್ಸ್ ಆಗಿರ್ಬೋದು ಬ್ರೀಡರ್ಸ್ ಆಗಿರ್ಬೋದು ಸ್ಟಡ್ ಇದ್ರೆ ಗಣ್ಣ ಆಚೆಗೆ ಬಿಡ್ತೀವಿ ಒಳಗಡೆ ಆಮೇಲೆ ಒಳಗಡೆ ಕರ್ಕೊಂತೀವಿ ಒಳಗಡೆ ಯಾರಿಗೂ ಯಾವತ್ತು ತೋರಿಸಿಲ್ಲ ಇವತ್ತು ನಿಮಗೆ ಫಸ್ಟ್ ತೋರಿಸಿರೋದು ಮಸಾಲಾ ಚಾಯ್ ಮೀಡಿಯಾದವ್ರಿಗೆ ಸ್ಟೀಲ್ಸಾಗಿ ತೋರಿಸ್ತಾ ಇದ್ದೀನಿ ನಾನು ಬರಕ್ ಮುಂಚೆ ಹ್ಯಾಂಡ್ ವಾಶು ಅದೆಲ್ಲ ಏನಿತ್ತು ಪ್ರೊಸೆಸ್ ಮುಗಿಸ್ಕೊಂಡೆ ನಾನು ಸರ್ ಹಾಗೆ ಬರಬೇಕಾಗುತ್ತೆ ಸರ್ ಯಾಕೆ ಮರಿಬೇಕಾ ಹೊರಗಡೆಗೆ ತೋರಿಸ್ತೀವಿ ಅವ್ರಿಗೆ ಕೈ ಕೊಡಬೇಕು ಅಂದ್ರೆ ವ್ಯಾಕ್ಸಿನ್ ಆಗಿದ್ರೆ ಮಾತ್ರ ಮರಿ ಕೈ ಕೊಡ್ತೀವಿ ಹ್ಯಾಂಡ್ ವಾಶ್ ಮಾಡ್ಕೊಂಡ್ಮೇಲೆ ಇಲ್ಲಾನು ಮರಿ ಕೊಡಕ್ ಹೋಗಲ್ಲ ಸೊ ಇಷ್ಟು ಪ್ರಿಕಾಷನ್ ಮೇಂಟೈನ್ ಮಾಡಿದಾಗಲೇ ನಾವು ಕಾಯಿಲೆನ ಅವಾಯ್ಡ್ ಮಾಡೋಕ್ಕಾಗೋದು ಮೇಡಮ್ ಪ್ರತಿಯೊಂದು ಟ್ರೈ ಇರುತ್ತೆ ಟ್ರೈ ಸಿಸ್ಟಮ್ ಪ್ರತಿದಿನ 4-5 ಟೈಮ್ಸ್ ಕ್ಲೀನ್ ಆಗಬೇಕಾಗುತ್ತೆ ಕ್ಲೀನ್ ಮಾಡಿ ಪೆನೈಲ್ ಹಾಕಿ ಅದ್ರ ಕೆಳಗಡೆ ಸ್ಪ್ರೇಸ್ ಬರುತ್ತೆ ಅದಕ್ಕೆ ಅಂತಾನೆ ಆ ಸ್ಪ್ರೇ
ಹಾಕಿ ಮೇಂಟೈನ್ ಮಾಡಿದಾಗ ನಾಯಿ ಆತರ ಆಗುತ್ತೆ. ಹೌದು, ಬನ್ನಿ ಸರ್ ಹೊರಡೋಣ. ಓಕೆ, ಏನ್ ಆಕ್ಟಿವ್ ಆಗಿದೆ ನೋಡಿ ಇಲ್ಲಿ ಸ್ವಿಟ್ಸು. ಓ ಸಕ್ಕತ್ತಿದೆ ನೋಡಿ, ಜುಟ್ಟೆ ಎಲ್ಲ ಬಿಟ್ಕೊಂಡು ಎಲ್ಲಿ ಸಕ್ಕತ್ತಾಗಿದೆ ಸ್ವಿಟ್ಸು. ನನ್ನಲ್ಲೇ ಬ್ರೀಡ್ ಆಗಿರೋದನ್ನ ಮರಿ ನಾನೇ ಸಾಕಿದ್ದೀನಿ. ಏನ್ ಹೆಸರು? ನನ್ನ ಹೆಸರು ಡೆನ್ವರ್ ಅಂದ್ಬಿಟ್ಟು. ಡೆನ್ವರ್, ಹಲೋ ಡೆನ್ವರ್, ಮನಿ ಎಷ್ಟು ನೋಡಿದಿರಾ? ಅದ್ರಲ್ಲಿ ಡೆನ್ವರ್ ಅಂತ ಇರ್ತಾರೆ. ಒಂದು ಪಂಚ್ ಆಗ್ಲಿ ಹೆಡ್ ಆಗ್ಲಿ ನೀವು ನೋಡ್ಬೋದು ಸರ್ ಹೇಗ್ ಕಾಣ್ತಾನೆ ಅಂತ. ಜುಟ್ಟೆಲ್ಲ ಹಾಕ್ಬಿಟ್ಟು ಏನ್ ಸಕ್ಕ ಮೇಂಟೈನ್ ಮಾಡ್ಲೇಬೇಕಾಗುತ್ತೆ ಮಾಡೋದು. ನನ್ನ ಹತ್ರನೇ ಇದ್ದೀರಾಪ್ಪ, ನಿನ್ ಮೀಸೆ ಎಲ್ಲ ನೋಡ್ತಾ ಇದ್ದೀರಿ ಎಷ್ಟು ಚೆನ್ನಾಗಿದೆ ಅಂತ. ಮಾರ್ಕಿಂಗ್ ಅಲ್ಲಿ ನೋಡ್ಬೋದು, ಡಾರ್ಕ್ ರೆಡ್ ಕಲರ್ ಟ್ರೈ ಕಲರ್ ಬರ್ತಾನೆ. ಓಕೆ ನೋಡಿ, ಕಿವಿ ಹತ್ರ ನೀವು ಬ್ಲಾಕ್ ನೋಡ್ತೀರಾ, ಟ್ರೈ ಕಲರ್ ಬರ್ತಾನೆ. ನನ್ನ ಹತ್ರನೇ ಬ್ರೀಡಾಗಿ ನಾನೇ ಇಟ್ಕೊಂಡ್ರಲ್ಲ ಸರ್. ಇಟ್ಕೊಳ್ಳಿ ಇಟ್ಕೊಳ್ಳಿ, 7 ಕೆಜಿಸ್ ಬರ್ತಾನ ಅವನಿಗೆ. ಅವನಿಗೆ ಒಂದು 7 ಮಂತ್ಸ್ ಆಗಿದೆ ಅವನಿಗೆ. ಡೆನ್ವರ್ ಎಷ್ಟು ಸೈಲೆಂಟ್ ಆಗಿ ಮಗು ಎತ್ಕೊಂಡ್ರು, ಇನ್ ಸೈಲೆಂಟ್ ಆಗಿರಲ್ಲ. ಎಷ್ಟು ಸೈಲೆಂಟ್ ಆಗಿದ್ದೀರಾ ನೀವು ಸರ್? ಇವರಿಬ್ರು ನನ್ನ ಹತ್ರನೇ ಬ್ರೀಡಿಂಗ್ ಆಗಿದ್ದು. ಇವರು ತಾಯಿ ಬಂದು ಇಂಪೋರ್ಟ್, ತಂದೆನೂ ಬಂದು 2 ಕಂಟ್ರಿ ಚಾಂಪಿಯನ್. ಇದು ಬಂದು ನನ್ನ ಹತ್ರ ನಿಮ್ಗೆ ತಾಯಿ, ತಂದೆ ಬಂದು ಥೈಲ್ಯಾಂಡ್ ಚಾಂಪಿಯನ್ ಬರ್ತಾನೆ. ಇವನು ಬಂದು ನಮ್ದೇ ಇಂಪಾರ್ಟೆಂಟ್ ಇಂಪೋರ್ಟ್ ಮಗ ಇವನು ಡೆನ್ವರ್. ಇವನು ಬಂದು ಇಂಪೋರ್ಟ್ ಬರ್ತಾನೆ, ಥೈಲ್ಯಾಂಡ್ ಇಂಪೋರ್ಟ್. ಡ್ಯೂಕ್ ಅನ್ಬಿಟ್ಟು ಇವನ ಹೆಸರು ಡ್ಯೂಕ್. ನೋಡಪ್ಪ ಹುಡುಗರೆಲ್ಲ ಡ್ಯೂಕ್. ಆಕ್ಟಿವ್ನೆಸ್ ಜಾಸ್ತಿ ಬರುತ್ತೆ ಶಿಡ್ಜುಗಳಲ್ಲಿ. ಮೂಮೆಂಟ್ ಹೆವಿ ಇರುತ್ತೆ, ಮೂಮೆಂಟ್ ಹೆವಿ. ಯಾವಾಗಲೂ ಖುಷಿಯಾಗಿ ಅವ್ರು ಪ್ಲೇಫುಲ್ ಆಗಿರ್ಬೇಕು ನಾಯಿಗಳು. ಬೇರೆ ನಾಯಿಗಳು ಇರ್ತಾರೆ, ಅವ್ನು ಚೂರು ಸತ್ಕಾಡೋದಿಲ್ಲ. ಮನೆಗೆ ಯಾರಿಗೆ ಓನರ್ ಇರ್ತಾರೆ ಅನ್ಕೊಳ್ಳಿ, ಅವರು ಚೂರು ಬೇಜಾರಾಯ್ತು ಅಂದ್ರೆ ನಾಯಿಗಳ ಜೊತೆ ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬಿಟ್ರೆ ಏನೋ ಒಂಥರ ರಿಫ್ರೆಶ್ಮೆಂಟ್ ಸಿಕ್ಕಂಗೆ. ಇನ್ನ ಇವನ್ ಬಂದ್ರೆ ಡೋರೋ ಅಂತ ಬರ್ತಾನೆ ಸರ್. ನನ್ನ ಹತ್ರ 5 ವರ್ಷದಿಂದ ಇದ್ದಾನೆ ಇವನು. ಅವನಿಗೆ ಈಗ ಒಂದ್ 5 ಇಯರ್ಸ್ ಆಗಿದೆ ಅವನಿಗೆ. ಅವನ್ದು ಮರಿಗಳು ಅಂದ್ರೆ ಎಷ್ಟು ಮರಿ ಇದೆ ಅಂತಾನೆ ಲೆಕ್ಕ ಹಾಕಕ್ಕಾಗಲ್ಲ. ಇಲ್ಲಿ ಸುತ್ತಮುತ್ತ ಆಗ್ಲಿ, ಹೊರಗಡೆ ಆಗ್ಲಿ, ಇವತ್ತರ ಜಾಸ್ತಿ ಹೊರಗಡೆ ಆಗ್ಲಿ ಡಿಮ್ಯಾಂಡ್ ಜಾಸ್ತಿ ಇರೋದು ಮರಿಗಳಿಗೆ. ನಾವು ಒಂದೇನೆ ಸರ್, ನಮ್ ಜಾಸ್ತಿ ಹೋಗೋದು ಮರಿ ಅಂದ್ರೆ ಪ್ರೊಡ್ಯೂಸಿಂಗ್ ಅಂತ ಬಂದ್ರೆ ಟಾಪ್ ಆಗಿ ಮಾಡ್ತಾರೆ ಪ್ರೊಡ್ಯೂಸಿಂಗ್. ಆತರ ಒಂದು ಒಂದ್ಸತಿ ಯಾವ್ದಾರ ಫಿಮೇಲ್ ಮರಿ ಹಾಕಿಲ್ದಿರ ಫಿಮೇಲ್ಗು ಕ್ರಾಸಿಂಗ್ ಕಮಿಂಗ್ ಕಮಿಂಗ್ ಮರಿ ಹಾಕಿಲ್ದಿರ ಫಿಮೇಲ್ ಎಲ್ಲ ಕ್ರಾಸಿಂಗ್ ಮಾಡಿದಾಗ ಎಲ್ಲ ನಾಯಿ ಮರಿ ಹಾಕಿರೋದು. ಆತರ ರಿಸಲ್ಟ್ಸ್ ಎಲ್ಲ ಇದೆ ಒಂದು. ಅದರಿಂದ ಅವನ್ನ ಮನೆ ಮುಂದಕ್ಕೆ ಬಂದು 80,000 ಎಲ್ಲ ಕೇಳ್ಬಿಟ್ರು. ನಾನು ಇವತ್ತರ ಕೊಡೋ ಆಫರ್ ಇಟ್ಟಿಲ್ಲ, ಅವ್ನು ಕೊಡೋದು ಇಲ್ಲ. ಇರೋವರೆಗೂ ನನ್ನ ಹತ್ರನೇ ಅವನು. ಇಂಟರ್ವ್ಯೂ ಮಾಡಿಸ್ಕೊಳಕ್ಕೆ ನೋಡಿ ಹೆಂಗೆಲ್ಲ ಕ್ಯೂ ಅಲ್ಲಿ ಕಾಯ್ತಾ ಇದ್ದಾರೆ. ಬರ್ತೀವಿ ಬರ್ತೀವಿ, ನಿಮ್ಮ ಹತ್ರಕ್ಕೂ ಬರ್ತೀವಿ, ವೆಯ್ಟ್ ಮಾಡಿ. ಈಗ ಇದು ಬಂದು ನೋಡ್ಬೋದು ಸರ್ ನೀವು. ಇದು ಅವಳು ಚಿಕ್ಕೋಳಿದಾಳಲ್ಲ, ಅವಳು ಬಂದು ಅವಳು ಇಂಪೋರ್ಟ್ ಬರ್ತಾಳೆ. ಥೈಲ್ಯಾಂಡ್ ಇಂಪೋರ್ಟ್ ತ್ರೂಡಿ ತ್ರೂಡಿ. ಏನು ಸಕ್ಕತ್ ಆಕ್ಟಿವ್ ಆಕ್ಟಿವ್ ಅವಳು, ಅವಳು ಯಾವಾಗಲೂ ಅಷ್ಟೇ. ಇದು ಬಂದು ವೈಟಿ ಅಂತ ಅವಳು ಮಗಳೇ ಬರ್ತಾಳೆ. ಇದು ಬಂದು ಬಿಶಾನ್ಸ್ ಬರುತ್ತೆ ನಿಮ್ಗೆ. ಅಲ್ಲಿ ಮರಿಗಳು ನೋಡಿದ್ರಲ್ಲ, ಹೌದು, ಅವ್ರ ತಾಯಿ ಅಂದ್ರು ಅವರಿಬ್ರು. ಓ, ಇವರಾ? ಅವರಿಬ್ರು ಅವ್ರ ತಾಯಿ ಅಂದ್ರು ಬರ್ತಾರೆ. ಗ್ರೂಮಿಂಗ್ ಆಗಿರೋದಲ್ಲ ಇದು. ಎಲ್ಲ ಕೂದಲು ತೆಗೆದು ಬಿಡ್ತೀವಿ ಸರ್ ಮರಿ ಹಾಕಿ. ಹಲೋ ಹಲೋ, ಸೈಲೆಂಟ್ ಆಗಿರಿ, ಸೈಲೆಂಟ್ ಆಗಿರಿ. ಇದು ಬಂದು ಜೇಕಬ್ ಮಗಳು ಬರ್ತಾಳೆ ಸರ್, ಅಲ್ಲಿ ಇದ್ನಲ್ಲ ರೆಡ್, ಅವ್ನ ಮಗಳು ಬರ್ತಾಳೆ. ನಾನೇ ಮರಿಯಿಂದ ಸಕ್ಕೊಂಡ್ರದು. ಈಗ ಹೀಟಿಗೆ ಬರಬೇಕು ಅವಳು, 1 ಇಯರ್ 3 ಮಂತ್ಸ್ ಆಗಿದೆ ಅವಳಿಗೆ. ಈಗ ಹೀಟ್ ಸೈಕಲ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀನಿ. ಇದು ಬಂದು ನೀವು ಹೊರಗಡೆ ಮರಿಗಳು ನೋಡಿದ್ರಲ್ಲ, ಇದ್ರ ಮರಿಗಳ ತಾಯಿ. ಕೋಟಿಂಗ್ ಶೆಡ್ಡಿಂಗ್ ಆಗ್ಬೇಕಾದ್ರೆ ನೋಡಿ, ನಿಮ್ಗೆ ಉಲ್ಲಿ ಕೊಟ್ಟಲ್ಲಿ ಈ ತರ ಕೂದಲುಗಳು ಆಚೆಗೆ ಬರುತ್ತೆ. ಓಕೆ, ಹೇರ್ಸ್ ಎಲ್ಲ ಆಚೆಗೆ ಬರೋದು ಈ ತರ ಆಗುತ್ತೆ. ಅವಳು ಖುಷಿಯಾಗಿ ಮಾತಾಡಿಸ್ತಾಳೆ ಎಲ್ಲರೂ. ಹೌದಲ್ಲ, ವೆಲ್ಕಮಿಂಗ್ ಚೆನ್ನಾಗಿದೆ ಅವ್ರದ್ದು. ಸೂಪರ್. ಇವಳು ಮಕ್ಕಳನ್ನೇ ನಾನು ರಿಟೈನ್ ಮಾಡಿರೋದು ಸರ್. ಈಗ 11 ಮಂತ್ಸ್ ಇವ್ರು ಇಬ್ರಿಗು. ವಾವ್, ಏನು ಟ್ವಿನ್ಸ್ ಇದ್ದಂಗೆ ಇದೆ. ಅವ್ರು ಟ್ವಿನ್ಸ್ ಅವರಿಬ್ರು ಒಂಥರ ನೋಡಿ. ಅವಳದೇ ಮರಿಗಳು. ಓ, ಇವ್ರದ್ದು? ಅವಳು ಇಂಟು ಜೇಕಬ್ ಮೇಟ್ ಮಾಡಿದಾಗ ಬಂದಿರೋ ಮರಿಗಳು ಇದು ಸರ್. ವಾವ್, ಏನು ಕ್ಯೂಟ್ ಆಗಿದೆ ನೋಡಿ. ಹೆಂಗು ಮಾಡ್ಕೊಳ್ತಾ ವೆಲ್ಕಮ್. ಬಂದು ನಂದೇ ಒಂದು ಇಂಪೋರ್ಟ್ ಇತ್ತು ನಿಂಜಾ ಅನ್ಬಿಟ್ಟು, ನಾನ್ ಮಾಡಿದೆ ಪಂಜಾಬ್ಗೆ. ಆದ್ರೂ ಮಗಳು ಸರ್ ಇವಳು, ಇವಳು ಸ್ವಲ್ಪ ಜಾಗ ಆಗ್ತಾಳೆ. ಸೈನೇಚರ್ ಸೈನೇಚರ್ ಆಗ್ತಾಳೆ ಅವಳು. ಹೌದು, ಇದು ಬಂದು ಆಡೈಸ್ ಅಂತ ಕರಿತೀವಿ. ನಿಮ್ಗೆ ಒಂದ್ ಕಣ್ಣು ಬ್ಲೂ, ಒಂದ್ ಕಣ್ಣು ಅವಳದ್ದು ಬ್ಲೂ, ಇದು ಕಾಣುತ್ತೆ ನೋಡಿ, ನಾರ್ಮಲ್ ಐಸ್. ಹೌದು, ಅದು ಆಡೈಸ್ ಅಂತ ಕರಿತೀವಿ ನಾವು. ಹೌದು, ರೇರ್ ಅಂತ ಇಲ್ಲ ಸರ್, ಬರುತ್ತೆ. ಬಟ್ ಸ್ವಲ್ಪ ಪಪ್ಪೀಸ್ ಈ ತರ ಬಂದಾಗ ವ್ಯಾಲ್ಯೂ ಕಮ್ಮಿ ಆಗ್ತಾ ಹೋಗುತ್ತೆ. ಈಗ ನೋಡಿ, ಇವನ್ ಬಂದು ಇಂಪೋರ್ಟ್ ನಿಮ್ಗೆ. ಕಾಲ್ ನೋಡಿ, ಇದು ಹೆಡ್ ಸೈಜ್, ಬೋನ್ ಸೈಜ್ ನೋಡ್ಬೋದು. ಇವನು ತುಂಬಾ ದೊಡ್ಡ ಗಂಡ ಆಗ್ತಾನೆ. ನಿನ್ನ ಹೊರಗಡೆ ಮರಿಗಳು ನೋಡಿದ್ರಲ್ಲ ಸರ್, ಮೆಚುರಿಟಿ ಮೀಟಿಂಗ್ ಅಂತ ಕೊಟ್ಟಿದ್ದು ಅವನಿಗೆ. ಒಂದು ಆ ಏಜ್ಗೆ ಆ ಮೀಟಿಂಗ್ ಕೊಟ್ರೆ ಮುಂದಕ್ಕೆ ಫ್ಯೂಚರ್ ಸ್ಟಾರ್ಟ್ ಮಾಡುತ್ತೆ, ಇಲ್ಲ ಅಂದ್ರೆ ಸ್ಟಾರ್ಟ್ ಬಿಟ್ಬಿಡುತ್ತೆ ಗಂಡ ಅವ್ರು. ಕೊಟ್ಟಿದ್ದು 4 ಪಪ್ಪೀಸ್ ಬಂತು ಅವಂದೆ ಮರಿಗಳು. ಅವ್ನ್ ಬೋನಿಂಗು ಇದೆಯಲ್ಲ, ನೀವೇ ನೋಡೋದು. ಈಗಲೇ ಏನ್ ಜೋರಾಗಿದ್ದಾನೆ ಅಂತ. ಇನ್ನ 12 ಮಂತ್ಸ್ ಅವನಿಗೆ. ಲಾಸ್ಟ್ ಇಯರ್ ಸ್ಟ್ರಾಂಗ್ ಇದ್ದಾನೆ ಇವನು. ಸೈಫಾ ತರ ಬರ್ತಾನೆ, ಆಲ್ಮೋಸ್ಟ್ ಬರ್ತಾನೆ. ಸೈಫಾ ತರ ಬರ್ತಾನೆ. ಕಮ್ ಅಪ್. ಸೂಪರ್.
ನಿಮಗೆ ಇಷ್ಟು ಕೆನಲ್ ಅಲ್ಲಿ ಇದ್ರೂ ಕೇಜ್ಗಳಲ್ಲಿ ಎಲ್ಲಾದ್ರೂ ನೋಡ್ಬೋದು ಸರ್ ಏನ್ ಕ್ಲೀನ್ನೆಸ್ ಮೇಂಟೈನ್ ಮಾಡಿ ಅದಕ್ಕೋಸ್ಕರ ನಾವು ಹೊರಗಡೆ ಯಾರನ್ನ ಬಿಡಲ್ಲ. ಈ ಕ್ಲೀನ್ನೆಸ್ ಇರುತ್ತೆ, ನಾಯಿಗಳೊಂದು ತೋರಿಸೋದಾಗ್ಲಿ ಇದು ಮಾಡೋದಾಗ್ಲಿ ಅದಾಗ ಏನೋ ನಮಗೆ ಫ್ಯೂಚರ್ ಪ್ರಾಬ್ಲಮ್ ಆದ್ರೆ ನಮ್ಗೆ ಏನಕ್ಕೆ ಅಂತ ನಾವು ಪ್ರಿಕಾಷನ್ ತಗೊಂಡು ಈಗ ಅವ್ರು ಎಲ್ಲೋ ಮರಿ ನೋಡ್ಕೊಂಡ್ ಬಂದಿರ್ತಾರೆ, ಯಾವ್ದೋ ಬೇರೆ ಬ್ರೀಡರ್ ಹತ್ರ ಬಂದು ಇಲ್ಲಿ ಮರಿ ಮುಟ್ಟಿದಾಗ ಏನಾದ್ರು ಒಂದಾಯ್ತು ಅಂದ್ರೆ ನಾವು ಅದನ್ನ ಅನುಭವಿಸ್ಬೇಕಾಗುತ್ತೆ. ಯಾಕಂದ್ರೆ ಅದನ್ನೆಲ್ಲ ಅನುಭವಿಸಿ ನೋಡಿದೀವಿ, ಯಾಕಂದ್ರೆ ಏನು ಇಲ್ಲದೆ ಒಂದು ನಾಯಿಂದ ಬಂದು ಇಷ್ಟು ನಾಯಿಗಳೆಲ್ಲ ಮಾಡಿರೋದು, ಸೆವೆನ್ ಇಯರ್ಸ್ ಟೈಮ್ ತಗೊಂಡು ಇಷ್ಟು ನಾಯಿಗಳು ಮಾಡಿರೋದು. ಆದ್ರಿಂದ ಅನ್ಬಿಟ್ಟು ನಾವು ಏನ್ ಏನ್ ಬೇಕು ಪ್ರಿಕಾಷನ್ಸ್ ನಾವೇ ತಗೊಂತ ಹೋಗ್ತೀವಿ. ಯಾರನ್ನ ಒಳಗಡೆ ಬಿಡದಿರೋದಾಗ್ಲಿ, ಮರಿಗಳು ಸೇಫ್ಟಿ ಆಗ್ಲಿ, ಕೇಜ್ ಸಿಸ್ಟಮ್ ಅಷ್ಟೇ ನೋಡಿ, ಎಲ್ಲರಿಗೂ 4x4 ಕೇಜ್ ಸಿಂಗಲ್ ಸಿಂಗಲ್ ಆಗಿದ್ದಾರೆ. ಅವರಿಬ್ರು ಅವ್ರು ಅವರಿಬ್ರು ಟ್ವಿನ್ಸ್, ಫಸ್ಟ್ ಇಂದಾನು ಮರಿಯಿಂದ ಜೊತೆಗೆ ಇದಾರೆ ಅವರಿಬ್ರು, ಅವರಿಬ್ರು ಮಾತ್ರ ಒಂದ್ರಲ್ಲಿ ಇರ್ತಾರೆ. ಹೌದು, ಅವ್ರ ಪೋಸಸ್ ಆಗ್ಲಿ ನೋಡಿ ಎಲ್ಲಾನು ಒಂದು ಒಬ್ರು ಏನ್ ಮಾಡ್ತಾರ ಸೇಮ್ ಅದೇನೇ ಮಾಡ್ತಾರೆ. ಇವರು ಜೇಕಬ್ ಮಕ್ಕಳು ಬರ್ತಾರೆ, ಮಕ್ಕಳು ಬರ್ತಾರೆ. ಓಕೆ, ಅವರಿಬ್ರು ಮರಿನ ನಾನು ಇಟ್ಕೊಂಡು ಅದಕ್ಕೆ ಅವ್ರಿಬ್ರು ಮಾತ್ರ ಜೊತೆಗೆ ಇರ್ತಾರೆ, ಎಲ್ಲ ಸಿಂಗಲ್ ಸಿಂಗಲ್ ಆಗಿ ಇರ್ತಾರೆ. ಅಡಲ್ಟ್ ಸೆಕ್ಷನ್ ನೋಡ್ಕೊಂಡು ಬಂದ್ವಿ, ಈಗ ಪಪ್ಪೀಸ್ ದಲ್ಲ ಅನ್ನೋ ಟೂರ್ ನೋಡಿದ್ರೆ ಎಲ್ರಿಗೂ ಫೈನಲ್ ಆಗೇ ಇರುತ್ತೆ. ನಾನು ತಗೋಬೇಕು, ನಾನು ತಗೋಬೇಕು ಅಂತ ಹಿಂದೆ ಮುಂದೆ ನೋಡಿದೆ. ಇಷ್ಟ ಬಂದಿದ್ದ ಪಪ್ಪೀಸ್ಗಳ ಮೇಲೆ ಆಸೆ ಆಗಿರುತ್ತೆ, ಆದರೆ ಕೊನೆಗೆ ಬರೋದು ಪ್ರೈಸಿಂಗು. ಹೌದು ಸರ್, ಪ್ರೈಸಿಂಗ್ ಅಂತ ಬಂದಾಗ ಸರ್ ನಮ್ಮಲ್ಲಿ ಸಿಡ್ಡು ಪಪ್ಪೀಸ್ ಹೇಳಿದ್ನಲ್ಲ ಸರ್, 15,000 ಶುರು ಆಗುತ್ತೆ ಅಪ್ ಟು 60-70,000 ಆಗುತ್ತೆ. ಬ್ಲಡ್ ಲೈನ್ ಕಾಂಬಿನೇಷನ್ ಹೇಗೆ ಮಾಡ್ತಾ ಹೋಗ್ತೀವಿ ಆ ಥರ ಪ್ರೈಸಿಂಗ್ ರೇಂಜ್ ಚೇಂಜ್ ಆಗ್ತಾ ಹೋಗುತ್ತೆ. ಈಗ ಇವನಿಗೆ ನಾನು ಈಗ ಯಾರಾದ್ರೂ ಬಂದು ಅಕಸ್ಮಾತ್ ಕೇಳಿದ್ರೆ 1 lakh rupees ಕೇಳ್ತೀನಿ. ಏನಕ್ಕೆ ಅಂದರೆ ತಂದೆ ತಾಯಿ ಎರಡು ಇಂಪೋರ್ಟೆಡು, ಆಮೇಲೆ ಕೋಟಿಂಗ್ ಮೇಂಟೈನ್ ಮಾಡಿದ್ದೀವಿ. ಈ ಥರ ಪ್ರೈಸು ಬರ್ತಾ ಬರ್ತಾ ನಮ್ಮ ಹತ್ರ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ವೈಟಿಂಗ್ ಆಗಲಿ ಅವ್ನು ಯಾವುದೇ ಶೋಗ್ ತೊಗೊಂಡೋದ್ರೂ ಅವ್ರು ಇದು ಮಾಡ್ಕೊಂಬರ್ಬೋದು ಅನ್ನೋ ಕಾರಣಕ್ಕೋಸ್ಕರ ನೀವು ಕೋಟಿಂಗ್ ನೋಡ್ಬೋದು ಮತ್ತು ಏನ್ ಸ್ಮೂತ್ ಆಗಿದೆ ನಾವು. ಹೌದು, ಆ ಥರ ಮೇಂಟೆನೆನ್ಸ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಅದಕ್ಕೆ ಕಂಡೀಷನ್ಸ್ ಶಾಂಪೂಸ್ ಎಲ್ಲ ಪ್ರತಿಯೊಂದು ಹೋಗ್ತಾ ಹೋಗುತ್ತಲ್ಲ ಅದರಿಂದ ಖರ್ಚು ಬೀಳುತ್ತೆ. ನಿಮ್ಗೆ ಈಗ ಬಿಷಾನ್ ಪಪ್ಪೀಸಿಗೆ ಬಂತು ಅಂದ್ರೆ ಹೇಳಿದ್ನಲ್ಲ 35 ಮಿನಿಮಮ್ ಪ್ರೈಸ್ ಅಂತ ಹೋದ್ರೆ ಎಲ್ಲೋ 35 ಕಮ್ಮಿ ಯಾರು ಕೊಡಲ್ಲ. 35,000 ಸ್ಟಾರ್ಟಿಂಗ್ ಆಗುತ್ತೆ, ಅಪ್ ಟು 40,000-50,000 ವರೆಗೂ ಇರುತ್ತೆ. ನಮ್ಮಲ್ಲಿ ಅಸ್ಕೀಸ್ ಅಂತ ಬಂದ್ರೆ ಉಲ್ಲಿ ಕೊಟ್ಟು ಬ್ಲೂ ಐಸ್ ಅಂತ ಬಂತು ಅಂದ್ರೆ ಮಿನಿಮಮ್ ಪ್ರೈಸ್ ಅಂತ ಸ್ಟಾರ್ಟಿಂಗ್ 50,000 ಅಪ್ ಟು 1,20,000 ಪಪ್ಪೀಸ್ ಇರುತ್ತೆ ಒಂದು ಪಪ್ಪಿಗೆ. ಯಾಕೆಂದ್ರೆ ಸೈಫ್ ತರ ಕಾಂಬಿನೇಷನ್ ಸೈಫ್ ಫೀಮೇಲ್ ಮಾಡಿದಾಗ 1,20,000 ವರೆಗೆಲ್ಲ ಕೋಟ್ ಮಾಡಿದೀವಿ. 1 lakh ಮಾರಿದೀವಿ ನಾವು ಮರಿನ. ಇಲ್ಲಿಂದ ನಾವು ಆಲ್ ಓವರ್ ಕಾಶ್ಮೀರ್ ಟು ಕನ್ಯಾಕುಮಾರಿವರೆಗೆ ಎಲ್ಲಾ ಕಡೆ ಮರಿ ಕೊಟ್ಟಿದ್ದೀನಿ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಕಡೆ ಮರಿಗಳು ಕೊಟ್ಟಿದೀವಿ ಸರ್. ನಮ್ಮ ಅಂದ್ರೆ ಈಗ ನಿಮ್ದು ಮರಿ ಅಲ್ಲಿಗೆಲ್ಲ ತಲುಪಿದೆ ಅನ್ನೋದು ಅಂದ ಆದ್ರೆ ಸೊ ಅಂದ್ರೆ ಹೆಂಗ್ ರೆಕಗ್ನೈಸ್ ಮಾಡ್ತಾರೆ? ಒಂದು ಇದ್ರ ರೆಫರೆನ್ಸ್ ಇಂದಾನೇ ಜಾಸ್ತಿ ಬರೋದು ಸರ್ ಇದರಲ್ಲಿ. ಓಕೆ, ಈಗ ನೀವೊಂದು ಪಪ್ಪಿ ತಗೊಂಡೋಗಿರ್ತೀರಾ, ನಿಮ್ಮಲ್ಲಿ ಅದು ಚೆನ್ನಾಗಿದೆ ಕ್ವಾಲಿಟಿ ಅನ್ಸಿದಾಗ ನೀವು ಇನ್ನೊಬ್ರು ರೆಫರ್ ಮಾಡ್ತೀರಾ, ಅವ್ರು ಇನ್ನೊಂದ್ಸತಿ ಬರ್ತಾರೆ, ತಿರುಗಿ ಅವ್ರು ಇನ್ನೊಬ್ರು ರೆಫರ್ ಮಾಡ್ತಾರೆ. ಇದು ಬಂದು ನಮ್ಮ ಹತ್ರ ಮರಿಗಳು ಸೇಲ್ ಆಗೋದು ಆ ತರ ಮೇನ್ ರೆಫರೆನ್ಸ್ ಬೇಸ್ ಮೇಲೆ ಸೇಲ್ ಆಗೋದು ನಮ್ಮಲ್ಲಿ, ಬೇರೆ ಯಾವ್ದ್ರಲ್ಲೂ ಸೇಲ್ ಆಗಲ್ಲ. ಅದ್ ಬಿಟ್ರೆ ಬ್ರೀಡರ್ಸ್ ಎತ್ಕೊಂಡು ಹೋಗ್ತಾರೆ ಸರ್, ಅವ್ರಿಗೆ ಫ್ಯೂಚರ್ ಬ್ರೀಡಿಂಗ್ ಗೆ ಯೂಸ್ ಆಗುತ್ತೆ. ಈಗ ಸೈಫಾ ಮಕ್ಕಳಾಗ್ಲಿ ಜಾಕೋ ಮಕ್ಕಳಾಗ್ಲಿ, ಈಗ ನಿಮ್ಗೆ ಹೇಳಿದೆ ಒಂದು ಜಾಕೋ ಪಪ್ಪಿ 70,000 ಸೇಲ್ ಆಯ್ತು ಅಂತ, ಅವರು ಬಂದು ಬ್ರೀಡರು, ಅವ್ರು ಈಗಲೇ ಬಂದು ಬುಕಿಂಗ್ ಮಾಡೋದ್ರಿಂದ 25 days ಪಪ್ಪಿಗೆ ಅಂದ್ರೆ ಬುಕಿಂಗ್ ಅಮೌಂಟ್ ಇರಲಿ ಇಟ್ಕೊಳ್ಳಿ, ನಿಮ್ಮ ಹತ್ರ ಮರಿಲ್ಲ ಅನ್ಬಿಟ್ಟು 10,000 ಅಡ್ವಾನ್ಸ್ ಕೊಟ್ಟೋಗಿದ್ದಾರೆ. ಆ ತರ ಇರೋರು ಇರ್ತಾರೆ. ಬಟ್ ಏನಂದ್ರೆ ಇಲ್ಲಿ ಮೇಂಟೆನೆನ್ಸ್ ಅಂತ ಬಂದಾಗ ನಮಗೆ ಪಪ್ಪಿಸ್ಗೆ ಈಗ ಬಾದಾಮಿ ಗೋಡಂಬಿ ಅಂತ ಹೋದ್ರೆ ಕೆಜಿಗೆ 800 rupees ಸರ್. ನಮ್ಮಲ್ಲಿ ರಾಯಲ್ ಕೆನಿನ್ ಬಂದ್ರೆ 1,100 rupees ಒಂದು ಕೆಜಿ, ಒಂದು ಮರಿಗೆ ಒಂದು ಕೆಜಿ. ಈಗ ಏನಾದ್ರು ಈಗ ನೋಡಿ 4 puppies ಈಗಾಗಲೇ ಒಂದು 6-7 kg ಮಿನಿಮಮ್ ಅಂದ್ರೂ ಒಂದು 30 days ಅವ್ರಲ್ಲಿ ತಿನ್ಬಿಡುತ್ತೆ. ಅಂದ್ರೆ 4 ಮರಿಯಿಂದ ನಾನು ಹೇಳ್ತೀನಿ, ಒಂದ್ ಮರಿಯಿಂದ 4 ಮರಿಯಿಂದ ಒಂದು 6-7 kg ತಿನ್ಬಿಡುತ್ತೆ. ಆಮೇಲೆ ನಮಗೆ ಅದ್ರ ಹಿಂದೆಗಡೆ ಶ್ರಮ ಇರುತ್ತೆ, ತಾಯಿಗಳಿಗೆ ಬಂಡವಾಳ, ತಂದೆಗೆ ಬಂಡವಾಳ. ಈಗ ತಂದೆಗಳು ಒಂದೊಂದು ನೋಡಿ ಒಂದೊಂದು ಇಂಪೋರ್ಟ್ ಮಿನಿಮಮ್ 5 lakhs ಮೇಲೆ ಇರೋದು, ಯಾವುದು ಅದ್ರ ಕೆಳಗಡೆ ಇಲ್ಲ. ಜಾಕೋಬ್ ನಾನೇ ಹೇಳಿದೆ 3.5 lakhs 3.6 ನಾನೇ ಸೇಲ್ ಮಾಡಿದ್ದೆ, ನಾಯಿ ತಿರ್ಗಾ ಬೇಕು ಅಂತ ಅನ್ಬಿಟ್ಟು ನಾನೀಗ ತಿರ್ಗಾ ವಾಪಸ್ 7 lakhs ಪರ್ಚೇಸ್ ಮಾಡಿದೆ. ಏನಂದ್ರೆ ಆ ತರ ಪ್ರೈಸ್ ಆಗ್ತಾ ಹೋದಾಗ ನಮ್ಗೆ ನಮ್ಮ ಬಂಡವಾಳ ನೋಡ್ಬೇಕಾಗುತ್ತೆ, ನಮ್ಮ ಆದಾಯ ಅದ್ರ ಮೇಲೆ ನೋಡಬೇಕಾಗುತ್ತೆ, ನಮ್ಮ ವರ್ಕರ್ ಸ್ಯಾಲರಿ ಆಗಿರ್ಬೋದು. ನಮಗೆ ಪ್ರತಿಯೊಂದು ಈ ಕೆನಲ್ ಆ ಕೆನಲ್ನಿಂದ ಬರೀ ಫುಡ್ ಅಂಗಡಿ ಬಿಲ್ಲೇ ನಮ್ಗೆ ಏನಿಲ್ಲ, ತಿಂಗಳಿಗೆ 1.5 lakh ಬರುತ್ತೆ ಸರ್. ಬರೀ ನಾಯಿಗಳಿಗೆ ಫುಡ್ ಕೊಡ್ತೀವಲ್ಲ, ಬೆಳಿಗ್ಗೆ ಹೊತ್ತು ಡ್ರೈ ಫುಡ್ ಕೊಡ್ತೀವಿ, ಅದರಿಂದ ಬರೀ 1.5 lakh ಬಿಲ್ ಬರುತ್ತೆ. ಇನ್ನು ವರ್ಕರ್ ಸ್ಯಾಲರಿ ತೆಗೆದಿರಬೇಕು, ನಮಗೆ ಮೇಂಟೆನೆನ್ಸ್ ಪ್ರತಿಯೊಂದೊಂದನ್ನು ತೆಗೆದಿರಬೇಕಾಗ್ತಾ ಬರುತ್ತೆ. ಇನ್ನು ಡಾಕ್ಟರ್ಸ್ ಬರ್ತಾರೆ ವ್ಯಾಕ್ಸಿನ್ಸ್ಗೆ ಅಂತ, ಒಂದೊಂದು ಮರಿಗೆ 800-1,000 rupees ವ್ಯಾಕ್ಸಿನ್ ಚಾರ್ಜ್ ಮಾಡ್ತಾರೆ, ಅದನ್ನು ಪೇ ಮಾಡಬೇಕಾಗುತ್ತೆ. ಪ್ರತಿಯೊಂದೊಂದು ನೋಡಬೇಕಾಗುತ್ತಲ್ಲ ಸರ್, ಆದ್ರಿಂದ ಅದ್ರ ಮೇಲೆ ನೋಡ್ತಾ ನಾವು ಪ್ರೈಸ್ ಡಿಪೆಂಡ್ಸ್ ಮಾಡ್ತಾ ಹೋಗ್ತೀವಿ. ಮಿನಿಮಮ್ ಸ್ಟಾರ್ಟಿಂಗ್ ನಮ್ಮ ಹತ್ರ ಅಸ್ಕಿ 50,000 ಶುರು ಆಗುತ್ತೆ ಸರ್. ಅದ್ರ ಒಳಗಡೆ ಇದ್ರಂತೂ ದಯವಿಟ್ಟು ನಾವು ಯಾರನ್ನು ಅಲೋನು ಮಾಡಕ್ ಹೋಗಲ್ಲ. ಏನಕ್ಕೆ ಅಂದ್ರೆ ನಮಗೆ ಬಂಡವಾಳ ಆತರ ಇದೆ ಸರ್, 5 lakh rupees ಈಗ ಬಂಡವಾಳ ಹಾಕಿ. ಈಗ ನಮ್ದು ನೀರಿನ ಮೇಲೆ ಗುಳ್ಳೆ ಇದ್ದಂಗೆ ಸರ್, ಹಿಂಗೇ ಇರಲ್ಲ ನಮ್ಮ ಬಿಸ್ನೆಸ್. ಈಗ ನಾನು ಹೇಳಿದೆ ನಿಮಗೆ ಫಸ್ಟ್ ಸ್ಟಾರ್ಟಿಂಗ್ ಹೇಳಿದಾಗ ನಂದು ವೈಟ್ ಒಂದು ಮೇಲೆ ತಗೊಂಬಂದಿದೆ ಅರೌಂಡ್ 12 months. ಅವನಿಗೆ ಏನು ಪ್ರಾಬ್ಲಮ್ ಆಯ್ತು ಅಂತ ಗೊತ್ತಾಗಲಿಲ್ಲ, ಬರೀ ಪ್ರಾಬ್ಲಮ್ ತಿಳ್ಕೊಳಕ್ಕೆ 1 lakh ಖರ್ಚು ಮಾಡಿದ್ದೀನಿ ಹಾಸ್ಪಿಟ್ಲಿಗೆ, ತೀರ್ಕೊಂಬಿಟ್ಟ. ಅರೌಂಡ್ 6 lakh rupees ಇನ್ವೆಸ್ಟ್ ಮಾಡಿದ್ದೆ, ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಅದಕ್ಕೆ ಹೇಳಿದ್ದು ಪಟ್ ಅಂತ ಹೋಗ್ಬಿಡುತ್ತೆ.
ಪಪ್ಪೀಸ್ ಅಷ್ಟೇ. ಈಗ ನಮ್ಮ ಕಸ್ಟಮರ್ಗೆ ಕೊಟ್ಟ ಮೇಲೆ ಟೂ ಡೇಸ್ ತ್ರೀ ಡೇಸ್ ಅವರು ನಮ್ಮ ಗ್ಯಾರಂಟಿ ನಾವು ತಗೊಂತೀವಿ ಸರ್. ಹೌದು, ಆಮೇಲೆ ನಾವು ತಗೊಳಕಾಗಲ್ಲ. ಯಾಕೆಂದ್ರೆ ಅವರು ಎಲ್ಲರೂ ಬೇರೆ ಮರಿ ಮುಟ್ಟು ಬರೋದೇ ಆಗಲಿ ಅಥವಾ ಮನೆಯಿಂದ ಹೊರಗಡೆ ಬಿಡೋದೇ ಆಗಲಿ ಅವೆಲ್ಲ ಏನು ಮಾಡಂಗಿಲ್ಲ. ಅಪ್ ಟು ತ್ರೀ ಮಂತ್ಸ್ ವರ್ಗೂ ತುಂಬಾ ಮನೆಯಲ್ಲಿ ಮಗು ಕೇರ್ ಮಾಡ್ದಂಗೆ ಮಾಡಬೇಕು. ತ್ರೀ ಮಂತ್ಸ್ಗೆ ನಿಮಗೆ ಥರ್ಡ್ ವ್ಯಾಕ್ಸಿನ್ ಯಾವಾಗ ಕಂಪ್ಲೀಟ್ ಆಗುತ್ತೆ, ರೇಬಿಸು ಮತ್ತೆ ಡಿ ಎಸ್ ಪಿ ಪಿ ಲೆಪ್ಟೋ ಫೋರು, ಆವಾಗ ನೀವು ಬೇಕಾದ್ರೆ ಆಚೆ ಕಡೆ ಬಿಡ್ಬೋದಾಗುತ್ತೆ. ಓಕೆ, ಆ ಥರ ಕೇರಿಂಗ್ ಮಾಡ್ತಾ ಹೋದಾಗ ಪ್ರೈಸ್ ರೇಂಜ್ ಹೋಗ್ತಾ ವೆರೈಟಿ ವೇರಿಯೇಷನ್ಸ್ ಹೋಗ್ತಾ ಹೋಗುತ್ತೆ. ಈಗ ಕೆಲವರು ಕೇಳ್ತಾರೆ ಸರ್ 15,000 ಅಸ್ಕಿ ಸಿಗುತ್ತೆ ಸರ್, ನಿಮ್ಮಲ್ಲಿ ಏನಕ್ಕೆ ಸರ್ ಇಷ್ಟೊಂದು ಅಂತ. ಸರ್ ನಾನು ನಿಮ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಒಂದೊಂದು ಪೇರೆಂಟ್ಸ್ಗೂ 5 lakhs 6 lakhs ಆ ಥರ 8 lakhs ವರೆಗೂ ಕೊಟ್ಟು ತೊಗೊಂಬಂದಿದ್ದೀನಿ. ಆ ಥರ ಹೋದಾಗ ಹೋದಾಗ ಈಗ ಅದು ನಾಯಿಗೆ ಏನು ಇನ್ವೆಸ್ಟ್ ಮಾಡಿದ್ದೀನಿ ಅದರಲ್ಲೊಂದು ಮರೀಲಿ 10% ಎಕ್ಸ್ಪೆಕ್ಟ್ ಮಾಡ್ತೀವಿ ಅಷ್ಟೇ. ಹೌದು, ಈಗ 8 lakhs ಇನ್ವೆಸ್ಟ್ ಮಾಡಿದ್ದೀವಿ ಅವ್ನಿಗೆ ಏನೋ ಮಿನಿಮಮ್ 70,000 ಇಲ್ಲ ಅಂತ ಅವ್ನು ಮರಿ ಕೊಡಲ್ಲ ಸರ್. ಸೈಫ್ ಯಾವುದೇ ಪ್ರಾಡಕ್ಟ್ ಅಂತ ಬಂದಾಗ ಅಥವಾ ಯಾವುದೇ ಒಂದು ಏನೇ ನಾವು ವಸ್ತು ಅಂತ ಬಂದಾಗ ಇನ್ವೆಸ್ಟ್ಮೆಂಟ್ಸ್ ಮೇಲೆ ಅದರದೊಂದು ಬ್ರ್ಯಾಂಡೆಡ್ ಅಂತ ಏನು ಮಾತಾಡ್ತೀವಿ. ಈಗ ಏನು ಹೊರಗಡೆ ಏನು ಹೆಸರು ಮಾಡಿದೀವಿ ಅಂದರೆ ನಾವು ಇವತ್ತವರೆಗೂ ನಮ್ಮಷ್ಟು ಇಂಪೋರ್ಟ್ಸು ಅಸ್ಕಿಲ್ ಮೇಲೂ ಯಾರು ಇಂಪೋರ್ಟ್ ಮಾಡಿಲ್ಲ. ಉಲ್ಲಿ ಕೋಟ್ಸಲ್ಲಿ ರೆಫರೆನ್ಸ್ ಆಗಿ ನಾವು 2 years ಅರೌಂಡ್ 8 ಇಂಪೋರ್ಟ್ಸ್ ಮಾಡಿದ್ದೀನಿ ನಾನು ಬರೀ ಅಸ್ಕಿಲೇನೆ. ಆ ಥರ ಹೋಗ್ತಾ ಹೋದಾಗ ನಾವೇನಂದ್ರೆ ನಂದು ಇಲ್ಲಿರೋ ನಾನು ಇಲ್ಲಿಂದ ಮನೆಗೆ ಯಾವುದು ದುಡ್ಡು ತೊಗೊಂಡೋಗಿಲ್ಲ ಸರ್. ಕಂಪ್ಲೀಟ್ ನಾನು ಒಂದು ನಾಯಿಂದ ಶುರು ಮಾಡಿದನು, ಇವತ್ತರೆಗೂ ಎಲ್ಲ ಬಂಡವಾಳ ಇದ್ರ ಮೇಲೆ ಹಾಕಿದ್ದೀನಿ. ಇಂಪೋರ್ಟ್ ಅಂತ ವಿಷಯ ಬಂದ್ರೆ ಹೇಗೆ ಅಂದ್ರೆ ಇಂಪೋರ್ಟ್ ಈಗ ಡೈರೆಕ್ಟ್ ಅಲ್ಲಿಂದನೇ ನಿಮ್ಗೆ ಜಸ್ಟ್ ನೀವು ಸೈಟ್ ವಿಸಿಟ್ ಮಾಡ್ತೀರಾ? ನಮ್ಮ ಕಾಂಟ್ಯಾಕ್ಟ್ಸ್ ಇರುತ್ತೆ, ನಮ್ಮ ಕಾಂಟ್ಯಾಕ್ಟ್ಸ್ ಮೇಲೆ ಫೋಟೋಸ್ ವಿಡಿಯೋಸ್ ಬರುತ್ತೆ ನಮಗೆ. ಫೋಟೋಸ್ ವಿಡಿಯೋಸ್ ಬಂದಾಗ ನಮಗೆ ನಾಯಿ ಓಕೆ ಆಯಿತು, ಆಮೇಲೆ ವ್ಯವಹಾರ ಬಗೆಹರಿತು ಅಂದ್ರೆ ನಾವು ಇಲ್ಲಿಂದ ಟ್ರಾನ್ಸ್ಫರ್ ಅವರಿಗೆ ಮನಿ ಎಕ್ಸ್ಚೇಂಜರ್ ಇರ್ತಾರಲ್ಲ ಅವ್ರಿಗೆ ಪೇಮೆಂಟ್ ಹಾಕ್ತೀವಿ, ಅವರಲ್ಲಿ ಅವ್ರಿಗೆ ಹಾಕ್ತಾರೆ. ಆಮೇಲೆ ಅಲ್ಲಿಂದ ನಾಯಿ ಶಿಪ್ಪಿಂಗ್ ಸಿಪ್ಪರ್ಗೆ ಪೇಮೆಂಟ್ ಹಾಕ್ಬೇಕಾಗುತ್ತೆ. ನಿಮಗೆ ಒಂದು ನಾಯಿಗೆ ಶಿಪ್ಪಿಂಗ್ ಏನಿಲ್ಲ ಅಂದ್ರೆ ನಿಮಗೆ ಈಗ ಬಂದು ಅಲ್ಲಿಂದ ನೇಪಾಲ್ ಮೇಲೆ ಬರ್ತಾ ಇದೆ ಶಿಪ್ಪಿಂಗು. ಮುಂಚೆ ಮಯನ್ಮಾರ್ ಮೇಲೆ ಬರೋದು ಇಂಡಿಯಾ ಬಾರ್ಡರ್ಗೆ, ಈಗ ನೇಪಾಲಿಗೆ ಬಂದು ನೇಪಾಲಿಂದ ಇಂಡಿಯಾಗೆ ಬರಬೇಕಾಗುತ್ತೆ. ಡೆಲ್ಲಿಗೆ ಬರಬೇಕಾದ್ರೆ ಡೆಲ್ಲಿಯಿಂದ ನಾವು ತಿರ್ಗಾ ಫ್ಲೈಟ್ ಅಲ್ಲಿ ಹಾಕ್ಸ್ಕೋಬೇಕಾಗುತ್ತೆ. ಇಷ್ಟಕ್ಕೆ ಮಿನಿಮಮ್ ಅಂದ್ರೆ 170,000 rupees ನಿಮಗೆ ಖರ್ಚಾಗುತ್ತೆ ಮಿನಿಮಮ್. ಥೈಲ್ಯಾಂಡ್ ಇಂದ ನಾನು ತಗೊಂಬರ್ತೀನಿ ಅಂದ್ರೆ ರಷ್ಯಾ ಈಗ ಔಟ್ ಸೈಡ್ ಎಲ್ಲ ನೀವು ಹೋಗ್ತೀರಾ ಅಂತ ಹೋದ್ರೆ 2 lakh 2 lakh 50,000 3 lakh ಸರ್ಬಿಯಾಯಿಂದ ಎಲ್ಲ ಆ ಥರ ಪ್ರೈಸ್ ರೇಂಜ್ ಹೋಗ್ತಾ ಹೋಗುತ್ತೆ ಇಂಪೋರ್ಟ್ಸ್ಗೆ. ಆಮೇಲೆ ಮೇಲ್ಗೆ ಎಷ್ಟು ಇನ್ವೆಸ್ಟ್ ಮಾಡ್ತೀರಾ ಅಂದ್ರೆ ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ಕಲೆಕ್ಷನ್ ಹೇಗಿರುತ್ತೆ ಹಾಗೆ. ಈಗ ನಾನು ಲಾಸ್ಟ್ ಇಯರ್ ಥೈಲ್ಯಾಂಡ್ಗೆ ನಾನೇ ಹೋಗಿದ್ದೆ, ನಾನೇ ಹೋಗಿ ಜುಲೈಯಲ್ಲಿ ಒಂದೆರಡು ನಾನು ನಾಯಿ ತೊಗೊಂಡೆ, ಸೆಲೆಕ್ಷನ್ ಮಾಡಿದೆ. ಆಮೇಲೆ ನಂದೇ ಒಂದು ಶಿಟ್ಸು ಶೋ ಮಾಡ್ತಾ ಇದ್ದೀನಿ ಅಲ್ಲಿ, ಆ ಶೋಗೆ ಹೋಗಿದ್ದೆ. ಅವ್ನು ಬೆಸ್ಟ್ ಇನ್ ಬ್ರೀಡ್ ತೊಗೊಂಡ, ಅದನ್ನು ಮುಗಿಸ್ಕೊಂಡು ನಾನು ಅಲ್ಲಿ ನಾಯಿಗಳು ನೋಡಿಕೊಂಡು ಒಂದು ವೀಕ್ ಕಂಪ್ಲೀಟ್ ಅಲ್ಲಿ ಇದ್ದು ಥೈಲ್ಯಾಂಡಲ್ಲಿ ನಾನು ಬಂದೆ. ನಾವೆಲ್ಲ ಬ್ರೀಡರ್ಸ್ ಹೌಸ್ ನಾವು ವಿಸಿಟ್ ಮಾಡಿ ಅವ್ರು ಹೇಗೆ ಬ್ರೀಡಿಂಗ್ ಮಾಡ್ತಾರೆ, ಅವ್ರ ಕಾನ್ಸೆಪ್ಟ್ ಹೇಗಿರುತ್ತೆ, ಕ್ವಾಲಿಟಿ ರೈಸ್ ಮಾಡಕ್ಕೆ ಏನ್ ಮಾಡ್ತಾರೆ, ಆ ತರ ನೋಡ್ತಾ ಹೋಗ್ಬೇಕಾಗುತ್ತೆ. ಸೊ ಈಗ ನಿಮ್ದು ಇಂಪೋರ್ಟಿಂಗ್ ಆಯ್ತು, ಈ ಎಕ್ಸ್ಪೋರ್ಟಿಂಗ್ ಅಂತ ಬಂದ್ರೆ ಈಗ ಬೇಕಂದ್ರೆ ನಮಗೆ ಕಾಶ್ಮೀರ್ ಟು ಕನ್ಯಾಕುಮಾರಿ ಕಂಪ್ಲೀಟ್ ಮರಿ ಕೊಡ್ತೀವಿ ಸರ್. ಎಲ್ಲಿ ಬೇಕಾದ್ರೂ ಮರಿ ಕೊಡ್ತೀವಿ, ಬೈ ರೋಡ್, ಬೈ ಫ್ಲೈಟ್, ಬೈ ಟ್ರೈನ್, ಮೂರು ವೆಸಲ್ಲೂ ಕೊಡ್ತೀವಿ. ಟ್ರಾವೆಲ್ ಮಾಡೋದಕ್ಕೆ ಬೈ ರೋಡ್ ಬೇಕು ಅಂದ್ರೆ ಬೈ ಕಾರಲ್ಲಿ ಹೋಗುತ್ತೆ ಸರ್, ಅದಕ್ಕೆ ಅಂತಾನೆ ಸ್ಪೆಷಾಲಿಟಿ ಕಾರ್ ಟ್ರಾನ್ಸ್ಪೋರ್ಟೇಷನ್ಸ್ ಇದೆ. ಬೈ ಟ್ರೈನ್ ಅಲ್ಲಿ ಬೇಕು ಅಂದ್ರೆ ನಾವೇ ಒಬ್ಬ ಹುಡುಗನ ಕಳಿಸ್ಕೊಡ್ತೀವಿ, ಕಳಿಸ್ಕೊಟ್ಬಿಟ್ಟು ಎಲ್ಲಿಗೆ ಬೇಕಾದ್ರೂ ಕಳಿಸ್ತೀವಿ. ಬೈ ಫ್ಲೈಟ್ ಬೇಕು ಅಂದ್ರೆ ಈಗ ಡೆಲ್ಲಿ ಪಂಜಾಬ್ ಎಲ್ಲ ಬೇಕಾದಾಗ ಬೈ ರೋಡ್ ಅಲ್ಲಿ ನಿಮಗೆ 3 days ತಗೊಳತ್ತೆ, ಬೈ ಟ್ರೈನ್ ಅಲ್ಲಿ ಒಂದು 3 days to 4 days ತಗೊಳತ್ತೆ. ಇಲ್ಲ ನನಗೆ ನಾಯಿಗೆ ಅಲ್ಲಿವರೆಗೂ ಸಫರ್ ಪಡ್ಸಕ್ಕೆ ಇಷ್ಟ ಇಲ್ಲ, ಕಸ್ಟಮರ್ ನನ್ನ ಪ್ರೈಸ್ ಹ್ಯಾಂಡಲ್ ಮಾಡಕ್ಕಿದ್ದೀನಿ ಅಂದ್ರೆ 20,000 to 25,000 ಆಗುತ್ತೆ ಬರೀ ಫ್ಲೈಟ್ ಚಾರ್ಜು. ಫ್ಲೈಟ್ ಚಾರ್ಜು ಕೆಜಿ ಎಲ್ಲ ಸೇರಿದ್ರೆ ನಿಮಗೆ ಆ ತರ ಹೋದ್ರೆ ಆ ತರ ಫ್ಲೈಟ್ ಅಲ್ಲಿ ಕಳಿಸ್ಕೊಡ್ತೀವಿ. ಅವ್ರಿಗೆ ಯಾವ ತರ ಅದು ಅವ್ರು ಓಕೆ ಮಾಡ್ಲಿಕ್ಕೆ ನೀವು ಫೋಟೋ ವಿಡಿಯೋ ಎಲ್ಲ ವಾಟ್ಸ್ಆಪ್ ಕಾಲ್ ಈ ತರ ಅಂದ್ರೆ ನಾವೇನ್ ಹೇಳ್ತೀವಿ ಲೈವ್ ಆಗಿ ಬಂದು ಮರಿ ನೋಡಿ ತಗೊಂಡೋಗಿ. ಈಗ ಸುಮ್ನೆ ಸರ್, ಈಗ ನಿಮ್ದೇ ವಿಡಿಯೋ ನೋಡಿ ತುಂಬಾ ಜನ ಕಾಲ್ ಮಾಡಬಹುದು ನಮಗೆ. ನಾನು ಹೇಳ್ತೀನಿ ಎಲ್ಲರೂ ಮರಿ ತಗೊಳಲ್ಲ ಸರ್. ಈಗ ಒಂದು ವಿಡಿಯೋ ನಾನು ಫೇಸ್ಬುಕ್ ಅಲ್ಲಿ ಅಥವಾ ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ವಸಿಷ್ಠ ಸ್ಕ್ಯಾನಲ್ ಅಂತ ಇದೆ, ಅದ್ರಲ್ಲಿ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಪ್ರತಿಯೊಂದು ದಿನ. ಈಗ ಇನ್ಸ್ಟಾಗ್ರಾಮ್ ಅಕೌಂಟ್ ಮಾಡಿ 6 months ಆಯ್ತು, 5,000 ಫಾಲೋವರ್ಸ್ ಇದಾರೆ. ಅದ್ರಲ್ಲಿ ಯಾರು ಒಬ್ರು ಫೋನ್ ಮಾಡ್ತಿದ್ದಾರೆ, ಯಾರು ಹೊಸ ವಿಡಿಯೋ ಹಾಕ್ಬಿಟ್ರಂತೂ ಮೊನ್ನೆ ಒಂದು ಯಾವ್ದು ಹಾಕಿದ್ದೆ, ಒಂದು 100 to 120 ದಿನಕ್ಕೆ ಕಾಲ್ ಮಾಡಿದ್ದಾರೆ, ಅದ್ರಲ್ಲಿ ತಗೊಳೋರು ಒಬ್ರು ಬರಲ್ಲ. ಅದನ್ನೇನು ಹೇಳಿದ್ರೆ ನಾವು ಪ್ರೈಸ್ ರೇಂಜ್ ನೋಡಿ, ನಿಮಗೆ ಓಕೆ ಆಗಿ ನಿಮಗೆ ಕ್ವಾಲಿಟಿ ಬೇಕು ಅಂತ ಇದ್ರೆ ನಮ್ಮ ಹತ್ರ ಬಂದ್ರೆ ನಾವು ಖಂಡಿತ ಕ್ವಾಲಿಟಿ ಕೊಡ್ತೀವಿ ಸರ್. ಯಾರೋ ಹೊರಗಡೆ ಸೆಲ್ ಮಾಡ್ತಾರೆ ಅಂತಂದಾಗ ನಾನು 15,000 ಸೆಲ್ ಮಾಡೋಕ್ಕಾಗಲ್ಲ ಸರ್. ನಾನು ಅವ್ರಿಗೆ ಅಂದ್ರೆ ಅವ್ರು ಯಾರೋ ಮರಿ ಮಾರಕ್ಕಾಗಿರಲ್ಲ ಇದರಿಂದ ಬಂದಿರ್ತಾರೆ ಸರ್. ನಮ್ಮಲ್ಲಿ ಯಾವ ಮರಿ ಹೋಗದ್ರೆ ನಾವು ತಲೆ ಕೆಡಿಸ್ಕೊಳಲ್ಲ, ನಾವೇ ರಿಟೈನ್ ಮಾಡ್ಕೊಂಡ್ಬಿಡ್ತೀವಿ. ಪ್ರೈಸ್ ಬರಲಿಲ್ಲ ಅಂದ್ರೆ ಮರಿ ಕೊಡಕ್ಕೆ ಹೋಗಲ್ಲ. ಯಾಕೆಂದ್ರೆ ನಮ್ಮಲ್ಲಿ ಏನಾಗ್ತಾ ಹೋಗುತ್ತೆ, ಬ್ರೀಡರ್ಸ್ ಬಂದು ಸೆಮಿ ಅಡಲ್ಟ್ಸ್ ಅಡಲ್ಟ್ಸ್ ಕೇಳ್ತಾ ಜಾಸ್ತಿ ಹೋಗ್ತಾರೆ, ಅವ್ರಿಗೆ ರೆಡಿ ಟು ಬ್ರೀಡ್ ಬೇಕಾಗುತ್ತೆ. ಅವಾಗ ಅದನ್ನ ಪ್ರೈಸ್ 1 to 3 ಆಗ್ತಾ ಹೋಗುತ್ತೆ. ಪ್ರತಿ ಮಂತ್ ಬೋರ್ಡಿಂಗ್ ಟೈಮು ಅದು ಎಲ್ಲ ನೋಡ್ತಾ ಹೋಗ್ತೀವಲ್ಲ ಆ ಥರ. ಸೂಪರ್. ಸೊ ಆದಷ್ಟು ಈ ಒಂದು ವಿಡಿಯೋದಲ್ಲಿ ನಿಮಗೆ ಏನೆಲ್ಲ ಒಂದು ಇನ್ಫಾರ್ಮೇಷನ್ ಕೊಡಬೇಕು ಅದನ್ನೆಲ್ಲ ಆದಷ್ಟು ಕವರ್ ಮಾಡಿದ್ದೀವಿ. ಪ್ರೈಸ್ ರೇಂಜ್ ಅವರು ಹೇಳ್ದಂಗೆ ಕ್ವಾಲಿಟಿ ಇರೋವಂಥದ್ದು ನಮ್ಮ ಬಜೆಟ್ ಅಷ್ಟು ಇದೆಯಾ ಅಂತ ಅನ್ನೋರು ಆದಷ್ಟು ಅವ್ರಿಗೆ ರೀಚ್ ಆದರೆ ಕಾಲ್ ಮುಖಾಂತರ ಅವ್ರಿಗೂ ಒಂದು ಹೆಲ್ಪ್ ಆಗುತ್ತೆ. ಯಾಕೆಂದರೆ ಯೂಶಲಿ ಅವ್ರು ಹೇಳ್ದಂಗೆ ಇವಾಗ 2,000 5,000 10,000 ಎಲ್ಲ ಬರ್ಬೋದು ಅಂತ ಹೇಳಿ ಕೆಲವೊಂದು ಸಲ ನೀವು
ಕಾಲ್ ಮಾಡ್ಬೋದು, ಬಟ್ ಅವ್ರಿಗೆ ಅದು ಒಂದೇ ದಿನಕ್ಕೆ 100 ಕಾಲ್ಸ್ ಬರೋದ್ರಿಂದ ಸ್ವಲ್ಪ ಟಫ್ ಆಗ್ಬೋದು. ಆದಷ್ಟು ಪೂರ್ತಿ ವಿಡಿಯೋ ನೋಡಿ, ಈಚ್ ಒಂದೊಂದು ಪ್ರೈಸಿಂಗೂ ಅವರು ಅಲ್ಲಿ ಹೇಳಿದ್ದಾರೆ ಡೀಟೇಲಿಂಗ್ ಆಗಿ. ಆ ಬಜೆಟ್ಗೆ ನಾವು ನಿಯರ್ ಬೈ ಇದೀವಿ ಅಂತ ಹೇಳಿದ್ರೆ ಸ್ವಲ್ಪ ನೆಗೋಷಿಯಬಲ್ ಮಾಡ್ತಾರೆ, ಲೈಕ್ ಡೀಲ್ ಮಾಡ್ಕೋಬೋದು. ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂತು ಸರ್, 888-492-197 ಬರುತ್ತೆ. ಓಕೆ, ಜೆನ್ಯೂನ್ ಎನ್ಕ್ವೈರೀಸ್ಗೆ ನಾವು ಅಪ್ರಿಷಿಯೇಟ್ ಮಾಡ್ತೀವಿ ಸರ್. ಡೈರೆಕ್ಟಾಗಿ ಬನ್ನಿ ಅಂದರೆ ಡೈರೆಕ್ಟಾಗಿ ಬಂದರು ಅವರೇನೆ. ನೀವು ಬರೋಕ್ಕೊಂದು ಸ್ವಲ್ಪ ಮುಂಚೆ ಬಂದರು, ಪಪ್ಪಿ ನೋಡಿದ್ರು, ಅವ್ರಿಗೆ ಲೈಕ್ ಆಗೋಯ್ತು, ಅವ್ರು ಫಸ್ಟ್ ಈ ಪಪ್ಪಿ ಕೇಳಿದ್ರು, ಈ ಪಪ್ಪಿ ಕೇರಳ ಸೋಲ್ಡ್ ಆಗೋಯ್ತು, ನಾವು ತಿರ್ಗಾ ಕೊಡೋಕ್ಕಾಗಲ್ಲ ಅಂತಂದೆ. ಅವ್ರು ಸರಿ ಆಯಿತು, ನಾನು ಬುಕ್ಕಿಂಗ್ ಮಾಡ್ತೀನಿ ನಿಮ್ಮ ಹತ್ರ ಅಂದ್ಬಿಟ್ಟು ಅಲ್ಲಿಗೆ ಬಂದು ಆಕೆನಲ್ಲ ಹತ್ರ ನಮಗೆ ಬುಕ್ಕಿಂಗ್ ಮಾಡ್ಕೊಂಡು ಹೋದ್ರು. ಆ ಥರ ಜೆನ್ಯೂನ್ ಇದ್ದಾಗ ನಾವು ಇದು ಮಾಡೋಕ್ಕಾಗಲ್ಲ ಸರ್, ಏಕೆಂದರೆ ತುಂಬ ಜನ ಕೇಳ್ತಾರೆ, ಪ್ರತಿಯೊಂದು ಫೋಟೋಸ್ ವೀಡಿಯೋಸ್ ಎಲ್ಲ ಕೇಳ್ತಾರೆ, ನಮ್ಗೇನು ಮಾಡ್ತಾರೆ ಆಮೇಲೆ ರೆಸ್ಪಾಂಡೇ ಮಾಡ್ದಂಗೆ ಆಗ್ಬಿಡ್ತಾರೆ. ಅವಾಗ ನಮಗೂ ಎಲ್ಲರಿಗೂ ಫೋಟೋ ವೀಡಿಯೋ ಕಳಿಸಿ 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 ಬೇಜಾರಾಗ್ಬಿಡುತ್ತೆ. ಜೆನ್ಯೂನ್ ಡೈರೆಕ್ಟಾಗಿ ಬನ್ನಿ, ಸೈಟ್ ವಿಸಿಟ್ ಹಾಕೋದು ಒಳ್ಳೇದು. ನೀವು ಯಾವಾಗಲೂ ಮರಿ ತಗೊಬೇಕಾದ್ರೆ ಪೇರೆಂಟ್ಸ್ ನೋಡೋದು ತುಂಬ ಒಳ್ಳೇದು ಸರ್. ಹೌದು, ಈಗ ಎಲ್ಲೋ ಕೂತ್ಕೊಂಡು ಎಲ್ಲೋ ಮರಿ, ನೀವು ಕೂತ್ಕೊಂಡು ಈ ಕಡೆಗೆ ಫೋನಲ್ಲಿ ನೀವು ದುಡ್ಡು ಕಳಿಸಿದ್ರೆ ಮರಿ ಬರುತ್ತೆ ಸರ್, ಅದು ದೊಡ್ಡದಲ್ಲ. ಬಟ್ ಒಂದು ನಾಯಿ ನಿಮ್ಮ ಹತ್ರ ನಿಮ್ಮ ಜೊತೆಗೆ ಒಂದು ಫ್ಯಾಮಿಲಿ ಮೆಂಬರ್ ಆಗಿ 12 ಇಯರ್ಸ್ ಇರುತ್ತೆ, ಮಿನಿಮಮ್ 10-12 ಇಯರ್ಸ್ ಅಂತ ನಾಯಿ ಇರುತ್ತೆ. ಅದು ನಿಮ್ 10-12 ಇಯರ್ಸ್ ಇರುತ್ತೆ ಅಂದ್ರೆ ಅದು ನೀವು ಕೂತ್ಕೊಂಡು ಒಂದು ಫೋನಲ್ಲಿ ಸುಮ್ಮನೆ ನೋಡ್ಕೊಂಡು ತಗೊಳೋದು ಹೇಗಿದೆ, ಲೈವ್ ಆಗಿ ವಿಸಿಟ್ ಮಾಡಿ ಅದ್ರ ಪೇರೆಂಟ್ಸ್ ಹೇಗಿರುತ್ತೆ, ಇದ್ರ ಫ್ಯೂಚರ್ ಹೇಗೆ ಬರುತ್ತೆ, ಅದನ್ನ ನೋಡಿ ತಗೊಳೋದು ಡಿಫ್ರೆನ್ಸ್ ಇರುತ್ತೆ. ಹೌದು, ಆದ್ರಿಂದ ಅಷ್ಟೇನೆ ಲೈವ್ ಆಗಿ ವಿಸಿಟ್ ಮಾಡೋರಿಗೆ ನಾವು ಆರಾಮ್ಸೆ ಒಳ್ಳೆ ಪ್ರೈಸ್ ಅಲ್ಲಿ ಬೇಕಾದ್ರೆ ಕೊಡ್ಬೋದು ಸರ್. ಬುಕ್ಕಿಂಗಿಗೆ ಏನಾದ್ರು ಅಡ್ವಾನ್ಸ್ ಏನಾದ್ರು ಕೊಡಬೇಕಾ ಅಥವಾ ಬುಕ್ಕಿಂಗ್ ಸರ್? ಬುಕ್ಕಿಂಗ್ ಬೇಕು ಅಂದ್ರೆ ನಿಮಗೆ ಈಗ ಈ ಬ್ಯಾಚ್ ಅಲ್ಲಿ ರೆಡಿ ಪಪ್ಪಿಸು ಸರ್, ರೆಡ್ ಸೇಲ್ ಆಗಿದೆ, ಬ್ಲಾಕ್ ಇದೆ, ಗ್ರೇ ಅಂಡ್ ವೈಟ್ ಸಿಗುತ್ತೆ ನಿಮಗೆ. ನಿಮಗೆ ಇನ್ನೊಂದು ಬುಕ್ಕಿಂಗ್ ಬೇಕು, ನಮ್ಮ ಜೇಕೋ ಬೇಕು, ಇದ್ರಲ್ಲಿ ಬೇಕು ಅಂತಂದ್ರೆ ಇನ್ನೊಂದು ಓರಿಯನ್ ಲಿಟರ್ ಅದ್ರಲ್ಲಿ ಬೇಕು ಅಂದ್ರೆ ನಿಮಗೆ ಬುಕ್ಕಿಂಗ್ಸ್ ಕೊಡ್ತೀನಿ ಸರ್. ಅಪ್ ಟು 45 ಡೇಸ್ ಅವರು ನಾವು ಮರಿ ಕೊಡೋದೇ ಇಲ್ಲ ಕಂಪಲ್ಸರಿ, ಯಾಕೆಂದ್ರೆ ಇಷ್ಟೊಂದು ಕಾಸ್ಟ್ಲಿ ಕೊಡ್ತೀವಿ, ಮರಿಯಬೇಕಂದ್ರೆ ಮರಿ ಕೊಡಬೇಕು ಅಂದ್ರೆ ಒಂದು ವ್ಯಾಕ್ಸಿನ್ ಆಗಿರಬೇಕು ಮರಿ, ಒಂದು ಕಂಪಲ್ಸರಿ ಡಿವಾರ್ಮಿಂಗ್ ಆಗಿರಬೇಕು, ಒಂದು ಹೆಲ್ತ್ ಚೆಕಪ್ ಆಗಿರಬೇಕು, ಪ್ರತಿಯೊಂದು ನಮಗೆ ಓಕೆ ಮರಿ ಇಲ್ಲಿಂದ ಹೊರಟ್ರೆ ಆರಾಮಾಗಿರುತ್ತೆ ಅಂದಾಗ ಮಾತ್ರ ಕೊಡ್ತೀವಿ. ಈಗ ಮರಿ ಇಲ್ಲಿಂದ ಹೋದ್ಮೇಲೆ ಕೆಲವು ಟೈಮ್ ಏನಾಗುತ್ತೆ, ಗ್ಯಾಸ್ಟ್ರೈಟಿಸ್ ಆಗ್ಬಿಡುತ್ತೆ ನಾಯಿಗಳಿಗೆ. ಅಲ್ಲಿ ಹೋಗಿದ್ದು ಬೈಕ್ ಏನೋ ಒಂದು ಟೈಮ್ ಊಟ ತಿನ್ನಲ್ಲ, ನಾವಿಷ್ಟು ಪ್ಲೇಫುಲ್ ಆಗಿ ಬಿಟ್ಟಿದ್ರು ಗ್ಯಾಸ್ಟ್ರೈಟಿಕ್ಸ್ ಆಗ್ಬಿಡುತ್ತೆ, ಅವಾಗ ಬ್ಲಡ್ ಮೋಷನ್ ಶುರು ಆಗ್ಬಿಡುತ್ತೆ. ಅದಕ್ಕೆ ಅದನ್ನ ಅವಾಯ್ಡ್ ಮಾಡಕ್ಕೆ ನಾವೇನೆ ಇಲ್ಲಿಂದ ಬೇಕಾದ್ರೆ ಈಗ ಪಂಜಾಬ್ ಹೋಗ್ತಿದ್ಯಾ, ನಾನೇ ಫುಡ್ ಕೊಡ್ತೀನಿ ಅವ್ರಿಗೆ, ಹೋಗೋವರೆಗೂ ಅದೇ ಫುಡ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಸ್ವಲ್ಪ ಗ್ಯಾಸ್ಟ್ರೈಟಿಸ್ ಕಮ್ಮಿ ಆಗುತ್ತೆ. ತಿರ್ಗಿ ನೀವು ಆಮೇಲೆ ಅಲ್ಲಿಂದ ದೂರ ಎಲ್ಲ ತಗೊಂಡ್ರೆ ಒಂದ್ಸರಿ ಜನರಲ್ ಚೆಕಪ್ ಮಾಡಿಸ್ಕೊಳೋದು ಒಳ್ಳೇದು. ನಾವು ಇಲ್ಲಿಂದ ಕಂಪ್ಲೀಟ್ ನಮ್ಮ ಸೆಕ್ಯೂರಿಟಿ ರೇಂಜ್ ಅಲ್ಲಿ ನಾವೆಲ್ಲ ಕೊಟ್ಟಿರ್ತೀವಿ. ಆಮೇಲೆ ಈಗ ಮರಿಗೆ ಪೇಪರ್ಸ್ ಅಂತ ಬಂತು ಅಂತಂದ್ರೆ, ನಾವು ಈಗ ನೀವು ಮರಿ ತಗೊಂಡೋಗ್ತೀರಾ 45 ಡೇಸ್ಗೆ, ಅಲ್ಲಿಂದ ನಮ್ಗೆ ಮಿನಿಮಮ್ ಟೂ ಮಂತ್ಸ್ ಮಿನಿಮಮ್ ಬೇಕು. 3 ಮಂತ್ಸ್ ಒಳಗಡೆ ಪೇಪರ್ ಸಿಗಲ್ಲ. ನಾವು ಕ್ಲಬ್ಗೆ ಅಪ್ಲೈ ಮಾಡಬೇಕು, ಚೆನ್ನೈ ಕ್ಲಬ್ಗೆ. ಚೆನ್ನೈ ಕ್ಲಬ್ಬಿಂದ ನಮಗೆ ಅಲ್ಲಿ ಅಪ್ರೂವ್ ಆಗಿ ನಾವು ವಿಡಿಯೋ ಕಾಲ್ ಮಾಡಿ ತೋರಿಸ್ಬೇಕು ಫಸ್ಟ್ ಮರಿಗಳು, ಇಷ್ಟು ಮರಿ ಇದೆ ನಮ್ಮ ಹತ್ರ, ಹಿಂಗೆ ಅಸ್ಕಿ ಮರಿಗಳು ಹಿಂಗೆ ಅಂತ ತೋರಿಸಿದ್ರೆ ಅವ್ರು ಅಪ್ರೂವ್ ಮಾಡ್ತಾರೆ. ಆಮೇಲೆ ಅಲ್ಲಿ ಕ್ಲಬ್ಬಲ್ಲಿ ಪ್ರೊಸೆಸ್ ಆಗಿ ನಮ್ಮ ಪೇಪರ್ಸು ನಮ್ಮ ಕೈಗೆ ರೀಚ್ ಆಗಿ ಮಿನಿಮಮ್ 2-3 ಮಂತ್ಸ್ ಬೇಕಾಗುತ್ತೆ. ಇನ್ನು ಕೆಲವರು ಕೇಳ್ತಾರೆ ಪೇಪರ್ಸ್ ಈಗಲೇ ಕೊಟ್ಬಿಡ್ತೀರಾ ಮರಿ ತಗೊಂಡ್ರೆ, ಟ್ರಸ್ಟ್ ವರ್ತಿರಲ್ಲ ಸರ್ ಅವ್ರಿಗೆ. ಸರ್ ಯಾರೇ ಏನೇ ಮಾಡಿದ್ರು ಕೊಡೋಕ್ಕಾಗಲ್ಲ ಸರ್ ಪೇಪರ್ಸು. ಚೆನ್ನೈಗೆ ಹೋಗಲೇಬೇಕು, ಪೇಪರು ಕೆನಲ್ ಕ್ಲಬ್ ಆಫ್ ಇಂಡಿಯಾನ ಬರಲೇಬೇಕಾಗುತ್ತೆ. ಒಂದು ಸ್ವಲ್ಪ ವೆಯ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಪೇಪರ್ಸ್ ಕೊಡ್ತೀವಿ. ಓಕೆ, ಸೊ ಇದು ಮೇನ್ ಈಗ ಲೊಕೇಶನ್ಗೆ ಬರಬೇಕು ಅಂತ ಹೇಳಿದ್ರೆ ನೀವು ಒಂದ್ಸಲ ಲ್ಯಾಂಡ್ ಮಾರ್ಕ್ ಮತ್ತೆ ಹೆಂಗೆ ಕನೆಕ್ಟ್ ಆಗ್ಬೋದು? ಸರ್ ಸರ್ ಈಗ ತುಮಕೂರಿಗೆ ಬಂದು ನೀವು ದಿಬ್ಬೂರ್ ಅಂತ ಸಿಗುತ್ತೆ, ದಿಬ್ಬೂರ್ ಸರ್ಕಲ್ ಇಂದ ಹೊನ್ನಳ್ಳಿ ರೋಡ್ ಬರುತ್ತೆ. ಆ ರೋಡಿಗೆ ಬಂದ್ರೆ ನಮ್ಮ ಫಾರಂ ಎರಡು ಇಲ್ಲೇ ಇದೆ, ಎರಡು ಕೆನಲ್. ನನ್ನ ಕಾಂಟ್ಯಾಕ್ಟ್ ನಂಬರಿಗೆ ಖಂಡಿತವಾಗ್ಲೂ ಕಾಲ್ ಮಾಡ್ಕೊಂಡು ಯಾರೇ ಬೇಕಾದ್ರೂ ಬರ್ಬೋದು ಸರ್. ಬಟ್ ಏನಂದ್ರೆ ಕೆನಲ್ ಒಳಗಡೆ ನಾನು ಯಾರಿಗೂ ತೋರಿಸಲ್ಲ ಸರ್, ನಾನು ಓಪನ್ ಆಗಿ ಫಸ್ಟ್ ಇಂದನೇ ಹೇಳ್ದಂಗೆ ಕೆನಲ್ ವಿಸಿಟಿಂಗ್ ಯಾರಿಗೂ ಇರಲ್ಲ. ಯಾಕೆಂದ್ರೆ ನಿಮಗೆ ನೋಡಿದ್ರೆ ಈಗ ಹ್ಯಾಂಡ್ ವಾಶ್ ಮಾಡ್ಕೊಂಡು ಇದು ಮಾಡ್ಕೊಂಡು ಬರೋ ಥರ ಹೇಳಿಲ್ವಾ, ಅದೇ ಥರನೇ ಆದ್ರೂ ನಮ್ಗೆ ಏನಂದ್ರೆ ಸ್ವಲ್ಪ ಭಯ ಇರುತ್ತೆ. ಈಗ ಪಪ್ಪೀಸ್ ಜಾಸ್ತಿ ಇರೋದ್ರಿಂದ ಮರಿ ತೋರಿಸ್ತೀವಿ ಸರ್, ಮರಿ ತೋರಿಸಿ, ಮರಿ ತೋರಿಸಲ್ಲ ಅಂತ ಹೇಳೋಕ್ಕಾಗಲ್ಲ. ಈಗ ಅವ್ರಿಗೆ ಯಾವ ಥರ ಬೇಕಿದೆ ಅಂತಂದಾಗ ನಮ್ಮ ವರ್ಕರ್ಸ್ ತೊಗೊಂಡೋಗಿ ತೋರಿಸ್ತಾರೆ, ಅವ್ರಿಗೆ ಇಷ್ಟ ಆಯಿತು ಓಕೆ ಆಯಿತು ಸರ್ ನಮಗೆ ಅಂತಂದಾಗ ನಾವು ಮುಂದಕ್ಕೆ ಮಾತಾಡ್ಬೋದು ಸರ್. ಆ ಥರ ಹೋಗ್ತಾ ನೀವು ಹೇಳ್ತಾ ಇದ್ರೆ ಪಪ್ಪೀಸ್ಗೆಲ್ಲ ಕುಕ್ ಮಾಡೋದೆಲ್ಲ ಸೌದೆ ಒಲೆಯಲ್ಲೇ ಅಂತ. ಸೊ ಇಲ್ಲಿ ನೋಡ್ಬೋದು ಸೌದೆ ಒಲೆ, ಸೂರ್ಯ ಸೌದೆ. ನಮ್ಮ ಭಾನುಪ್ರಕಾಶ್ ಮೈಸೂರು ಅವರ ಒಂದು ಸೌದೆ ಒಲೆ ನೋಡಿ ತುಮಕೂರಿಗೂ ಬಂದಿದೆ. ಅದು ಕೆಲವೊಂದು ಹೋಟೆಲ್ಗೆ ಅಲ್ಲಿ ಇಲ್ಲಿಗೆ ಹೋಗಿರುತ್ತೆ ಅಂತ ತಿಳ್ಕೊಂಡಿದ್ದೆ. ಇಲ್ಲಿ ಪಪ್ಪೀಸ್ಗೆ ಇವರು ಸ್ಪೆಷಲಿ ವುಡನ್ ಅಂದರೆ ಏನು ಸೌದೆಯಿಂದನೇ ಮಾಡೋ ಒಂದು ಕುಕ್ಗೆ ಬಳಸೋದಕ್ಕೆ ಒಂದು ಸೌದೆ ಒಲೆ ತರಿಸ್ಕೊಂಡಿದ್ದಾರೆ. ಒಂದ್ಸತಿ ಕೇಳೋಣ ಹೇಗೆ ಅನಿಸುತ್ತೆ ಸರ್? ನಿಮಗೆ ತುಂಬ ಥ್ಯಾಂಕ್ಸ್ ಹೇಳಬೇಕು, ಅದನ್ನು ಮಸಾಲಾ ಚೈ ಮೀಡಿಯಾ ನೋಡೇ ನಾನು ಅದನ್ನು ತರಿಸ್ಕೊಂಡಿದ್ದು. ಅದರಿಂದ ನನಗ ತುಂಬ ನಮ್ಮ ವರ್ಕರ್ಗೆ ತುಂಬ ಈಸಿ ಆಗಿದೆ ಸರ್ ಅಡುಗೆ ಮಾಡೋಕ್ಕೆ. ಅವ್ರಿಗೆ ಮುಂಚೆ ಆದರೆ ನಾನು ಹೊರಗಡೆ ಒಲೆಯಲ್ಲೇ ಮಾಡಿಸಿದ್ದೆ. ನಾನು ಇವತ್ತಿಗೂ ಅಷ್ಟೇ ಈ ಕೆನಲ್ ಆ ಕೆನಲಲ್ಲಿ ಕಂಪಲ್ಸರಿ ಒಲೆಯಲ್ಲೇ ಅಡುಗೆ ಆಗಬೇಕು, ಯಾಕೆಂದರೆ ನಾಯಿಗಳು ಒಂಥರ ಸ್ವಲ್ಪ ಚೆನ್ನಾಗಿ ತಿನ್ನುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅಷ್ಟೇ. ಆದ್ರಿಂದ ನಾನು ಇವ್ರಿಗೆ ಇದು ಈಗ ಹೊರಗಡೆ ಮಾಡ್ತಿದ್ದವ್ರು ಒಲೆ ಅಡುಗೆ ಬಿಟ್ಬಿಟ್ಟು ಒಳಗಡೆ ಶಿಫ್ಟ್ ಮಾಡ್ಕೊಂಡು ಆರಾಮಾಗಿ ಇದ್ರೊಳಗಡೆ ಮಾಡ್ಕೊಂಡ್ಬಿಡ್ತಾರೆ. ಈಗ ಸೌದೆಗಳು ಒಂಚೂರು ಚಿಕ್ಕದಾಗ ಕಟ್ ಮಾಡ್ಕೊಂಡು ಯೂಸ್ ಮಾಡಿದ್ರೆ ಸರ್ ಹೊರಗಡೆ ಏನು ಯೂಸ್ ಮಾಡ್ತಾ ಇದ್ವಿ ಅದಕ್ಕಿಂತ 60% ಕಮ್ಮಿ ಯೂಸ್ ಆಗುತ್ತೆ, 40% ಮಾತ್ರ ಯೂಸ್ ಆಗುತ್ತೆ. ಸೂಪರ್, ಭಾನುಪ್ರಕಾಶ್ ಅವ್ರಿಗೆ ಥ್ಯಾಂಕ್ ಯು.
ಈ ಒಂದು ಮೂರು ಕ್ಯಾಟಗರಿ ಆದಂತ ಡಾಗೀಸ್ ಪಪ್ಪೀಸ್ ಇವ್ರ ಹತ್ರ ಇದ್ದಿದ್ದಂತ ಸರ್ ಬಿಷಾನ್ ಪಪ್ಪೀಸ್ ಬಂದು ನಿಮ್ಗೆ ಪ್ರೆಸೆಂಟ್ ಈಗ ಮಾತ್ರ ಇದೆ, ಮಾತ್ರ ವರ್ಷದಲ್ಲಿ ಯಾವಾಗ್ಲೂ ಸಿಗಲ್ಲ. ಓಕೆ, ಬಿಷಾನ್ಸ್ ಮಾತ್ರ ಸೆಲೆಕ್ಟೆಡ್ ಅಷ್ಟೇನೆ. ಅದೇನಕ್ಕೆ ಅಷ್ಟು ಬ್ರೀಡ್ ಮಾಡಿದ್ರೆ ಅಷ್ಟು ಕಸ್ಟಮರ್ಸ್ ಆಗಿ ಕೆಲವ್ರು ಮಾತ್ರ ಬಿಷಾನ್ನೇ ಬೇಕು ಅಂತ ಹುಡ್ಕೊಂಡ್ ಬರ್ತಾರಲ್ಲ ಅವ್ರಿಗೆ ಮಾತ್ರ ಬಿಷಾನ್ ಸಿಗುತ್ತೆ. ಸಿಡ್ಸ್ ಹೋದ್ರೆ ಪ್ರತಿಯೊಬ್ಬರು ಹೋಮ್ ಕಸ್ಟಮರ್ಸ್ ಪ್ರಿಫರ್ ಮಾಡ್ಬಿಡ್ತಾರೆ ಬಿಷಾನ್. ಅದಕ್ಕೆ ನಮ್ಮ ಹತ್ರ ಸೆಲೆಕ್ಟೆಡ್ ಮಾತ್ರ ಸಿಗುತ್ತೆ ಸರ್, ಸೆಲೆಕ್ಟೆಡ್ ಟೈಮಲ್ಲಿ ಮಾತ್ರ ಸಿಗುತ್ತೆ. ಯಾಕೆಂದ್ರೆ ನಾನು ಬೇರೆಯವರಿಂದ ಮರಿ ಎತ್ತಿ ನಾನು ಯಾರಿಗೂ ಮಾರಲ್ಲ ಸರ್. ನನ್ನ ಚಾನಲ್ ಅಲ್ಲಿ ಏನು ಮರಿ ಬ್ರೀಡ್ ಆಗುತ್ತೆ ಅದು ಮಾತ್ರ ನಾನು ಹೊರಗಡೆ ಕೊಡ್ತೀನಿ. ಆಮೇಲೆ ನನ್ನ ಮೇಲೆ ಏನು ಸ್ಟಡ್ ಯೂಸ್ ಮಾಡ್ತಾರೆ ಆ ಪಪ್ಪೀಸ್ ಮಾತ್ರ ನಾನು ಹೊರಗಡೆ ಕೊಡ್ತೀನಿ. ಹೊರಗಡೆ ಬೇರೆ ಮರಿಗಳು ನಾವು ಯಾವುದೇ ಕಾರಣಕ್ಕೂ ಮುಟ್ಟಕ್ಕೆ ಹೋಗಲ್ಲ. ನಮ್ಮ ಬ್ರೀಡಿಂಗ್ ಏನಿರುತ್ತೆ ಅದನ್ನ ಮಾತ್ರ ಕೊಡ್ತೀವಲ್ಲ, ಆದ್ರಿಂದ ಸ್ವಲ್ಪ ಸೆಲೆಕ್ಟೆಡ್ ಟೈಮಲ್ಲಿ ಸಿಗುತ್ತೆ. ಈಗ ಅಸ್ಕಿ ಮರಿಗಳೆಲ್ಲ ಒಂದೇ ಸೇಮ್ ಟೈಮಲ್ಲಿ ಬೇಕು ಅಂತ ಬಂದ್ರೆ ಸಿಗಲ್ಲ, ಕೆಲವು ಟೈಮ್ ಬುಕಿಂಗ್ ಬೇಕಾಗುತ್ತೆ, ಕೆಲವು ಟೈಮ್ ರೆಡಿ ಪಪ್ಪೀಸ್ ಸಿಗುತ್ತೆ. ಈಗ ನೋಡಿ ಇನ್ನು ಮೂರು ಪಪ್ಪೀಸ್ ಇದೆ, ಮೂರು ಪಪ್ಪೀಸ್ ಬುಕ್ ಆಯ್ತು ಅಂದ್ರೆ ಅವಕ್ಕೆಲ್ಲ ವೇಟಿಂಗ್ ಮಾಡಬೇಕಾಗುತ್ತೆ. ಆ ಥರ ಹೋಗ್ತಾ ಹೋಗುತ್ತೆ ಅಷ್ಟೇ. ಸೊ ನಿಮ್ಮೆಲ್ರಿಗೂ ಈ ಒಂದು ಹೊಸಿಸ್ಟಾರ್ಸ್ ಡಾಕ್ ಚಾನಲ್ನಿಂದ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್. ಚಾನಲ್ ನೋಡ್ತೀರಾ? ಥ್ಯಾಂಕ್ ಯು. ಹೌದಾ? ಮೊನ್ನೆ ಕುರಿತಾ ನೋಡಿದ್ರ ವಿಡಿಯೋ ಚೆನ್ನಾಗಿತ್ತಾ? ಥ್ಯಾಂಕ್ ಯು, ಥ್ಯಾಂಕ್ ಯು.